Once again, good morning and welcome to Career Connect. And we shall continue today's session, just having a quick glance over what is that we have done yesterday. Just give me a minute, I shall make some quick changes. Okay. Sure. Am I audible clearly? Yes, sir. Yes, sir. Okay. Screen. Yes, sir. Screen is visible. Yes, sir. Yes, sir. Okay, sure. Thank you so much. Again, same thing. I don't have to remind it every day again. Only thing is, just make yourself mute when you are not using your conversation. So it will not affect others, bother others. So ninne en maadvi, it was a day one and we try to understand and question ourselves. Started with those masks, okay, why this training program is required, when other can do, why not I know, and simple concept in there, I'll start one command. Then I gave you some examples on like that cat sitting in front of mirror, three possibilities, cat seeing itself as a cat, mouse and lion. So for that, I have given you some four examples of civil servants, okay. They have beaten their odds and outperformed, and now they are achievers. And also we try to understand the concept of GIGO, garbage in, garbage out. And this GIGO will, you need to understand, you, this will be with us throughout. Okay. It is a universal concept. So what we keep thinking, we act like that. Just an example for that is bicycle riding. Now, first day bicycle riding, now madoke anta hodaga. Things were like, there were a lot of fear, but every time I fell down, please keep your mic on mute. Thank you. So every time I fell down, I reminded myself, okay, garbage in was, nan cycle oditene, I will ride bicycle. Okay, so every time I said myself that I will ride bicycle, garbage in, and the action has come out. Similarly, yarike bicycle hodiyok barala, their garbage in was I can't ride bicycle, same thing. So we can't. Ease kaliyo bekaranu, same process. I can swim, then I have learned swimming. And I don't know, so like I can't swim in my personal opinion. If it is Praveen Guri, Praveen cannot swim because every time I jumped into water, I said I cannot swim. So garbage in, garbage out. Same way, I can't speak English, I can't speak English. Last 15 years, we have done it. Many of us. Okay, so garbage in, garbage out. Now what we need to change is, we need to change the process. That's what I said. Na? If you want the change in the result, change the process. If you want English as your one of the tools, so change the process. What? From day one, you should say, I can speak English. English is not that great difficulty to be understood or spoken. So I can speak English. So garbage in, garbage out. So adhan artha madkondvi. Then we saw those four achievers, Sarika Jain, Ira Singhal, Pranjal Patil, Benazofin. So India's most difficult examination, and they have just cleared. But efforts are there. So our efforts again, you have to discussion. As I said, today's session will be the continuation of what we have understood yesterday, because we have seen Arunima Sinha, we have seen these four achievers. Yellow on the Kanasetorge, Adakaru Parishrama Hakindo, so they have success. So Hangitu Antandre. Parishrama is compulsory, that efforts are compulsory, very much compulsory. And for that, we need to understand the goal setting. So, ninne niyo matarta idri, short term goal, mid term goal, and long term goal. Sadhyay to andre mundena dinagalalli, even I will be having a small session on you with goal setting, time management, conflict management. We shall see how things go future. So, avagadar bagge naavu inna detail aagi discussion madonante. But for any achievement, okay, any success, first is goal is important. So there is a difference between dream and goal. Okay, again, dream game goal ke baro difference in one thandre. Very simple. Sayodra one sari nanu Mount Everest hatti barthene.
That is a dream. ಸಾಯೋದ್ರೊಳಗೆ ಯು ನೋ ವಾಟ್ ಲೈಕ್ ವೆನ್ ಸಾಯೋದ್ರೊಳಗೆ ಯಾವಾಗ ಸಾಯ್ತೇನೆ ನನಗೆ ಗೊತ್ತಿಲ್ಲ, ಯಾವಾಗ ಹತ್ತೇನೆ ನನಗೆ ಗೊತ್ತಿಲ್ಲ, ಬಟ್ ಅದನ್ನ ಮಾಡಬೇಕು ಅಂತ ಆಸೆ, ದಟ್ ಈಸ್ ಅ ಡಿಸೈರ್ ಆಫ್ ಅ ಮೈಂಡ್, ಬಟ್ ವೆನ್ ನಾಟ್ ಫಿಕ್ಸ್ಡ್ ದಟ್ ಈಸ್ ಕಾಲ್ಡ್ ಎಸ್ ಡ್ರೀಮ್, ಕನಸುಗಳು. ಗುರಿ ಗೋಲ್, ವಾಟ್ ಈಸ್ ಅ ಡಿಫ್ರೆನ್ಸ್ ಬಿಟ್ವೀನ್ ಡ್ರೀಮ್ ಅಂಡ್ ಗೋಲ್? ನೋ ಡೌಟ್ ಇವನ್ ಗೋಲ್ಸ್ ಆರ್ ದ ಡಿಸೈರ್ಸ್ ಆಫ್ ಮೈಂಡ್, ನಮ್ಮ ಮನಸ್ಸಿನ ಆಸೆಗಳೇ ಅವು. ಫಾರ್ ಎಕ್ಸಾಂಪಲ್, ಇಂಗ್ಲಿಷ್ ಕಲಿಬೇಕು, ಹೌದಾ, ಒಂದು ಒಳ್ಳೆ ಜಾಬ್ ಪಡ್ಕೋಬೇಕು, ದೇ ಆರ್ ಆಲ್ ಡಿಸೈರ್ಸ್, ಬಟ್ ದೇ ಕಮ್ ವಿತ್ ಸಮ್ ಡೆಡ್ ಲೈನ್ಸ್, ಅದಕ್ಕೊಂದು ಟೈಮ್ ಫ್ರೇಮ್ ಹಾಕೋತೀವಿ. ಫಾರ್ ಎಕ್ಸಾಂಪಲ್, ಮನಸ್ಸಿನ ಆಸೆಗಳಿಗೆ ಒಂದು ಸಮಯದ ಚೌಕಟ್ಟನ್ನು ಹಾಕಿದಾಗ, ವೆನ್ ವಿ ಪುಟ್ ದ ಟೈಮ್ ಫ್ರೇಮ್ ಟು ದಟ್ ಡ್ರೀಮ್, ದನ್ ಡ್ರೀಮ್ ಕನ್ವರ್ಟ್ಸ್ ಇಂಟು ದಟ್ ಡಿಸೈರ್, ಕನ್ವರ್ಟ್ಸ್ ಇಂಟು ಅ ಗೋಲ್. ಫಾರ್ ಎಕ್ಸಾಂಪಲ್, ನಾವೆಲ್ಲೋ ಫ್ರೆಂಡ್ಸ್ ಅಂತ ಅನ್ಕೊಳಪ್ಪ, ನಾವೆಲ್ಲ ಫ್ರೆಂಡ್ಸ್ ಆಗಿ ನಾವೆಲ್ಲೋ ನಿಂತ್ಕೊಂಡಿದೀವಿ, ಏನೋ ಮಾತಲ್ಲಿ ನನ್ಗೆ ಇಂಗ್ಲಿಷ್ ಮಾತಾಡಕ್ ಬರ್ಲಿಲ್ಲ, ನನ್ನ ಫ್ರೆಂಡ್ ಒಬ್ಳು ನನಗೆ ಅಸಹ್ಯ ಮಾಡ್ಬಿಟ್ಲು ಎಲ್ಲರ ಮಧ್ಯದಲ್ಲಿ, ಏನೋ ಡಿಗ್ರಿ ಮುಗಿಯೋಕ್ ಬಂತು, ದನ ಕಾಯೋಷ್ಟು ದೊಡ್ಡವನಾಗಿದ್ಯಾ, ಒಂದು ಇಂಗ್ಲಿಷ್ ಮಾತಾಡಕ್ ಬರಲ್ಲ, ಬ್ಲಾ ಬ್ಲಾ ಬ್ಲಾ, ಕತ್ತೆ ವಯಸ್ಸಾಯ್ತು ನಿನಗೆ ಇಂಗ್ಲಿಷ್ ಬರಲ್ಲ. ಸೊ ಅವಾಗ ನನ್ಗೆ ಯಾಕೋ ಹರ್ಟ್ ಆಗಿ ನಾನು ನನ್ನ ಫ್ರೆಂಡ್ಗೆ ಚಾಲೆಂಜ್ ಮಾಡ್ತೀನಿ, ಎರಡೇ ಎರಡು ತಿಂಗಳು ಟೈಮ್ ಕೊಡು, ನಾನು ಇಂಗ್ಲಿಷ್ ಅಲ್ಲಿ ಮಾತಾಡ್ ತೋರಿಸ್ತೇನೆ. ಸೊ ಇಂಗ್ಲಿಷ್ ಮಾತಾಡೋದು ಇಟ್ಸ್ ಅ ಡಿಸೈರ್ ಆಫ್ ಮೈಂಡ್, ಓಕೆ, ದಟ್ ಇಸ್ ದಟ್ಸ್ ಆರ್ ಡಿಸೈರ್, ನನ್ನೊಂದು ಆಸೆ ಇಂಗ್ಲಿಷ್ ಮಾತಾಡಬೇಕು. ಬಟ್ ಈಗ ಏನಾಯ್ತು, ಐ ಹ್ಯಾವ್ ಪುಟ್ ಅ ಟೈಮ್ ಫ್ರೇಮ್, ಎರಡು ತಿಂಗಳೊಳಗೆ ಮಾಡಿ ತೋರಿಸ್ತೇನೆ. ಒಂದು ಎರಡು ವರ್ಷ ಅನ್ನೋದ್ರೆ ಒಂದು ಕಾರ್ ತಗೋತೇನೆ ನಾನು, ಐದು ವರ್ಷಕ್ಕೆ ಒಂದು ಮನೆ ಕಟ್ಟಿ ತೋರಿಸ್ತೇನೆ. ಸೊ ದಟ್ 5 years, ದಟ್ 2 years, ದಟ್ ಟೈಮ್ ಫ್ರೇಮ್ ಟು ಅವರ್ ಡಿಸೈರ್ ಆಫ್ ಮೈಂಡ್ ಕನ್ವರ್ಟ್ಸ್ ಅವರ್ ಡ್ರೀಮ್ಸ್ ಇನ್ ಟು ಗೋಲ್. ಸೊ ಮೈ ಡಿಯರ್ ಫ್ರೆಂಡ್ಸ್, ಅಬ್ದುಲ್ ಕಲಾಂ ಅವ್ರು ಹೇಳ್ತಾರಲ್ಲ, ಜೀವನದಲ್ಲಿ ಕನಸು ಇರಬೇಕು. ಕನಸು ಅಂದ್ರೆ ನಿದ್ರೆಯಲ್ಲಿ ನಡೆಯುವ ಘಟನೆ ಅಲ್ಲ, ನಿದ್ರೆಯಿಂದ ಕಣ್ಣಿನಿಂದ ನಿದ್ರೆನೆ ಹೊಡೆದೋಡಿಸ್ಬೇಕು ಅಂತಹದೇನಾದ್ರೂ ಕನಸಿದೆನಾ? ಸೊ ಅವ್ರು ಹೇಳಿದ ಕನಸು ಸರಿ. ಸೊ ಅದರ ನೆಕ್ಸ್ಟ್ ಹಂತವಾಗಿ ಕನಸು ಜೀವನದಲ್ಲಿ ಕಾಣಲೇಬೇಕು, ವಿತೌಟ್ ಡ್ರೀಮ್ಸ್ ವಿ ಕೆನಾಟ್ ಜಸ್ಟ್ ಹ್ಯಾವ್ ಲೈಫ್. ಸೊ ಕೇವಲ ಕನಸು ಕಾಣ್ಕೊಂಡು ಹೋದ್ರೆ ಕಂಪ್ಲೀಟ್ ಆಗಲ್ಲ, ಯಾಕಂದ್ರೆ ಆ ಕನಸಿಗೆ ನಾನು ಎಫರ್ಟ್ ಹಾಕ್ಬೇಕಲ್ಲ, ಯಾವ ಎಫರ್ಟ್ ಜಾಸ್ತಿ ಹಾಕ್ಬೇಕು ಕಡಿಮೆ ಹಾಕ್ಬೇಕು, ಇವಾಗ್ಲೇ ಎಷ್ಟು ಓದ್ಬೇಕು ಎಷ್ಟು ಓದ್ಕೋಬಾರ್ದು, ಅದನ್ನೆಲ್ಲಾನು ನನಗೊಂದು ಪ್ರಯಾರಿಟೈಸ್ ಮಾಡ್ಕೊಳ್ಳಕ್ಕೆ ಐ ನೀಡ್ ಸಮಥಿಂಗ್ ಕಾಲ್ಡ್ ಆಸ್ ಅ ಶಾರ್ಟ್ ಟರ್ಮ್ ಗೋಲ್ಸ್, ಮಿಡ್ ಟರ್ಮ್ ಗೋಲ್ಸ್ ಅಂಡ್ ಲಾಂಗ್ ಟರ್ಮ್ ಗೋಲ್ಸ್. ಸೊ ಐ ಶುಡ್ ಆಲ್ವೇಸ್ ಅಂಡರ್ಸ್ಟ್ಯಾಂಡ್ ಹೌ ಟು ಕನ್ವರ್ಟ್ ಮೈ ಡ್ರೀಮ್ಸ್ ಇನ್ ಟು ಗೋಲ್ಸ್. ಈಗ ಏನಾಯ್ತು, ಇವೆಲ್ಲ ಅಚೀವರ್ಸ್ ಏನಿದಾರಲ್ಲ, ಅವ್ರದ್ದು ನಿನ್ನೆ ನಾನು ತಗೊಂಡಿರೋ ಎಕ್ಸಾಂಪಲ್ಸ್, ಇವತ್ತು ಸ್ವಲ್ಪ ಜನ ಬರ್ತಾರೆ, ಇವರೆಲ್ಲ ಏನ್ ಮಾಡಿದ್ರು ಅಂದ್ರೆ ದೇ ಹ್ಯಾವ್ ಕನ್ವರ್ಟೆಡ್ ದೇರ್ ಡ್ರೀಮ್ಸ್ ಇನ್ ಟು ದೀಸ್ ಕೈಂಡ್ ಆಫ್ ಅ ಗೋಲ್ಸ್, ದೇರ್ ಶಾರ್ಟ್ ಟರ್ಮ್ ಗೋಲ್ಸ್, ದೇರ್ ಮಿಡ್ ಟರ್ಮ್ ಗೋಲ್ಸ್ ಅಂಡ್ ದೇರ್ ಲಾಂಗ್ ಟರ್ಮ್ ಗೋಲ್ಸ್. ಈಗ ನನ್ನ ಜೀವನಕ್ಕೆ ನಾನು ಶೇಪ್ ಕೊಡದೇ ಹೋದ್ರೆ ಬೇರೆದವ್ರು ಯಾರೂ ಬರಲ್ಲ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತಂದು ಹೇಳಲ್ಲ, ಏನೋ ಎಲ್ಲೆಲ್ಲಿ ಅಜ್ಞೆ ಏನೋ ಅಪರಾಧಗಳು, ಏನೋ ಮೋಸಗಳು, ವಂಚನೆಗಳು ಜಾಸ್ತಿ ಆಗತ್ತೆ, ಎಲ್ಲಾ ಕಡೆ ಅಹಿಂಸೆಗಳು ಜಾಸ್ತಿ ಆದಾಗ ನಾನ್ ಬರ್ತೇನೆ ಅಂತ ಕೃಷ್ಣ ಹೇಳಿದ್ದು ಭಗವದ್ಗೀತೆಯಲ್ಲಿ, ಅವನ್ ಬರ್ತಾನೆ ಅಂತ ಕಾಯ್ಕೊಂಡು ಕೂಡಂಗಿಲ್ಲ. ಅಂಡ್ ಡೋಂಟ್ ವೇಟ್ ದಟ್ ಲೈಕ್ ಸಂಬಡಿ ಎಲ್ಸ್ ವಿಲ್ ಕಮ್ ಅಂಡ್ ಆಲ್ವೇಸ್ ಶೇಪ್ ಅವರ್ ಲೈಫ್. ಯು ನೀಡ್ ಟು ಬಿ ದ ಕ್ರಿಯೇಟರ್ ಆಫ್ ಯುವರ್ ಓನ್ ಡೆಸ್ಟಿನಿ. ನಮ್ಮ ಜೀವನಕ್ಕೆ ಬೇಕಾಗೋ ದಾರಿನ ನಾವೇ ಕೆತ್ಕೋಬೇಕು. ನಿನಗಾರು ಗುರುವಹರು ನೀನೊಬ್ಬ ತಬ್ಬಲಿಗ, ಉಣತ ದಾರಿಯ ಸಿಕ್ಕದಂಜಲನು ಕೆಲದಿ ದಿನವ ಕಳೆ, ಗುರು ಶಿಷ್ಯಗಳ ಪಟ್ಟ ನಿನಗೇತಕ್ಕೆ, ನಿನಗೆ ನೀನೇ ಗುರುವೋ ಮಂಕುತಿಮ್ಮ. ವಿ ನೀಡ್ ಟು ಲೈಕ್ ಪ್ರತಿ ಸರಿ, ಅದೇ ಹೇಳ್ದಲ್ಲ ನಾನು ನಿನ್ನೆ ನಿಮ್ಗೊಂದು ರಿಮೈಂಡರ್ ಮಾಡ್ತಾ ಇದ್ದೆ, ಪ್ರತಿ ದಿನ ಬೆಳಗ್ಗೆ ಪ್ರವೀಣ್ ಕ್ಲಾಸ್ ಆಗಲ್ಲ, ಆದ್ರೂ ಈ ಮೋಟಿವೇಶನ್ಸ್ ಇರಲ್ಲ, ದೇ ಬಿಕಾಸ್ ದರ್ ಆರ್ ಲಾಟ್ ಆಫ್ ಅದರ್ ಥಿಂಗ್ಸ್ ಇನ್ ದ ಅಜೆಂಡಾ ಟು ಬಿ ಫುಲ್ಫಿಲ್ಡ್. ವೈ ವಿ ವಾಂಟ್ ಸಂಬಡಿ? ನಿನ್ನೆ ಸಾಯಂಕಾಲ ನಿಮ್ದು ಕ್ಲಾಸ್ ಮುಗಿದ್ಮೇಲೆ ಸಾಯಂಕಾಲ MBA ಮಕ್ಕಳಿಗೆ ನಂದು ಟ್ರೈನಿಂಗ್ ಇರುತ್ತೆ, ಸೊ ಡೈಲಿ ಟ್ರೈನಿಂಗ್ಸ್ ಇರುತ್ತೆ, ಅವ್ರದ್ದು ಇಂಟರ್ವ್ಯೂ ಪ್ರಿಪರೇಷನ್ಸ್ ಮಾಡ್ತಾ ಇರುತ್ತೆ ಅವ್ರಿಗೆ, ಅಂದ್ರೆ ಹೌ ಟು ಫೇಸ್ ದ ಇಂಟರ್ವ್ಯೂಸ್. ಸೊ ಅದರಲ್ಲಿ ಒಂದು ಹುಡುಗಿಗೆ ಒಂದು ಪ್ರಶ್ನೆ ಕೇಳಿದೆ, ಇಟ್ ವಾಸ್ ಅ ಮಾಕ್ ಇಂಟರ್ವ್ಯೂ ಗೋಯಿಂಗ್ ಆನ್, ವಾಟ್ ಆರ್ ಯುವರ್ ಸ್ಟ್ರೆಂಥ್ಸ್ ಅಂತ. ಸೊ ಆ ಹುಡುಗಿ ಹೇಳಿದ್ಲು, ಮೈ ಸ್ಟ್ರೆಂಥ್ಸ್ ಸರ್, ಮೈ ಸ್ಟ್ರೆಂತ್ ಈಸ್ ಮೈ ಫ್ರೆಂಡ್ಸ್ ಅಂಡ್ ಮೈ ಫ್ಯಾಮಿಲಿ, ಮೈ ಪೇರೆಂಟ್ಸ್ ಆರ್ ಮೈ ಸ್ಟ್ರೆಂಥ್ಸ್. ವೆರಿ ಗುಡ್ ಯಾರ್, ಲೈಕ್ ದಟ್ಸ್ ಓಕೆ, ಯು ಆರ್ ಇಮೋಷನಲ್, ಫೈ ಅಂಡ್ ಅಂಡರ್ಸ್ಟ್ಯಾಂಡ್, ವಾಟ್ ಯು ಮೀನ್ ದಟ್ ಮೀನ್ಸ್ ಲೈಕ್ ಎಕ್ಸ್ಟರ್ನಲ್ ಫೋರ್ಸ್ ಆರ್ ಯುವರ್ ಸ್ಟ್ರೆಂಥ್ಸ್, ವೈ ಕಾಂಟ್ ಯು ಮೋಟಿವೇಟ್ ಯುವರ್ ಸೆಲ್ಫ್? ಇವ್ ಫಾರ್ ಎಕ್ಸಾಂಪಲ್, ನಮ್ ತಂದೆ ತಾಯಿ ಇಲ್ಲ, ಮೈ ಫಾದರ್ ಪಾಸ್ಡ್ ಅವೇ 8 years ಬ್ಯಾಕ್ ಅಂಡ್ ಮೈ ಮದರ್ ಪಾಸ್ಡ್ ಅವೇ ಆಲ್ಮೋಸ್ಟ್ 4 years ಬ್ಯಾಕ್. ಸೊ ಈಗ ನಾನೇನಾದ್ರೂ ನಮ್ಮ ಅಪ್ಪ ಅಮ್ಮನ ನನ್ನ ಸ್ಟ್ರೆಂತ್ ಅನ್ಕೊಂಡ್ರೆ, ಅವರಿಬ್ರು ತೀರೋಗಿದ್ದಾರೆ ಅಂದ್ರೆ, ಐ ಡೋಂಟ್ ಹ್ಯಾವ್ ಅ ಸ್ಟ್ರೆಂತ್ ನೌ. ಸೊ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಮೈ ಡಿಯರ್ ಫ್ರೆಂಡ್ಸ್, ಯು ನೀಡ್ ಟು ಮೋಟಿವೇಟ್ ಯುವರ್ ಸೆಲ್ಫ್, ಡೋಂಟ್ ವೇಟ್. ಓಕೆ ಫೈನ್, you are really lucky if at all you have a parents around you and they are no doubt your strengths, okay, they are supportive forces, but not every time avaru helidike nan maadbeku, ee venki sir heltar anta maadbeku, career connect nag yaro obru mentor heltar anta maadbeku, praveen anna heltar anta maadbeku, no, don't do it, better don't do it. If at all you want to do it, every day morning get up, stand in front of a mirror, look into your eyes and tell yourself, this is what I am going to do it, and that is how you need to challenge yourself, challenge your mindset. And that is what is tomorrow's session.
tomorrow's session is all about challenging our mindset, challenging our comfort zones. So ಅದರ ಬಗ್ಗೆ ಡೀಟೇಲ್ ಆಗಿ ನಾಳೆ ನಿಮಗೆ ಅದನ್ನ ವಿವರಿಸ್ತೇನೆ. ಯಾಕೆ ನಾವು ಕೆಲವೊಂದು ವಿಷಯದಲ್ಲಿ ಸ್ಟಾರ್ಟ್ ಮಾಡಿದಾಗ ಮೋಟಿವೇಶನ್ ಇರುತ್ತೆ, ಹೋಗ್ತಾ ಹೋಗ್ತಾ ಯಾಕೆ ಮೋಟಿವೇಶನ್ ಕಡಿಮೆ ಆಗುತ್ತೆ, ಅದ್ರ ಬಗ್ಗೆನೂ ಎಲ್ಲ ಚರ್ಚೆ ಮಾಡ್ಕೊಂಡು ಹೋಗೋಣ. ಸೊ ಇವತ್ತು ಏನ್ ಅರ್ಥ ಮಾಡ್ಕೊಳ್ಳೋದಂದ್ರೆ, ಹೌ ದೀಸ್ ಪೀಪಲ್, ದೀಸ್ ಅಚೀವರ್ಸ್ ಕ್ಯಾನ್ ಕನ್ವರ್ಟ್ ದೇರ್ ಡ್ರೀಮ್ಸ್ ಇನ್ ಟು ದೀಸ್ ಕೈಂಡ್ ಆಫ್ ಅ ಗೋಲ್ಸ್, ಶಾರ್ಟ್ ಟರ್ಮ್, ಮಿಡ್ ಟರ್ಮ್ ಅಂಡ್ ಲಾಂಗ್ ಟರ್ಮ್. ಸೇಮ್ ವೇ ವಿ ನೀಡ್ ಟು ಪುಟ್ ಎಫರ್ಟ್ಸ್ ಬಿಕಾಸ್ ಐ ಹ್ಯಾವ್ ಟು ಶೇಪ್ ಮೈ ಲೈಫ್. ಯಾರು ಬರಲ್ಲ. ಸೊ ಅದನ್ನೆಲ್ಲ ನೋಡಿದಾಗ ಕೊನೆಗೆ ನಾವು ತಗೊಂಡಿರೋ ಎಕ್ಸಾಂಪಲ್ ಅಂತಂದ್ರೆ, ನಿನ್ನೆ ಕ್ಲಾಸ್ ನ ಮುಗಿಸೋಬೇಕಾದ್ರೆ ತಗೊಂಡಿರೋ ಎಕ್ಸಾಂಪಲ್ ಅಂದ್ರೆ ಅರುಣಿಮಾ ಸಿನ್ಹಾ, ದ ಓನ್ಲಿ ಪರ್ಸನ್ ಆನ್ ದ ಅರ್ತ್ ಹೂ ಕ್ಲೈಂಬ್ಡ್, ಹೂ ಕಾಂಕರ್ಡ್ ಮೌಂಟ್ ಎವರೆಸ್ಟ್ ವಿತ್ ಹರ್ ಒನ್ ಲೆಗ್. ಅದೇ ಯಾವಾಗ್ಲೂ ನಾನು ಹೇಳ್ತಿರ್ತೀನಿ, ಡಿಸೈಡ್ ವೆದರ್ ಯು ವಾಂಟ್ ಟು ಬಿ ಪಾರ್ಟ್ ಆಫ್ ರೀಸನ್ಸ್ ಆರ್ ಯು ವಾಂಟ್ ಟು ಬಿ ಪಾರ್ಟ್ ಆಫ್ ರಿಸಲ್ಟ್ಸ್. ಇಫ್ ಅಟ್ ಆಲ್ ಯು ವಾಂಟ್ ಟು ಬಿ ಪಾರ್ಟ್ ಆಫ್ ರೀಸನ್ಸ್, ವಿ ಹ್ಯಾವ್ ಹಂಡ್ರೆಡ್ಸ್ ಆಫ್ ರೀಸನ್ಸ್. ಯಾಕೋ ಪ್ರವೀಣ ಕ್ಲಾಸಿಗೆ ಬರಲಿಲ್ಲ, ಸರ್ ಹಂಗಾಯ್ತು, ಸರ್ ಹಿಂಗಾಯ್ತು, ಸರ್ ಮಳೆ ಬಂತು, ಸರ್ ಬಿಸಿಲಿತ್ತು, ಸರ್ ಬಸ್ ಮಿಸ್ ಆಯ್ತು, ಸರ್ ನಮ್ಮ ಅಪ್ಪನ ಹುಷಾರಿಲ್ಲ, ಸರ್ ನಮ್ಮ ಮನೆ ಪಕ್ಕದಲ್ಲಿ ನಾಯಿ ಬೊಗಳ್ತಾ ಇತ್ತು, ಸರ್ ಹಂಗಾಯ್ತು, ಸರ್ ಹಿಂಗಾಯ್ತು, ಸರ್ ಕಾಲ್ ಜರಿತು, ಸರ್ ಹುಷಾರಿರ್ಲಿಲ್ಲ, ಸರ್ ವ್ಯಾಕ್ಸಿನೇಷನ್ ಮಾಡಿಸ್ಕೊಂಡೆ, ಸರ್ ವ್ಯಾಕ್ಸಿನೇಷನ್ ಸಿಗ್ಲಿಲ್ಲ, ಸರ್ ಲೈನಲ್ಲಿ ನಿಂತಿದ್ದೆ, ಸರ್. ಸೊ ವಿ ಹ್ಯಾವ್ ಮಿಲಿಯನ್ಸ್ ಆಫ್ ರೀಸನ್ಸ್. ಓಕೆ, ಅಂಡ್ ಟು ಬಿ ಆನ್ ಟೈಮ್ ಇನ್ ದ ಕ್ಲಾಸ್ ಐ ಹ್ಯಾವ್ ಓನ್ಲಿ ಒನ್ ರೀಸನ್, ಬಿಕಾಸ್ ಐ ವಾಂಟ್ ಟು ಲರ್ನ್, ದಟ್ಸ್ ಇಟ್. ಸೊ ವೆನ್ ಯು ಪಾರ್ಟ್, ವೆನ್ ಯು ಬಿಕಮ್ ಪಾರ್ಟ್ ಆಫ್ ರಿಸಲ್ಟ್ಸ್, ನೀನ್ ಯಾರಿಗೂ ಏನೋ ಹೇಳೋ ಅವಶ್ಯಕತೆ ಇಲ್ಲ. ಓಕೆ, ನೀನ್ ಯಾವಾಗ ಹೇಳ್ಬೇಕಾಗತ್ತೆ, ವೆನ್ ಐ ಡೋಂಟ್ ಪರ್ಫಾರ್ಮ್, ವೆನ್ ಐ ಡೋಂಟ್ ಫುಲ್ಫಿಲ್ ದಿ ಸೆಟ್ ಅಜೆಂಡಾಸ್, ಐ ಡೋಂಟ್ ಅಟೈನ್ ವೆನ್ ಐ ಸೆಟ್ ಸಮ್ ಅಜೆಂಡಾಸ್. ನಾನು ಏನ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೇನೆ, ಅದನ್ನ ಮಾಡೋಕ್ ಆಗದೆ ಹೋದಾಗ ಊರೆಲ್ಲ ಜಗತ್ತಿಗೆಲ್ಲ ನಾನು ಎಕ್ಸ್ಪ್ಲನೇಷನ್ ಕೊಡಬೇಕಾಗತ್ತೆ, ಬಟ್ ಪೀಪಲ್ ಆರ್ ನಾಟ್ ಇಂಟ್ರೆಸ್ಟೆಡ್. ಫಾರ್ ಎಕ್ಸಾಂಪಲ್, ಟ್ರಸ್ಟ್ ಮೀ, ಇಂಟರ್ವ್ಯೂ ನಡೆಯಬೇಕಾದ್ರೆ, ಬಿಕಾಸ್ ಆಸ್ ಯು ಆರ್ ಆಲ್ ಫ್ರೆಷರ್ಸ್ ಯು ಮೈಟ್ ಹ್ಯಾವ್ ನಾಟ್ ಗಿವನ್ ಇಂಟರ್ವ್ಯೂಸ್, ಐ ಫೀಲ್ ಇಫ್ ಎಟ್ ಆಲ್ ಯು ಹ್ಯಾವ್ ಗಿವನ್ ಒನ್ ಆರ್ ಟೂ ಇಂಟರ್ವ್ಯೂಸ್ ಕೊಟ್ಟಿರ್ಬೋದು ಅಟ್ ದ ಮ್ಯಾಕ್ಸ್, ಬಟ್ ಟ್ರಸ್ಟ್ ಮೀ, ಕಾರ್ಪೊರೇಟ್ ಈಸ್ ಅ ಪ್ಲಾಟ್ಫಾರ್ಮ್ ವೇರ್ ಇಮೋಷನ್ಸ್ ಪ್ಲೇ ಜೀರೋ ರೋಲ್, ಎಸ್ಪೆಷಲಿ ಡ್ಯೂರಿಂಗ್ ದ ಇಂಟರ್ವ್ಯೂಸ್. ಈಗ ನಾನೇ ಇಂಟರ್ವ್ಯೂ ತಗೊಳಕ್ ನಿಂತ್ಕೊಂಡಿದ್ದೆ ಅಂತ, ನಾನು ಇವೆಲ್ಲ ಕೆಲಸ ಬಿಟ್ಕೊಂಡ್ಬಿಟ್ಟು, ಈ ಟ್ರೈನಿಂಗ್ ಮಾಡೋ ಕೆಲಸ ಬಿಟ್ಬಿಟ್ಟು, ಐ ಗೋ ಅಂಡ್ ಜಾಯಿನ್ ಸಮ್ ಕಂಪನೀಸ್ ಎಚ್ ಆರ್, ಅಂಡ್ ನೀವು ಕರಿಯರ್ ಕನೆಕ್ಟಿನ ಮಕ್ಕಳು ನನಗೆ ಇಂಟರ್ವ್ಯೂ ಕೊಡೋಕಂತ ಬರ್ತೀರ ಅಂದಾಗ, ನಿಮ್ಮನ್ನ ನೋಡಿ ನಾನು ಖುಷಿ ಪಡ್ಬೋದೇ ಹೊರತು, ಬಟ್ ನಿನ್ನ ನೋಡಿ ನಾನು ಕನ್ಸಿಡರೇಷನ್ ಮಾಡೋಕ್ಕಾಗಲ್ಲ, ಬಿಕಾಸ್ ಐ ವಿಲ್ ಬಿ ಹ್ಯಾವಿಂಗ್ ಮೈ ಓನ್ ಲಿಮಿಟೇಷನ್ಸ್. ಅಲ್ಲಿ ಇಂಟರ್ವ್ಯೂ ಕೊಡೋಕ್ ಬಂದಾಗ ಇಂಗ್ಲಿಷ್ ಮಾತಾಡೋಕೆ ಕಷ್ಟ ಪಟ್ಕೊಂಡು, ಸರ್ ನಾನು ಕನ್ನಡದಲ್ಲಿ ಮಾತಾಡಲ್ಲ, ಸರ್ ನಾನು ವಿದ್ಯಾಪೋಷಕ್ ಸ್ಟೂಡೆಂಟ್, ಸರ್ ನಾನು ಕರಿಯರ್ ಕನೆಕ್ಟ್ ಪ್ರೋಗ್ರಾಮ್ ಸ್ಟೂಡೆಂಟ್, ಸರ್ ಸರ್ ಪ್ಲೀಸ್ ಸರ್ ಹಂಗೆ, ಸರ್ ನಮ್ಮ ಮನೇಲಿ ಕಷ್ಟ ಇದೆ, ಸರ್ ಸಾಲ ಇದೆ, ಸರ್. ಓಕೆ, ಐ ಫೀಲ್ ಬ್ಯಾಡ್, ಓಕೆ, ಅಯ್ಯೋ ಪಾಪ ಹಿಂಗಾಗಬಾರ್ದಾಗಿತ್ತು, ಬಟ್ ಐ ಆಮ್ ವೆರಿ ಸಾರಿ, ಯು ಶುಡ್ ಸ್ಪೀಕ್ ಇನ್ ಇಂಗ್ಲಿಷ್. ಯಾಕಂದ್ರೆ ನಿನಗೆ ಪಾಪ ಅಂತ ನಾನು ಜಾಬ್ ಕೊಟ್ಬಿಟ್ರೆ ನನ್ನ ಜಾಬ್ ಹೋಗುತ್ತೆ. ಸೊ ಅಲ್ಲಿಗೆ ಬಂದು ಕಾರಣ ಕೊಡೋದ್ರ ಬದಲು, ಈ ನೆಕ್ಸ್ಟ್ ಏನು ಒನ್ 450 ಅವರ್ಸ್ ಏನ್ ಪ್ರೋಗ್ರಾಮ್ ಇದೆ ಅಲ್ಲ, ಇಲ್ಲಿ ನಾವು ಎಫರ್ಟ್ಸ್ ಹಾಕ್ಬಿಟ್ರೆ ಅಲ್ಲಿ ಕಾರಣ ಕೊಡೋ ಅವಶ್ಯಕತೆನೆ ಬೀಳಲ್ಲ. ವೆನ್ ದ ಕ್ವಶನ್ ಇಸ್ ಆಸ್ಕ್ಡ್, ಟೆಲ್ ಅಬೌಟ್ ಯುವರ್ ಸೆಲ್ಫ್, ನೆಕ್ಸ್ಟ್ ಒನ್ ಮಿನಿಟ್ ಯು ಸ್ಪೀಕ್ ಅಬೌಟ್ ಯುವರ್ ಸೆಲ್ಫ್, ಟಾಕ್ ಅಬೌಟ್ ಯುವರ್ ಸ್ಟ್ರೆಂಥ್ಸ್, ಟಾಕ್ ಅಬೌಟ್ ಯುವರ್ ವೀಕ್ನೆಸ್ಸಸ್, ವಾಟ್ ವಾಸ್ ದ ಗ್ರೇಟೆಸ್ಟ್ ಫೇಲಿಯರ್ ಇನ್ ಯುವರ್ ಲೈಫ್, ಹೌ ಡಿಡ್ ಯು ಕಮ್ ಔಟ್ ಆಫ್ ಇಟ್, ಹೌ ಡು ಯು ಹ್ಯಾಂಡಲ್ ಕ್ರಿಟಿಸಿಸಮ್, ಹೌ ಡು ಯು ಹ್ಯಾಂಡಲ್ ಕಾನ್ಫ್ಲಿಕ್ಟ್ಸ್, ಈ ತರದ ಎಲ್ಲಾ ಪ್ರಶ್ನೆಗಳನ್ನ ಕೇಳಿದಾಗ, ಬುಲೆಟ್ ಹೊಡೆದ ತರ ಉತ್ತರ ಕೊಟ್ಕೊಂಡು ಹೋದಾಗ, ಅಂಡ್ ದಟ್ ಪರ್ಸನ್ ವಿಲ್ ಅಪ್ರಿಶಿಯೇಟ್, ಓ ದಿಸ್ ಇಸ್ ಅ ಫ್ಯಾಂಟಾಸ್ಟಿಕ್ ಪರ್ಸನ್. ನೋ ದೋ ದಿಸ್ ಗರ್ಲ್ ಇಸ್ ಫ್ರಮ್ ರೂರಲ್ ಬ್ಯಾಕ್ಗ್ರೌಂಡ್, ಕನ್ನಡ ಮೀಡಿಯಂ ಬ್ಯಾಕ್ಗ್ರೌಂಡ್ ಇಂದ ಬಂದ್ರು ಕೂಡ, ಐ ಕ್ಯಾನ್ ಕ್ಲಿಯರ್ಲಿ ಸಿ ದ ಎಫರ್ಟ್ಸ್ ಪುಟ್ ಬೈ ಹರ್. ಐ ಕ್ಯಾನ್ ಸಿ ದಟ್ ಇನ್ ಲಾಸ್ಟ್ ಟೂ ಮಂತ್ಸ್ ವೆನ್ ಶಿ ಕ್ಯಾನ್ ಇಂಪ್ರೂವ್ ಸೋ ಮಚ್, ಈ ಎರಡು ತಿಂಗಳಲ್ಲೇ ಇಷ್ಟೊಂದು ಇಂಪ್ರೂವ್ ಮಾಡ್ಕೋಬಹುದು ಅಂತಂದ್ರೆ, ಮುಂದೆ ನಾನು ಅವಳಿಗೆ ಅವಕಾಶ ಕೊಟ್ರೆ ತುಂಬಾ ಚೆನ್ನಾಗಿ ಇವಳು ಬೆಳೀತಾಳೆ. ಅಂಡ್ ದಿಸ್ ಇಸ್ ವಾಟ್ ಇಸ್ ಅ ರಿಸಲ್ಟ್ ಈಸ್ ಸ್ಪೀಕಿಂಗ್ ಔಟ್. ಸೊ ನಿನ್ನೆವರೆಗೂ ನಾವು ಇಲ್ಲಿಗೆ ಬಂದ್ವಿ, ಸೊ ವಿಲ್ ಕಂಟಿನ್ಯೂ ಫ್ರಮ್ ಹಿಯರ್. ಎನಿ ಕ್ವಶನ್ಸ್ ಸೋ ಫಾರ್? ನಿನ್ನೆ ಅದು ಏನಾದರೂ ಯಾವ್ದಾದ್ರು ಡೌಟ್ ಏನಾದ್ರು ಕೇಳೋಕಿತ್ತು ಮಿಕ್ಕಿತ್ತು ಅಂದ್ರೆ ಯು ಕ್ಯಾನ್ ಆಸ್ಕ್, ಅದರ್ವೈಸ್ ಐಲ್ ಕಂಟಿನ್ಯೂ. ಥ್ಯಾಂಕ್ ಯು. ಸೊ ಲೆಟ್ಸ್ ಅಂಡರ್ಸ್ಟ್ಯಾಂಡ್ ಏನಾಯ್ತು ಅಂದ್ರೆ, ಫೈನ್, ಇವರೆಲ್ಲಾನು ಯಾಕಂದ್ರೆ ಜನ ಬರ್ತಾರೆ, ನಮ್ಮಂತವ್ರು ಸಿಕ್ಕಾಪಟ್ಟೆ ಜನ ಇದಾರೆ ಕಣೋ, ಈ ಮೋಟಿವೇಶನ್, ಈ ಲಾ ಸಾಫ್ಟ್ ಸ್ಕಿಲ್ಸ್, ಲೈಫ್ ಸ್ಕಿಲ್ಸ್ ಅನ್ಕೊಂಡವರು ತುಂಬಾ ಜನ ಇದಾರೆ. ಬಂದ್ಬಿಟ್ಟು ಒಂದು ಎಲ್ಲೋ ನಾಲ್ಕು ಜನದ್ದು ಸಕ್ಸಸ್ ಫುಲ್ ಆಗಿರೋರ್ನ ಅವ್ರದ ಸ್ಟೋರಿ ಓದ್ಕೊಂಡ್ ಬಂದ್ಬಿಟ್ಟು ನಿಮ್ ಮುಂದೆ ಎದುರುಗಡೆ ಹೇಳ್ಬಿಟ್ಟು ಅವ್ರು ಮಾಡ್ತಾರೆ ನೀನು ಮಾಡು ಅಂತೆಲ್ಲ ಹೇಳ್ತಾರೆ. ಬಿಹೈಂಡ್ ದಿಸ್ ಐ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಅ ಕಾನ್ಸೆಪ್ಟ್, ಯಾಕೆ ಏನು, ಯಾಕೆ ವೈ ದೀಸ್ ಪೀಪಲ್, ಹೌ ದೀಸ್ ಪೀಪಲ್ ಕ್ಯಾನ್ ಡೂ. ಇದನ್ನ ನಾವು ಏನಾದ್ರೂ ಸ್ವಲ್ಪ ಅನಲೈಸಿಸ್ ಮಾಡಿಬಿಟ್ಟು, ಸ್ವಲ್ಪ ಇಂಟ್ರಾಸ್ಪೆಕ್ಟ್ ಮಾಡ್ಕೊಂಡು, ಇದನ್ನ ಸ್ವಲ್ಪ ಪೋಸ್ಟ್ ಮಾರ್ಟಮ್ ಮಾಡ್ಕೊಂಡು, ಇವರ ಏನು ಪ್ರೊಸೆಸ್ ಇದೆ ಅಲ್ಲ, ದ ಪ್ರೊಸೆಸ್, ಯಾಕಂದ್ರೆ
ಫಾರ್ ಎಕ್ಸಾಂಪಲ್ ಕ್ರಿಕೆಟ್ ಆಡಿರೋ ವಿರಾಟ್ ಕೊಹ್ಲಿಗೂ ಒಂದು ಎಕ್ಸಾಂಪಲ್ ತಗೊಳ್ಳೋದಾಯ್ತು ಅಂದ್ರೆ, ನಾನು ಕ್ರಿಕೆಟ್ ಆಡ್ತೀನಿ ನೀನು ಕ್ರಿಕೆಟ್ ಆಡ್ತೀಯ, ನಾನು ಆಡೋ ಆಟನೂ ಒಂದೇ ಅವನ ಆಡೋ ಆಟನೂ ಒಂದೇ, ಬಟ್ ಹೀ ಈಸ್ ಇಂಟರ್ನ್ಯಾಷನಲಿ ಅಕ್ಸೆಪ್ಟೆಡ್ ಒನ್ ಆಫ್ ದ ಬೆಸ್ಟ್ ಕ್ರಿಕೆಟರ್ಸ್, ಬಟ್ ಐ ಆಮ್ ಸ್ಟಿಲ್ ದ ಗಲ್ಲಿ ಕ್ರಿಕೆಟ್, ಅದು ನಮ್ಮ ಏರಿಯಾ ಬಿಟ್ಟು ಪಕ್ಕದ ಏರಿಯಾದವ್ರು ಗೊತ್ತಿಲ್ಲ ನಾನು ಯಾರು ಅಂತ. What does it making a difference? ಏನ್ ಅಂತ ಡಿಫ್ರೆನ್ಸ್ ಮಾಡ್ತಾ ಇದೆ? ವಾಟ್ ಆರ್ ದೇರ್ ಸಕ್ಸಸ್ ಫಾರ್ಮುಲಾ? ವೈ ಆರ್ ವಿ ನಾಟ್ ಗೆಟಿಂಗ್ ದಟ್? ಅದನ್ನ ಅರ್ಥ ಮಾಡ್ಕೊಳಕ್ಕೆ ಸ್ವಲ್ಪ ನಾನು ಏನು ಸೋ ಕಾಲ್ಡ್ ರಿಸರ್ಚ್ ಮಾಡಿದಾಗ ಅವರ ಪ್ರೊಸೆಸ್ ಅನ್ನ ಅರ್ಥ ಮಾಡ್ಕೊಂಡಾಗ ಕಮ್ ಟು ಅನ್ ಕನ್ಕ್ಲೂಷನ್, ಅಥವಾ ನನ್ಗೆ ಅರ್ಥ ಆಗಿದ್ದೇನು ಅಂದ್ರೆ, ಸಿಂಪಲ್ ಟೂ ಫಾರ್ಮುಲಾಸ್. ಓಕೆ, ದೀಸ್ ಆರ್ ದ ಟೂ ಫಾರ್ಮುಲಾಸ್ ಐ ಹ್ಯಾವ್ ಕಮ್ ಅಕ್ರಾಸ್. ಲೆಟ್ಸ್ ಅಂಡರ್ಸ್ಟ್ಯಾಂಡ್ ದೀಸ್ ಟೂ. ಫಸ್ಟ್ ಫಾರ್ಮುಲಾ ಡಿ ಪ್ಲಸ್ ಇ ಇಸ್ ಈಕ್ವಲ್ ಟು ಎ, ಸೆಕೆಂಡ್ ಫಾರ್ಮುಲಾ ಇಸ್ ಡಿ ಮೈನಸ್ ಇ ಇಸ್ ಈಕ್ವಲ್ ಟು ಡಿ. ಲೆಟ್ಸ್ ನಾಟ್ ಟಾಕ್ ಅಬೌಟ್ ಸೆಕೆಂಡ್ ಫಾರ್ಮುಲಾ ರೈಟ್ ನೌ, ಲೆಟ್ಸ್ ಓನ್ಲಿ ಫಸ್ಟ್ ಫೋಕಸ್ ಆನ್ ಫಸ್ಟ್ ಫಾರ್ಮುಲಾ. ಡಿ ಪ್ಲಸ್ ಇ ಇಸ್ ಈಕ್ವಲ್ ಟು ಎ, ದಟ್ ಈಸ್ ಡ್ರೀಮ್ ಪ್ಲಸ್ ಎಫರ್ಟ್ಸ್ ಇಸ್ ಈಕ್ವಲ್ ಟು ಅಚೀವ್ಮೆಂಟ್. ಇಷ್ಟೊತ್ತವರೆಗೂ ಏನು ಹೇಳ್ತಾ ಇದ್ದಲ್ಲ, ಅದು ಕನಸುಗಳಿಗೆ ಎಫರ್ಟ್ಸ್ ಹಾಕಿದಾಗ, ಪ್ರಯತ್ನ ಹಾಕಿದಾಗ ಒಂದು ಅಚೀವ್ಮೆಂಟ್ ಆಗುತ್ತೆ. ಏನಣ್ಣ ಇದು ನಮಗೂ ಗೊತ್ತಿದೆ ಅಂತಹದ್ ಏನ್ ರಾಕೆಟ್ ಸೈನ್ಸ್ ನೀನ್ ಹೇಳ್ತಾ ಇದೀಯ ಪುಟ? ನಾನು ಯಾವ್ದು ರಾಕೆಟ್ ಸೈನ್ಸ್ ಹೇಳ್ತಾನೆ ಇಲ್ಲ, ನಿನ್ನೆಯಿಂದನು ಗೊತ್ತಿರೋ ವಿಚಾರವನ್ನ ಇನ್ನೂ ಸರಿಯಾಗಿ ಗಟ್ಟಿಯಾಗಿ ನಿಮ್ಗೆ ಗೊತ್ತು ಮಾಡಿಸೋ ಜವಾಬ್ದಾರಿ ನಂದು. ಡ್ರೀಮ್ ಪ್ಲಸ್ ಎಫರ್ಟ್ಸ್ ಇಸ್ ಈಕ್ವಲ್ ಟು ಅಚೀವ್ಮೆಂಟ್. ಇಲ್ಲಿ ನಾವು ಒಂದು ಇದನ್ನ ಇನ್ನೊಂದು ವಿಭಜನೆ ಮಾಡ್ಕೋಬೇಕಾಗತ್ತೆ. ಏನು ಅಂತಂದ್ರೆ, ಡ್ರೀಮ್ ನ ಫಸ್ಟ್ ನಾವು ಕನ್ವರ್ಟ್ ಮಾಡ್ಕೋಬೇಕು, ಶಾರ್ಟ್ ಟರ್ಮ್ ಗೋಲ್ಸ್, ಮಿಡ್ ಟರ್ಮ್ ಗೋಲ್ಸ್ ಅಂಡ್ ಲಾಂಗ್ ಟರ್ಮ್ ಗೋಲ್ಸ್. ಸೊ ಡ್ರೀಮ್ ಶುಡ್ ಬಿ ಕನ್ವರ್ಟೆಡ್ ಇನ್ ಟು ಗೋಲ್ಸ್ and goals plus efforts is equal to achievement. G plus E is equal to A. Okay, yenidu idike enadra examples evena, ee henge idu dream plus efforts is equal to achievement. Let's pick up some examples, adanna artha maadkondu then we'll come to the second formula. Okay, let's start with the example I have taken, Virat Kohli. When it comes to cricket, my favorite cricketer, yes, I like the way this gentleman plays cricket. I love watching cricket. But my favorite cricketer is someone else. But let's take the example who is favorite for many youngsters. Virat Kohli. He is almost 31 year old. Okay, captain of Indian cricket team, all the three formats, 2020, test and one day. The country is almost 130 crore population. Okay, 130 crore population. Let's take a very rough idea. 130 crore population country. Only 11 members get a chance to play for Team India, and only one person will be the captain of Indian cricket team. The captain for 130 crore population. ನಮ್ಮ ದೇಶದಲ್ಲಿ ಏನಿಲ್ಲ ಅಂದ್ರೆ ಕನಿಷ್ಠ ಪಕ್ಷ ಅಟ್ಲೀಸ್ಟ್ 1 crore ಜನ ಆದರೂ ಈ ಕ್ರಿಕೆಟ್ ಆಡ್ತಾರೆ. ಓಕೆ, ಸೊ ವೆನ್ 1 crore ಪೀಪಲ್ ಪ್ಲೇ ಕ್ರಿಕೆಟ್, it's a competition amongst 1 crore people to be the captain of Indian national cricket team. Okay, it's not that easy. Let's understand, when did he start, how did he start, and what all happened. Now ivattavunatra enide sikkapatte dudide, approximately 250 crore rupees avunge advertisement or bere ella endorsement inda barutte, prati varshakke barutte, sikkapatte dudide, style martane, tattoos ide mai thumba, avun hair style, avun gadda ella nodkondu namma youngsters en martare, avun thara gadda bidodu, avun thara tattoo maatskolodu. If at all you want to follow any of these sports stars, any of the film stars, any of the superstars, yenadru idre, do not just follow their dresses, do not just follow their styles, follow their efforts. Let's understand what this boy could do, what we did not do it. At the age of 6, Kohli wanted to be a cricketer, even just like me. Ond 5 6 varshadavar iddaga namage cricket ad huchu hidiyok shuru agutte. So yenaitu, ಇನ್ನೊಂದು ಫಾರ್ಮುಲಾ ಇಲ್ಲಿ ಹೇಳ್ತೇನೆ, ಏನ್ ಡ್ರೀಮ್ ಪ್ಲಸ್ ಎಫರ್ಟ್ಸ್ ಇಸ್ ಈಕ್ವಲ್ ಟು ಅಚೀವ್ಮೆಂಟ್ ಇದೆಲ್ಲ, ಅದ್ರ ಜೊತೆ ಇನ್ನೊಂದು ಸಬ್ ಫಾರ್ಮುಲಾ, ಮಿನಿ ಫಾರ್ಮುಲಾ ಹೇಳ್ಕೊಡ್ತೇನೆ. ಸ್ಮಾಲ್ ಡ್ರೀಮ್ಸ್, ಸ್ಮಾಲ್ ಎಫರ್ಟ್ಸ್, ಸ್ಮಾಲ್ ಅಚೀವ್ಮೆಂಟ್, ಸ್ಮಾಲ್ ರೆಸ್ಪೆಕ್ಟ್. ಓಕೆ, ಫಾರ್ ಸ್ಮಾಲ್ ಡ್ರೀಮ್ಸ್ ವಿ ರಿಕ್ವೈರ್ ಸ್ಮಾಲ್ ಎಫರ್ಟ್ಸ್ ಅಂಡ್ ಸ್ಮಾಲ್ ಅಚೀವ್ಮೆಂಟ್ಸ್ ಅಂಡ್ ವಿಲ್ ಗೆಟ್ ಸ್ಮಾಲ್ ರೆಸ್ಪೆಕ್ಟ್. ಬಿಗ್ ಡ್ರೀಮ್ಸ್, ಬಿಗ್ ಎಫರ್ಟ್ಸ್, ಬಿಗ್ ಅಚೀವ್ಮೆಂಟ್, ಬಿಗ್ ರೆಸ್ಪೆಕ್ಟ್. ಚಿಕ್ಕವರಿದ್ದಾಗಿಂದ ಯಾವಾಗ್ಲೂ ನಮ್ಮ ತಲೆಯಲ್ಲಿ ಇದ್ದಿದ್ದೇನು ಅಂತಂದ್ರೆ, ನಮಗೆ ಯಾವಾಗ್ಲೂ ಜಾಸ್ತಿ ಗೌರವ ಸಿಗಬೇಕು, ಜನ ನಮ್ಮನ್ನ ಗುರುತಿಸಬೇಕು, ವಿ ಶುಡ್ ಬಿ ಅಪ್ರಿಶಿಯೇಟೆಡ್, ಬಿಗ್ ರೆಸ್ಪೆಕ್ಟ್ ವಿ ವಾಂಟ್. ಬಟ್ ಹೌ ಆರ್ ಅವರ್ ಡ್ರೀಮ್ಸ್? ಸ್ಮಾಲ್ ಡ್ರೀಮ್ಸ್. ಸ್ಮಾಲ್ ಡ್ರೀಮ್ಸ್, ಬಿಗ್ ರೆಸ್ಪೆಕ್ಟ್, ಹೌ ಇಸ್ ಇಟ್ ಪಾಸಿಬಲ್? ಲೆಟ್ಸ್ ಅಂಡರ್ಸ್ಟ್ಯಾಂಡ್. ವೆನ್ ಐ ವಾಸ್ ಆಲ್ಮೋಸ್ಟ್ ಅಟ್ 6 ಇಯರ್ ಓಲ್ಡ್, ವೆನ್ ಐ ಸ್ಟಾರ್ಟೆಡ್ ಮೈ ಕ್ರಿಕೆಟಿಂಗ್,
ಐ ಜಸ್ಟ್ ವಾಂಟೆಡ್ ಲೈಕ್ ನಮ್ಮನೆ ನಮ್ಮ ಏರಿಯಾದ ಹತ್ರ ಆಡ್ತೀವಲ್ಲ ಹಾಫ್ ಪಿಚ್ ಬಾಲ್ ಹಾಫ್ ಪಿಚ್ ಕ್ರಿಕೆಟ್ ಮ್ಯಾಚ್ ಓನ್ಲಿ ಲೆಗ್ ಸೈಡ್ ರನ್ ಹೊಡೆಯೋದು ಆಫ್ ಸೈಡ್ ಯಾವ ಬಾಲ್ ಹೊಡಿತಾನೆ ಅವನೇ ತಗೊಂಡ್ ಬರೋದು ಫಸ್ಟ್ ಬಾಲ್ ಔಟ್ ಆದ್ರೆ ಔಟ್ ಇಲ್ಲ ಓಕೆ ಆಲ್ ದೀಸ್ ಗಲ್ಲಿ ಕ್ರಿಕೆಟ್ ಸೊ ಐ ಪ್ರಾಕ್ಟೀಸ್ ಐ ಪುಟ್ ಐ ವಾಂಟೆಡ್ ಟು ಬಿ ಚಾಂಪಿಯನ್ ಇನ್ ಅವರ್ ಏರಿಯಾ ಕ್ರಿಕೆಟ್ ಟೀಮ್ ಸೊ ಐ ಪುಟ್ ಎಫರ್ಟ್ಸ್ ಐ ಪ್ರಾಕ್ಟೀಸ್ ಸೊ ಫಾರ್ ಮೈ ಸ್ಮಾಲ್ ಡ್ರೀಮ್ ಐ ಪುಟ್ ಸ್ಮಾಲ್ ಎಫರ್ಟ್ಸ್ ಅಂಡ್ ಐ ವಾಸ್ ಸಕ್ಸಸ್ಫುಲ್ ನಮ್ಮ ಏರಿಯಾದಲ್ಲಿ ವೆನ್ ಐ ವಾಸ್ ಕಿಡ್ ಐ ವಾಸ್ ಒನ್ ಆಫ್ ದ ಬೆಸ್ಟ್ ಪ್ಲೇಯರ್ ಬಟ್ ಹೌ ಮಚ್ ರಿಸ್ಪೆಕ್ಟ್ ಐ ಗೆಟ್ ವೆರಿ ಸ್ಮಾಲ್ ಇವತ್ತಿಗೂ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅನ್ನಿಸಿದ್ರೆ ಏನ್ ಚೆನ್ನಾಗಿ ಆಡ್ತಿದ್ದೆ ಕಣೋ ನೀನು ಕ್ರಿಕೆಟ್ ಅಷ್ಟೇ ಬಟ್ ನೋ ಬಡಿ ಎಲ್ಸ್ ನೋ ದಟ್ ಪ್ರವೀಣ್ ಇವನ್ ಕ್ಯಾನ್ ಪ್ಲೇ ಕ್ರಿಕೆಟ್ ಬಟ್ ವೇರ್ ಆಸ್ ಬಿಗ್ ಡ್ರೀಮ್ಸ್ ಅಟ್ ದ ಏಜ್ ಆಫ್ ಸಿಕ್ಸ್ ವೆನ್ ಕೊಹ್ಲಿ ಸ್ಟಾರ್ಟೆಡ್ ಪ್ಲೇಯಿಂಗ್ ಕ್ರಿಕೆಟ್ ಹಿ ಹ್ಯಾಡ್ ಅನ್ ಆಂಟಿಸಿಪೇಷನ್ ಆಫ್ ಬೀಯಿಂಗ್ ಇನ್ ಟು ನ್ಯಾಷನಲ್ ಟೀಮ್ ಆಸ್ ಲೈಕ್ ಇಂಡಿಯನ್ ಬ್ಲೂ ಜರ್ಸಿ ಹಾಕೊಂಡು ಇಂಡಿಯಾನ ರಿಪ್ರೆಸೆಂಟ್ ಮಾಡಬೇಕು ಬಿಗ್ ಡ್ರೀಮ್ ಅಟ್ ದ ಏಜ್ ಆಫ್ 11 ಹಿ ವಾಸ್ ಪಾರ್ಟ್ ಆಫ್ ಅಂಡರ್ 13 ಟೀಮ್ ನ್ಯಾಷನಲ್ ಟೀಮ್ At the age of 16, like he was part of Ranji. Okay, Ranji team, Delhi, he was playing at the age of 16. And by the time like 17, 18, like he was supposed, he was under, and you know, 12th exam Baribeka Gittu, right? And he got, he was playing like 12th exam Nadibeku. ಈ ಕಡೆ ನೆಕ್ಸ್ಟ್ ಇಯರ್ ಅವನ್ಗೆ ಇದಕ್ ಪ್ರಿಪೇರ್ ಆಗ್ಬೇಕು ಏನು ಅಂಡರ್ 19 ಪ್ರಿಪೇರ್ ಆಗ್ಬೇಕು ಹಿ ವಾಸ್ ಪ್ಲೇಯಿಂಗ್ ಫಾರ್ ರಣಜಿ ಅಂಡ್ ಇನ್ ದ ಗ್ರೌಂಡ್ ಹಿ ಗೆಟ್ಸ್ ಅ ನ್ಯೂಸ್ ದಟ್ ಹಿಸ್ ಫಾದರ್ ಪಾಸ್ಡ್ ಅವೇ ಮನೆಗೆ ಹೋದ್ರೆ ಅದೇ ದುಃಖದಲ್ಲಿ ಮುಳುಗ್ ಹೋಗ್ಬಿಡ್ತೀನಿ ಅಂತ ಅಲ್ಲಿ ಇನ್ನಿಂಗ್ಸ್ ಕಂಟಿನ್ಯೂ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಮ್ಯಾಚ್ ಮುಗಿಸಿ ಗೆಲ್ಸ್ಬಿಟ್ಟು ಫ್ಯೂನರಲ್ಗೆ ಹೋಗಿದ್ದು ಅಂಡ್ ಸೆಕೆಂಡ್ ಪಿ ಯು ಸಿ ಎಕ್ಸಾಮ್ ಬರೀಬೇಕು ಅಂಡರ್ 19 ಮ್ಯಾಚ್ ನ ಪ್ರಪೋಸಲ್ ಬಂತು ಟು ರಿಪ್ರೆಸೆಂಟ್ ಇಂಡಿಯಾ ಆಸ್ ಅ ಕ್ಯಾಪ್ಟನ್ ಅಂಡರ್ 19 He left the examination, went and brought back, like come back with the under 19 World Cup. At the age of 23, he was into Indian Test team. And now what we know is a legendary batsman. So 31 year old right now, Arne Vayasige avana kanasu shuru aitu. 31 minus 6, 25 years. Dream plus 25 years of efforts is equal to achievement. Look at his physique, the athletic body that requires proper diet, that requires proper training, match early, he has to go, he has to get up in the morning, he has to train himself, he has to do the gymming, he has to do outdoor activities, daily practice maadbeku. He earns 250 crores, 200 crores every year. That doesn't mean that avan parvagi bere gar aro bandu exercise maadkondu hogtare. He has to run in the ground. He has to fall down. He has to jump. Because if he does not perform, there are 1 crore people in the country who are waiting to take his spot. Please understand, ondu sadhane anta aagbeku andre, onde dina effort hakidre agalla. Dream plus continuous efforts is equal to achievement. In his case, dream plus 25 years of efforts is equal to what he is today. So there's a first example of dream plus efforts is equal to achievement. If at all you are fan of basketball, unfortunately, in India, we find very less people who are fond of basketball. And when it comes to basketball, LeBron James, Kobe Bryant are the legendary names. So Kobe Bryant, why I am giving his example, for 20 years he played for one particular team, Lakers kasta adirodu idu heng IPL iruttala atharadidu NBA dalli bere bere tandagalu aadtave franchise tandagalu iruttave and he played 20 years for one team and that 20 years he was like college going kid and he has decided that I will be NBA superstar and at the age of 19 he was a superstar and the dunk what he plays no fantastic so dream plus almost 20 plus years of efforts is equal to legendary basketball player unfortunately 2 years back we lost him in a helicopter crash along with him his daughter passed away but again reminder dream plus efforts any basketball fan in the world ask him they know about Kobe Bryant This lady doesn't require any more introduction. 6-time World Boxing Championship gold medalist, mother of 3, the great Mary Kom. Okay, her life, entire life was a struggle. She was never wanted to be a boxer. Like the situation around her made her a fighter. Maneinda school go barbeku andre road mellala jana kaadsavaru, heroes avaru. So she used to fight and come back. That's how that fighter is in her.
She's the mother of three, six-time world boxing boxing ship champion, gold medalist, 39, 40 year old. And look at that. See, boxing is not a simple game. It requires a huge endurance, lot of energy, okay? When you hit, you require a lot of energy to hit, and also you require a lot of stability to sustain the blows or hits, okay? Dream plus efforts, again, 20, 25 years of efforts is equal to the champion. Usain Bolt, with what speed this image come? He runs faster than that. 9.58 second 100 meter, 19.19 second 200 meter, 8 gold medals in the 3 Olympics. That is one of the most decorated Olympician. Okay. Dream efforts is equal to achievement. 8 gold medals in 3 Olympics. Okay. At least track events, this is something very unusual to see. When he look at the distance, it is just a 100 meter race. Generally, when we see 100 meter race, all the competitors will be very close by, just like in a second line. You can see three people are almost on the same line, but this gentleman is almost two steps ahead than them. And he's also turning around, giving a pose to the camera during the run. This is only can be done by Usain Bolt, a legendary athlete. Dream plus efforts is equal to achievement. And not that easy to maintain that decorum of world record of 9.58 seconds. Valentino Rossi, at the age of 5, he just wanted to be, he was part of one program. Like his dad took him to a racing event, bike racing event, MotoGP, what we call. Generally, the bike runs with a speed of 250, 260 kilometer speed. Okay. In the track, they have to circuit the track of like, and there will be like about 50 laps, 60 laps on the 60 round odibeko. And they require a huge concentration. Okay. Lot of focus and huge amount of practice. And with what speed? About 200 to 250 kilometer speed. Now on the ಸ್ಪ್ಲೆಂಡರ್ ಬೈಕ್ ಮೇಲೆ 60-70 ಸ್ಪೀಡ್ ಹೋಗ್ಬೇಕಾದ್ರೆ ಬ್ಯಾಲೆನ್ಸ್ ತಪ್ಪಿದ್ರೆ ಬಿದ್ದು ಕೈ ಕಾಲೆಲ್ಲ ಮುರ್ಕೋತೀವಿ. ಅಂಡ್ ದೇ ಹ್ಯಾವ್ ಟು ಜಸ್ಟ್ ರೊಟೇಟ್ ದ ಸೇಮ್ ಸರ್ಕಿಟ್ ಫಾರ್ 50 or 60 ಟೈಮ್ಸ್. ಹಿ ವೆಂಟ್ ವಿತ್ ಹಿಸ್ ಫಾದರ್ ಟು ಸಿ ಅವರ್ ಬೈಕ್ ರೇಸಿಂಗ್ ಇವೆಂಟ್ ಅಟ್ ದ ಏಜ್ ಆಫ್ 5. ಅಂಡ್ ಹಿ ಡಿಸೈಡೆಡ್ ದಟ್ ಓಕೆ, ದಿಸ್ ಇಸ್ ವಾಟ್ ಐ ವಾಂಟ್ ಟು ಡೂ ಇನ್ ಮೈ ಲೈಫ್. ಅಟ್ ದ ಏಜ್ ಆಫ್ 5 ಹಿ ಡಿಸೈಡೆಡ್ ಇಸ್ ಅಬೌಟ್ 45 ಇಯರ್ ಓಲ್ಡ್ ನೌ. And in MotoGP, like, okay, 6-time champion in MotoGP, legendary racer, dream, efforts, and achievement. And when we are in Karnataka, when we are talking Kannada, how can I miss Raghu Dixit? When Raghu Dixit bantu andre, vichara bantu andre, we all know that he is exceptionally great singer, gifted singer, rock star of Kannada music industry. But basically, when you watch his interviews, old interviews, hale interviews, if you watch, you'll understand he never wanted to be a singer. In fact, he wanted to be a teacher, a science teacher. And he is the MSc Microbiology gold medalist, by the way. MSc Microbiology gold medalist. He wanted to be a teacher. And inna vichitra enandre, when almost he was young, like 10 years old, 10 varshala nidaga, chikkavida avaru ibru cousins galu maneyalli bharatanatyam kalita idrante. ಸೊ ಇವನ್ ಅವ್ರಿಗೆ ಹೀಯಾಳಿಸ್ಬೇಕು, ಟೀಸ್ ಮಾಡ್ಬೇಕು ಅಂತ ಅವ್ರು ಹಿಂಗೆ ಅವ್ರು ಕುಣಿಯೋದನ್ನ ಇವ್ನು ಹಿಂಗೆ ಎಲ್ಲ ಮಾಡೋದನ್ನ ಇವರಪ್ಪ ನೋಡ್ಬಿಟ್ಟು, ಅಯ್ಯೋ ನನ್ನ ಮಗನಿಗೆ ಭರತನಾಟ್ಯಮದಲ್ಲಿ ಆಸಕ್ತಿ ಇದೆ ಅಂತ ಒಯ್ದ್ಬಿಟ್ಟು ಇವನನ್ನ ಭರತನಾಟ್ಯಂ ಕ್ಲಾಸ್ಗೆ ಹಾಕಿದ್ರಂತೆ. ನಾಟ್ ಫಾರ್ 1 ಇಯರ್ಸ್, ನಾಟ್ ಫಾರ್ 2 ಇಯರ್ಸ್, ಹೀ ಹ್ಯಾಸ್ ಹ್ಯಾಡ್ ಭರತನಾಟ್ಯಂ ಪ್ರಾಕ್ಟೀಸ್ ಫಾರ್ 18 ಇಯರ್ಸ್. ಹೀ ಇಸ್ ವಿದ್ವತ್ ಇನ್ ಭರತನಾಟ್ಯಂ. The unknown fact of Raghu Dixit. That is why that much of energy on the stage. Akade kunitane, ikade haadtane continuous agi. Namge haadre, kuniyak barala, kunudre haadak barala. Usal nintogatte. 18 years of effort of Bharatanatyam. And one fine day he was with his friends. And they said like, you know, you're eno matartha, you're eno haad haadda. Or eno, yeah, neene na haadtiya antandaga. Nanyak haad bardu, why not I? Is the best example. Nanyak haad bardu anta haad practice maadadanonu. He said in his interview that I'm an accidental singer, and today entire world knows him that he is a rock star of Kannada music industry. Dream, efforts, and achievement. Deepa Malik, very few of us we know.
there is something called as Paralympic. Paralympic is an event the Olympic Committee conducts for physically challenged or physically abled disabled people in ಇರ್ತಾರಲ್ಲ ಅವ್ರಿಗೋಸ್ಕರ ಒಂದು ಒಲಿಂಪಿಕ್ ಇವೆಂಟ್ ಆಗುತ್ತೆ ಪ್ರತಿ ಒಲಿಂಪಿಕ್ ಆಗಿ ಒಂದು ತಿಂಗಳಾದ್ಮೇಲೆ ಇವೆಂಟ್ ಆಗುತ್ತೆ ಶಿ ರಿಪ್ರೆಸೆಂಟೆಡ್ ಇಂಡಿಯಾ ಅಂಡ್ ಶಿ ಹ್ಯಾಸ್ ವನ್ ದ ಸಿಲ್ವರ್ ಮೆಡಲ್ ಶಿ ಈಸ್ ಇಂಡಿಯಾಸ್ ಫಸ್ಟ್ ಫಿಮೇಲ್ ಪ್ಯಾರಾಲಂಪಿಕ್ ಅಥ್ಲೀಟ್ ಟು ವಿನ್ ಸಿಲ್ವರ್ ಮೆಡಲ್ ಇನ್ ಒಲಿಂಪಿಕ್ ಪ್ಯಾರಾಲಂಪಿಕ್ ಇವೆಂಟ್ಸ್ She is a mother of two. She is 50 years old, and last from 19 years, she is on wheelchair. She is paralyzed from the lower half of the body. Okay, so last, like, is it required? She is a president gold, like president, medal award. Idale Arjuna Award bandide, right? She is the ambassador for Paralympic activities. Look at that. Why it is required? She is a wife of an army colonel. She's from a defense family. Husband is earning. ಮನೆ ನಡೀತಾ ಇದೆ ಯಾಕೆ ಬೇಕಪ್ಪ ಒಂದು ವೀಲ್ ಚೇರ್ ಮನೆ ವೀಲ್ ಚೇರ್ ಮೇಲೆ ಕುತ್ಕೊಂಡು ತಾನೇನೋ ತನ್ನ ಪಾಡ್ಗೆನೋ ಯಾರೋ ಮನೆಗೆ ಮನೆಯೆಲ್ಲ ಕೆಲಸ ಮಾಡೋರೆಲ್ಲ ಇರ್ತಾರೆ ಅಡುಗೆ ಮಾಡ್ಕೊಡ್ತಾರೆ ಕುತ್ಕೊಂಡು ತಿನ್ನೋದಲ್ವಾ ರಾಮಕೃಷ್ಣ ಅನ್ಕೊಂಡು ದಿಸ್ ಇಸ್ ಅ ಡೈಲಾಗ್ ಫ್ರಮ್ ಅವರ್ ಫ್ಯಾಮಿಲಿ ರೈಟ್ ರಾಮಕೃಷ್ಣ ಅನ್ಕೊಂಡು ಕುತ್ಕೊಂಡಿದ್ರೆ ಶಿ ವುಡಂಟ್ ಹ್ಯಾವ್ ದಟ್ ಮೆಡಲ್ ಇನ್ ಹರ್ ನೆಕ್ ರೈಟ್ ವೆರಿ ಫ್ಯೂ ಪೀಪಲ್ ಅದಂತಾರೆ ಅದಕ್ಕೊಂದು ಒಳಗಡೆ ಕಿಚ್ಚಿರಬೇಕು ಹೊರಗಡೆ ಹುಚ್ಚಿರಬೇಕು ಒಳಗೆ ಕಿಚ್ಚಿರಲಿ ಹೊರಗೆ ಹುಚ್ಚಿರಲಿ then only these achievements will happen otherwise nanu neevu inge kutkonbidoda ayyo maadidra aitu kodi naale maadidra aitu so we are done with cricket athletic event racing event basketball boxing singing okay now let's even talk about some acting okay Irfan Khan again one of the exceptionally great actor we have lost him okay again cancer is one devil which is like scrubbing a lot of people like tinkond hogta ide when he left his village avar ammanu heli nan actor aagteni anta bandaga amma helidlante avaga there was a time when beauty was something more important about hero aagbeku andre he should be very handsome or she should be very beautiful antha time alli ivun kannu ishtu doddu doddu kannu galu ivunu So when he said, "Amma, you just want to be an actor," like our amma, idru mukha nodkondidya. Ninnayithala same dialogue. Neenenu maadkothiya alli survive aagtiya anta andaga. He had an option of doing his MA Hindi maadkobodagittu, athwa he had an opportunity. He has applied for NSD, National School of Drama, the most reputed acting school in the country. The actors like Anupam Kher, Nasiruddin Shah, Om Puri, Nawazuddin Siddiqui, Manoj Vajpayee. Like Pankaj Tripathi and Irfan Khan these are all the products of NSDs okay National School of Drama so ivunatra eradu opportunity to MA maadkobodu athwa NSD alli hogbittu acting kalibodagittu so he went to NSD so alle part time kelsa maadkondu alli ondu canteen ittu canteen alli kelsa maadkondu mikkidavar acting ella nodkondu 3 years course has completed now he thought that I'll be getting some opportunities now so he had to like ella director of producer mane sutti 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 bengaluru mumbai street mele vada pav tinkondo road side ello malkondo railway station ello malkondo mane hogbeku antandre ammunge mukha tarsokagala amma helidlu hogbeda anta so alle ulkondo struggle madkondo finally ond chikka putta role sikkitu ant ellanu avunge ond hero aagbekagittu ant ankondo ond yado movie alli avakasha sikkitu idakke sanna role at least movie adru sikkide anta he started ಪಾಪ ಆಕ್ಟಿಂಗ್ ಮಾಡಿದ ಬಟ್ ಎಡಿಟಿಂಗ್ ಟೈಮ್ ಅಲ್ಲಿ ಅವ್ನ ರೋಲ್ ಕಟ್ ಮಾಡ್ಬಿಟ್ಟಿದ್ರು ಸೊ ಹಿ ಹ್ಯಾಡ್ ಟು ಆಕ್ಟ್ ಇನ್ ವೆರಿ ಸ್ಮಾಲ್ ಸೀರಿಯಲ್ಸ್ ಆಮೇಲೆ ಅವ್ನಿಗೆಲ್ಲ ಕೊಟ್ಟಿರೋ ರೋಲ್ ಎಲ್ಲ ಕಳ್ಳಂದು ಕದಿ ಮುಂದ್ ರೋಲೇ ಕೊಡ್ತಿದ್ರಂತೆ ಹಿ ವಾಸ್ ಆಲ್ಮೋಸ್ಟ್ ಫ್ರಸ್ಟ್ರೇಟೆಡ್ ಬಿಕಾಸ್ ಅವನ ಮೊದಲನೇ ಬ್ರೇಕ್ ಸಿಗೋಕೆ ಅವನಿಗೆ ಆಕ್ಟರ್ ಆಗಿ ಫುಲ್ ಟೈಮ್ ಆಕ್ಟರ್ ಆಗಿ ಒಂದು ಮೂವಿಯಲ್ಲಿ ಆಕ್ಟರ್ ಆಗಿ ಅವನಿಗೆ ರೋಲ್ ಸಿಗೋಕೆ NSD ಇಂದ ಪಾಸ್ ಆದ್ಮೇಲೆ ಇಟ್ ಟುಕ್ 13 years ಹಿ ಹ್ಯಾಡ್ ಟು ಸ್ಟ್ರಗಲ್ ಫಾರ್ 13 years ಮೈ ಡಿಯರ್ ಫ್ರೆಂಡ್ಸ್ ದೇರ್ ಇಸ್ ಸಮಥಿಂಗ್ ಕಾಲ್ಡ್ ಆಸ್ ಪೇಷನ್ಸ್ ಇವತ್ತಿನ ಅನ್ಫಾರ್ಚುನೇಟ್ಲಿ ಇವತ್ತಿನ ನಮ್ಮ ಯಂಗ್ಸ್ಟರ್ಸ್ ಅಲ್ಲಿ ಈ ಪೇಷನ್ಸ್ ಪೀ ಕೂಡ ಇಲ್ಲ ನಮಗೆ ವಿ ಹ್ಯಾವ್ ಬಿಕಮ್ ಅ ರೆಡಿಮೇಡ್ ಫುಡ್ ಜಮಾನಕ್ಕೆ ಬಚ್ಚೆ ಬಂದ್ಗೆ ಇಮಿಡಿಯೇಟ್ ಐ ವಾಂಟ್ ಮ್ಯಾಗಿ ಓಕೆ ಕುಕ್ ಇಟ್ ಗಿವ್ ಇಟ್ 13 years ಹಿ ಹ್ಯಾಡ್ ಟು ವೇಟ್ ಟು ಗೆಟ್ ದಟ್ ರೋಲ್ ಅಂಡ್ ದ ಫಸ್ಟ್ ಪಾರ್ಟ್ ಆಫ್ ಜುರಾಸಿಕ್ ಪಾರ್ಕ್ ಮೂವಿ ರಿಲೀಸ್ಡ್ ಹಿ ಡಿಡ್ ನಾಟ್ ಹ್ಯಾವ್ ಮನಿ ಟು ಪರ್ಚೇಸ್ ದ ಟಿಕೆಟ್ ಅಂಡ್ ದ ಫೋರ್ತ್ ಪಾರ್ಟ್ ಆಫ್ ಜುರಾಸಿಕ್ ಪಾರ್ಕ್ ಹಿ ವಾಸ್ ಆಕ್ಟರ್ ಇನ್ ಇಟ್ ಅಂಡ್ ಹಿ ವಾಸ್ ಪೇಡ್ ಅಬೌಟ್ 40 crore rupees ಫಾರ್ ಹಿಸ್ ಆಕ್ಟಿಂಗ್ That is something called as a reward for his patience, for his dedications. One of the most talented actors of Indian cinemas. Dream, lot of efforts and achievement. Last but not the least, very beautiful, very talented,
a very ang man kaur. Okay. What I should say, a World Masters Athletic event anta event agate. She 2 years back she has represented India and won 100 meter running race competition alli gold medal bantu. Last year andre pandemic kinta hinde andre 3 years back she won gold medal in 100 meter and 2 years back she won 200 meter gold and she was preparing for 400 meter. She is like, she said, I want to win the 400 meter gold as well. And for your information, this World Masters Athletic event is conducted for the people whose age group is between 101 to 104 and she is now 104 year old. Noora Nalaku Varshada young girl. Okay. And at that age, ನಮ್ ಮನೆಯಲ್ಲೇ ನೋಡ್ತಿರ್ತೀವಿ 50-60 ದಾಟ್ಕೊಂತು ಅಂತಂದ್ರೆ ಯಾವ ರೇಂಜ್ ಅವರು ಆಕ್ಟ್ ಮಾಡ್ತಿರ್ತಾರೆ. ಅಂಡ್ ದಿಸ್ ಲೇಡಿ ಇಸ್ 104 ಇಯರ್ ಓಲ್ಡ್ ಅಂಡ್ ಶೀ ಈಸ್ ಟ್ರೈನಿಂಗ್ ಹರ್ ಸೆಲ್ಫ್ ವೆರಿ ರಿಗರಸ್ಲಿ ಬಿಕಾಸ್ ಇಟ್ ಈಸ್ ಹರ್ ಲಾಸ್ಟ್ ಇಯರ್ ವೇರ್ ಶಿ ಕ್ಯಾನ್ ಪಾರ್ಟಿಸಿಪೇಟ್ ಇನ್ ದಟ್ ಇವೆಂಟ್ ಬಿಕಾಸ್ ಆಫ್ ಪ್ಯಾಂಡಮಿಕ್. ಲಾಸ್ಟ್ ಇಯರ್ ಇವೆಂಟ್ ಆಗ್ಲಿಲ್ಲ, ಸೊ ದಿಸ್ ಇಯರ್ ಶಿ ಈಸ್ ಪ್ರಿಪೇರಿಂಗ್ ಅಂಡ್ ಎವ್ರಿ ಡೇ ಶಿ ಗೋಸ್ ಫಾರ್ ಅ ಜಾಗಿಂಗ್. 104 ಇಯರ್ ಓಲ್ಡ್, 2 ಗೋಲ್ಡ್ ಮೆಡಲ್ಸ್ ಆಲ್ರೆಡಿ ಶಿ ಹ್ಯಾಸ್ ಅಂಡ್ ಶಿ ಹ್ಯಾಸ್ ರಿಪ್ರೆಸೆಂಟೆಡ್ ಇಂಡಿಯಾ. ಡ್ರೀಮ್ and efforts and achievement. With these all examples, one thing is very clear: everyone have their dreams, everyone they had their dreams, they have converted their dreams into small goals. For example, if we started with Kohli, so like Devan at the age of 6 he did not become a captain of Indian cricket team, so initially he learned cricket. So the short term goal is first 2-3 years understand the basic, learn it, then aim for under 13 ಗೆ ನಾನು ಟಾರ್ಗೆಟ್ ಮಾಡ್ಕೋಬೇಕು. ದೆನ್ ರಣಜಿ ಐ ಶುಡ್ ಗೆಟ್ ಮಿಡ್ ಟರ್ಮ್ ಗೋಲ್. ದೆನ್ ಐ ಶುಡ್ ಪ್ಲೇ ಫಾರ್ ಟೀಮ್ ಇಂಡಿಯಾ ಲಾಂಗ್ ಟರ್ಮ್ ಗೋಲ್. ಮಿಡ್ ಟರ್ಮ್, ಶಾರ್ಟ್ ಟರ್ಮ್ ಮಿಡ್ ಟರ್ಮ್ ಅಂಡ್ ಲಾಂಗ್ ಟರ್ಮ್. ಎವ್ರಿ ಒನ್ ಆಫ್ ದೆಮ್ ದೇ ಹ್ಯಾವ್ ಡನ್ ಇಟ್. ಓಕೆ, ಅಟ್ ಲೀಸ್ಟ್ ನಾನು ಒಂದು ಆಕ್ಟಿಂಗ್ ಮಾಡ್ಬೇಕು ಅಂದ್ರೆ ಒಂದು ಸೀರಿಯಲ್ ಅಲ್ಲಿ ಕೆಲಸ ಸಿಕ್ಕರೆ ಸಾಕು. ದೆನ್ ನಾನೊಂದು ಮುಂದೊಂದು ಯಾವ್ದೋ ಒಂದು ಡಾಕ್ಯುಮೆಂಟರಿ ವರ್ಕ್ ಮಾಡ್ತೇನೆ, ದೆನ್ ಒಂದು ಯಾವ್ದೋ ಸೈಡ್ ಆಕ್ಟರ್ ಆಗಿ ವರ್ಕ್ ಮಾಡ್ಕೋತೇನೆ. And that is how it is happening ala these Manoj Tiwar, like Manoj Vajpayee, Pankaj Tripathi, Nasir Nawazuddin Siddiqui, they all have started playing for 1-minute, 2-minute roles or the side actors aagi band maadkondavaru. And today, you know, our film release agutte andre ee great so called big stars enidaralla our film bittu your film nodakke jana bartare because they know how to act, because their efforts are paying. Dream efforts is equal to achievement. So in these, with these all these example, one thing is clear: for our dreams, first we need to convert them into goals. Next is very important: continuous efforts. If we miss these efforts, the last achievement is not going to happen. And that is where I'm now going to talk to you about the second formula: dream minus efforts is equal to dreams. ಕನಸುಗಳಿಗೆ ಪ್ರಯತ್ನ ಹಾಕದೆ ಹೋದ್ರೆ ಕನಸುಗಳು ಕನಸುಗಳಾಗಿ ಉಳ್ಕೊಳ್ತವೆ. ಏನಾಗುತ್ತೆ, ಫಾರ್ ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ಕೊಡ್ತೇನೆ. ಇಫ್ ಐ ಆಮ್ ಪಾರ್ಟ್ ಆಫ್ ಯುವರ್ ಕರಿಯರ್ ಕನೆಕ್ಟ್ ಟೀಮ್ ಆಸ್ ಎ ಸ್ಟೂಡೆಂಟ್, ಸೊ ನನಗೆ ಒಂದು ಕನಸಿದೆ, ಏನು, ಈ ಕೋರ್ಸ್ ಮುಗಿದಾದ್ಮೇಲೆ ನನಗೊಂದು ಜಾಬ್ ಸಿಗಬೇಕು, ಒಂದು ಒಂದು ಒಳ್ಳೆ ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ಒಳ್ಳೆ ಸ್ಯಾಲರಿ ಇರೋ ಒಂದು ಜಾಬ್ ಸಿಗಬೇಕು ಅಂತ ಆಸೆ ಇದೆ. ವೆರಿ ಗುಡ್, ನನಗೂ ಇದೆ ನಿನಗೂ ಇದೆ ಆಸೆ. ಯು ಆರ್ ಪುಟಿಂಗ್ ಎಫರ್ಟ್ಸ್ ಬಟ್ ಐ ಆಮ್ ಡೂಯಿಂಗ್ ಅ ಲೇಸಿ ವರ್ಕ್. ಏಯ್ ನಾಳೆ ಮಾಡಿದ್ರೆ ಹಾಕ್ಬಿಡು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ರೆಗ್ಯುಲರ್ ಆಗಿ ಎದುರುಗಡೆ ನಿಂತ್ರೇನೆ ನಾವು ಕಾಲೇಜಲ್ಲಿ ನಾವು ಮಾಡೋರಲ್ಲ. ನನ್ನ ಪಾಡಿಗೆ ನಾನು ಮನೇಲಿ ಇದ್ಕೊಂಡು ಯಾರೋ ಒಬ್ಬನು ಹೇಳ್ತಾನಂತೆ ನಾನು ಮಾಡಬೇಕು ಅಂತ ಅನ್ಕೊಂಡು ಕೂತ್ಕೊಂಡು ಐ ಪೋಸ್ಟ್ಪೋನ್ ಪುಟಿಂಗ್ ಮೈ ಎಫರ್ಟ್ಸ್. ಐ ಡೋಂಟ್ ಪುಟ್ ಎಫರ್ಟ್ಸ್. ಸೊ ಐ ಹ್ಯಾವ್ ಡ್ರೀಮ್, ದೋ ಐ ಹ್ಯಾವ್ ಅ ಡ್ರೀಮ್, ಬಟ್ ಐ ಆಮ್ ನಾಟ್ ಪುಟಿಂಗ್ ಎಫರ್ಟ್ಸ್. ಅಸೈನ್ಮೆಂಟ್ ಕೇಳಿದ್ರೆ ಸರ್ ಆ ಪ್ರಾಬ್ಲಮ್ ಆಯ್ತು ಸರ್, ಈ ಪ್ರಾಬ್ಲಮ್ ಆಯ್ತು ಸರ್ ಅಂತ ದಾಟಿಸ್ಕೊಂಡು ಬಂದೆ. ಫೈನಲಿ ದ ಡೇ ಹ್ಯಾಸ್ ಕಮ್ ವೆನ್ ಐ ಹ್ಯಾವ್ ಟು ಗಿವ್ ಅ ಇಂಟರ್ವ್ಯೂ. ಸೊ ಮೈ ಫ್ರೆಂಡ್, ನಿನ್ನ ಇಂಟರ್ವ್ಯೂ ನೀನು ಕೊಡ್ತೀಯಾ and you have constantly and continuously put efforts from last 2-2.5 months and the result is with you. You have that offer letter, but what happens is I can't speak properly in group discussion, I can't solve the problems in the aptitude round, oh somehow I don't even get a chance to give an interview. So dream minus efforts is equal to dreams. What do you mean by last dreams? Akandre nanna kanasu na kanasagi olkondide. I wanted to get a job in MNC was my initial dream. After 3 months also, what is my dream? I should get a job in corporate. So if you really want to convert your dreams into some achievements, efforts are important. ಯಾಕೆ ಇದನ್ನ ಇಷ್ಟೊತ್ತು ಡೀಟೇಲ್ ಆಗಿ ಪ್ರತಿಯೊಬ್ಬರದು ಎಕ್ಸಾಂಪಲ್ ಲೈಫ್ ಸ್ಟೋರಿ ಕೊಟ್ಟು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಪುಟ ಪ್ಲೀಸ್ ಅರ್ಥ ಮಾಡ್ಕೊಳ್ಳೋ, ನೀನು ಎಫರ್ಟ್ ಹಾಕಿದ್ರೆ ನಿನ್ನ ಜೀವನ ಸರಿ ಹೋಗುತ್ತೆ.
ನೀನು ಯಾರಿಗೂ ಉಪಕಾರ ಮಾಡ್ತಾ ಇಲ್ಲ ಪ್ಲೀಸ್ ಟೇಕ್ ಔಟ್ ದಿಸ್ ಫ್ರಮ್ ಯುವರ್ ಮೈಂಡ್ ಹಾರ್ಟ್ ಆರ್ ವಿಚ್ ಎವರ್ ಬಾಡಿ ಪಾರ್ಟ್ ಯು ಕೀಪ್ ದೀಸ್ ಕೈಂಡ್ ಆಫ್ ಥಾಟ್ಸ್ ನಾನು ಉಪಕಾರ ಮಾಡ್ತಾ ಇದ್ದೇನೆ ನಾನು ಇನ್ನೊಬ್ಬರಿಗೋಸ್ಕರ ಮಾಡ್ತಾ ಇದ್ದೇನೆ ಅಪ್ಪ ಅಮ್ಮನಿಗೋಸ್ಕರ ಮಾಡ್ತಾ ಇದ್ದೇನೆ ಪ್ಲೀಸ್ ಲೆಟ್ ಮಿ ಬಿ ಲಿಟಲ್ ರೂಡ್ ಅಂಡ್ ಲಿಟಲ್ ಸ್ಟ್ರೇಟ್ ಫಾರ್ವರ್ಡ್ ಇನ್ ದಿಸ್ ಅಪ್ಪ ಅಮ್ಮನಿಗೋಸ್ಕರ ನಾವು ಏನಾದರೂ ಮಾಡ್ಬೇಕು ಅಂತ ಅನ್ಕೊಳ್ಳೋದು ದಟ್ಸ್ ವೆರಿ ಗುಡ್ ಥಾಟ್ ಬಟ್ ಪ್ರಾಕ್ಟಿಕಲ್ ಆಗಿ ಒಂದು ವಿಚಾರ ಹೇಳ್ತೀನಿ ಕೇಳು ಯಾಕಂದ್ರೆ ಇವೆಲ್ಲ ಡೈಲಾಗ್ ಗಳಿಂದ ನಾನು ಹೇಳ್ಕೊಂಡೇ ಬಂದಿರೋದು ಪ್ರಾಕ್ಟಿಕಲ್ ಆಗಿ ಒಂದು ಮಾತು ಹೇಳ್ತೀನಿ ಅರ್ಥ ಮಾಡ್ಕೊ ಯಾವ ತಂದೆ ತಾಯಿಗಳು ಇಷ್ಟು ವರ್ಷ ತಮ್ಮನ್ನು ತಾವು ಸಾಕೊಂಡಿದ್ದಾರೋ ಅದರ ಜೊತೆಗೆ ನಮ್ಮನ್ನೂ ಸಾಕಿದ್ದಾರೋ ಅವರಿಗೆ ತಮ್ಮ ಮುಂದಿನ ಜೀವನದ ಬಗ್ಗೆಯೂ ಕೂಡ ಕಾಳಜಿ ಇದ್ದೇ ಇರತ್ತೆ ನಾವಿಲ್ದನೂ ಕೂಡ ಅವರು ತಮ್ಮ ತಮ್ಮ ಜೀವನವನ್ನು ಅವರು ನೀಗಿಸ್ಕೊಂಡು ಹೋಗೋ ಯೋಗ್ಯತೆ ಅವ್ರ ಹತ್ರ ಇದೆ ಎಸ್ ಆರ್ ನೋ ಐ ನೀಡ್ ಆನ್ಸರ್ ವೆರಿ ಟ್ರೂ ವೆರಿ ಕರೆಕ್ಟ್ ಅಲ್ಲ ಸೋ ಮೈ ಡಿಯರ್ ಸೋ ಅದಕ್ಕೇನಿದೆ ಅಂತಂದ್ರೆ ನಾನು ಅವ್ರನ್ನ ಜೀವನ ನಡೆಸಬೇಕು ವೆರಿ ಗುಡ್ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ವೆರಿ ಗುಡ್ ಆದ್ರೆ ಹಂಗ್ ಮಾಡೋಕೆ ನೀ ಏನ ಎಫರ್ಟ್ ಹಾಕ್ತಾ ಇದ್ದಲ್ಲ ಅವ್ರಿಗೆ ಉಪಕಾರ ಮಾಡ್ತಾ ಇಲ್ಲ ನಿನ್ನ ಜೀವನ ನೀನ್ ನೆಟ್ ಮಾಡ್ಕೋತಾ ಇದೀಯಾ ಯಾಕಂದ್ರೆ ಲೆಟ್ ಅಸ್ ಕನ್ಸಿಡರ್ ಇವನ್ ಪ್ರಾಕ್ಟಿಕಲಿ ಅವ್ರ ಇನ್ನ ಎಷ್ಟು ಜನ ನಮ್ ಜೊತೆಗಿರ್ತಾರೆ ಅವ್ರ ಅಥವಾ ಅವ್ರಿಗೆ ಇನ್ನ ಎಷ್ಟು ಜನ ಕೆಲಸ ಮಾಡೋಕಾಗತ್ತೆ ಹೌದಾ ದನ್ ಯಾವ್ದಾದ್ರು ಒಂದು ಅಲೆ ಮೇಲ್ಗಡೆ ಎದ್ದಿದೆ ಅಂದ್ರೆ ಅದು ಕೆಳಗಡೆ ಬಂದೇ ಬರುತ್ತೆ ಜೀವನ ಚಕ್ರ ಹಂಗೇನೆ ಏನು ಜೀವನ ಅನ್ನೋದು ನೀರಿನ ಸರ್ಫೇಸ್ ಮೇಲಿರೋ ಬಬಲ್ಸ್ ತರ ಯಾವಾಗ ಯಾವ ಬಬಲ್ ಹೊಡೋದೋ ಗೊತ್ತೋ ಗೊತ್ತಿಲ್ಲ ಸೊ ಯಾವಾಗ ಪರಿಸ್ಥಿತಿ ಆ ತರ ಅನಿವಾರ್ಯತೆಗೆ ಬಂದು ನಾನೇ ಜೀವನ ನಡೆಸಬೇಕನ್ನೋ ಪ್ರಸಂಗ ಬಂದಾಗ ನಿನ್ನಲ್ಲಿ ಆ ಯೋಗ್ಯತೆ ಕ್ಷಮತೆಗಳು ಬಂದಿವೆನ ಅದನ್ನ ಪ್ರಶ್ನೆ ಹಾಕು ಯಾಕಂದ್ರೆ ಪರೀಕ್ಷೆಗಳು ಕಾಲೇಜ್ ಅಲ್ಲಿ ಪರೀಕ್ಷೆಗಳು ಏನ್ ಮಾಡ್ತಾವೆ ಅಂದ್ರೆ ಮುಂಚೆ ಅಡ್ವಾನ್ಸ್ ಆಗಿ ಡೇಟ್ ತಿಳಿಸ್ಬಿಟ್ಟು ನಿಮಗೆ ಪರೀಕ್ಷೆ ಕೊಡ್ತಾರೆ ಸಿಲೆಬಸ್ ಕೊಡ್ತಾರೆ ಕ್ಲಾಸ್ ಯಾರೋ ಒಂದು ಪಾಠ ಕೊಡ್ತಾರೆ ಅದಾದ್ಮೇಲೆ ಪರೀಕ್ಷೆ ಬರಿತೀವಿ ನಾವು ಆದ್ರೆ ಜೀವನ ಫಸ್ಟ್ ಪರೀಕ್ಷೆ ಕೊಡುತ್ತೆ ಅದಾದ್ಮೇಲೆ ಪಾಠ ಕಲಿಸುತ್ತೆ ಸೊ ಅಂತ ಒಂದು ಪರಿಸ್ಥಿತಿ ಏನಾದ್ರೂ ಬಂತು ಅಂದಾಗ ನಾನು ಅಳಗಾಡಬಾರ್ದು ಆ ಗಟ್ಟಿತನ ಬರಬೇಕು ಜಿಮ್ ಹೋಗ್ಬಿಟ್ಟು ಕಬ್ಬಿಣ ಎತ್ಬಿಟ್ಟು ಬಾಡಿ ಮಾಡ್ಕೊಳ್ಳೋದಿಲ್ಲ ದೇರ್ ಹ್ಯಾಸ್ ಟು ಬಿ ಸ್ಟೆಬಿಲಿಟಿ ಇನ್ಸೈಡ್ ಒಳಗಿಂದ ಗಟ್ಟಿಯಾಗಿರ್ಬೇಕು ಆ ಸ್ಟೆಬಿಲಿಟಿ ಬರಬೇಕು ಇಮೋಷನಲ್ ಸ್ಟೆಬಿಲಿಟಿ ಬರಬೇಕಾಗತ್ತೆ ಸೊ ಅದಕ್ಕೆ ಒಂದು ತಲೆಗೆ ಹಾಕೊಳ್ಬಿಟ್ಟ ನೀನ್ ಇಲ್ಲಿ ಏನಾದ್ರೂ ಎಫರ್ಟ್ಸ್ ಅಂತ ಹಾಕ್ತಾ ಇದೀಯಾ ಕರಿಯರ್ ಕರೆಕ್ಟ್ ಅಂತಲ್ಲ ಇನ್ ಮುಂದೆ ನಿನ್ನ ಜೀವನದಲ್ಲಿ ಇಷ್ಟು ನಿಂದ ಬಿಟ್ಟಾಕ್ಬಿಡು ಫರ್ಗೆಟ್ ಅಬೌಟ್ ಪಾಸ್ಟ್ ಇಷ್ಟು ಇನ್ ಮೇಲಿಂದ ನೀನ್ ಏನಾದ್ರೂ ಓದ್ಕೋತೀಯ ಇನ್ನೇನಾದ್ರೂ ಕಲಿತೀಯ ಎಫರ್ಟ್ ಹಾಕ್ತೀಯ ಇಟ್ ಈಸ್ ನಾಟ್ ಟು ಶೋ ಅ ಫೇವರ್ ಟು ಯರ್ ಪೇರೆಂಟ್ಸ್ ಟು ಕರಿಯರ್ ಕನೆಕ್ಟ್ ಟೀಮ್ ಆರ್ ಟು ದ ನೇಷನ್ ಆರ್ ಟು ದ ನೇಬರ್ಸ್ ಆಫ್ ಆರ್ ಯುವರ್ ಫ್ರೆಂಡ್ಸ್ ಇಟ್ ಈಸ್ ಫಾರ್ ಯುವರ್ ಓನ್ ಸೇಕ್ ಆ ಒಂದು ಸ್ವಾರ್ಥ ನಮಗ್ ಬಂದೇ ಬರಬೇಕು ಆ ಮಾವಿನ ಗಿಡದ ಸ್ವಾರ್ಥ ಬರಬೇಕು ಬೀಜ ಹಾಕಿದ ತಕ್ಷಣ ಒಮ್ಮೆ ಹಣ್ಣು ಕೊಡಲ್ಲ ಇಟ್ ಟೇಕ್ಸ್ 4 to 5 years ಟು ಗ್ರೋ ಬಿಗ್ ಮರ ಆಗೋಕೆ 4-5 ವರ್ಷ ತಗೊಳತ್ತೆ ಅದು ಅಲ್ಲಿವರೆಗೂ ಒಂದು ಹಣ್ಣನ್ನು ಕೊಡಲ್ಲ ತನ್ನಂತ ತುಂಬಿಕೊಳ್ಳುತ್ತೆ ತನ್ನಂತ ಫಿಲ್ ಮಾಡ್ಕೊಳತ್ತೆ ಸ್ವಾರ್ಥ ಅಲ್ವಾ ನಾನ್ ಗಟ್ಟಿ ಆಗ್ಬೇಕು ಎಷ್ಟು ಎತ್ತರ ಮೇಲ್ ಬೆಳೆಯುತ್ತೋ ಅಷ್ಟೇ ಕೆಳಗಡೆ ರೂಟ್ ಹೋಗುತ್ತೆ ಒಮ್ಮೆ ನಾನು ಗಟ್ಟಿ ಆಗಿದ್ದೇನೆ ಅಂತ ಅದಕ್ಕೆ ಕನ್ಫರ್ಮ್ ಆದ್ಮೇಲೆ ಇಟ್ ಸ್ಟಾರ್ಟ್ಸ್ ಪ್ರೊಡ್ಯೂಸಿಂಗ್ ಫ್ರೂಟ್ಸ್ ಸೊ ನನಗೂ ಒಂದು ಅವಕಾಶ ಸಿಕ್ಕೇ ಸಿಗತ್ತೆ ಡೆಫಿನೆಟ್ಲಿ ಬಟ್ ಫಸ್ಟ್ ಗಟ್ಟಿ ಆಗು you need to have that efficiencies you need to have those skills to deal with those situations yakandre sannivesagalu pratiyobbarigu sariyagi baralla ellarigu onde reetiyada sannivesagalu baralla ellar jeevanadalliyu onde reetiyada prasangagalu baralla life is very cruel very good teacher indeed but we need to be very very much prepared to face all these things ಅದಕ್ಕೆ ಹೇಳ್ತಾ ಇರೋದು ಏನೇ ಎಫರ್ಟ್ ಹಾಕೋದಿತ್ತು ಅಂದ್ರೂ ಮೆಂಟರ್ಸ್ ಆಕ್ಟಿವಿಟಿ ಕೊಟ್ಟಿದ್ದಾರೆ ಅಂತ ನಾನ್ ಮಾಡ್ತೇನೆ ನೋ ಅಯ್ಯೋ ನಾನ್ ಬರ್ದ್ ಕಳಿಸ್ಬೇಕಲ್ಲ ಕರ್ಮ ಯಾಕಾದ್ರೂ ಈ ಕೋರ್ಸ್ ಬಂದಿದ್ದೀವಿ ನೋ ಇಫ್ ದಟ್ ಈಸ್ ಅ ಕೇಸ್ ಡ್ರಾಪ್ ನೌ ಓನ್ಲಿ ಈಗ್ಲೇ ಬಿಟ್ಬಿಡು ಏನೇನು ತೊಂದರೆ ಇಲ್ಲ ಬಿಕಾಸ್ ನಿನ್ನ ಲೈಫ್ ನಡೆದೇ ನಡೆಯುತ್ತೆ ನಡೆಯಲ್ಲ ಅಂತ ಹೇಳ್ತಾ ಇಲ್ಲ ನಿನ್ನ ಜೀವನ ನಡೆದೇ ನಡೆಯುತ್ತೆ ಹೆಂಗಿದೆ ಹಂಗೆ ನಡೆಯುತ್ತೆ ಬಟ್ ಇಲ್ಲಿ ನಾವು ಯಾಕೆ ಬಂದಿದ್ದೀವಿ ಅಂತಂದ್ರೆ ನನ್ನ ಇಷ್ಟು ದಿನದ ಜೀವನದಲ್ಲಿ ನಡೆದಿರೋ ಘಟನೆಗಳು ನನಗೆ ಸಾಕಾಗಿದೆ ಇನ್ನ ನನಗೆ ಇದರಲ್ಲಿ ಬದಲಾವಣೆ ಬೇಕಾಗಿದೆ ಬದಲಾವಣೆಗೆ ಆ ಶ್ರಮ ಅವಶ್ಯಕತೆ ಪುಟ್ ಎಫರ್ಟ್ಸ್ ಫಾರ್ ಯುವರ್ ಓನ್ ಸೈಕ್ ಸೊ ಕೀಪ್ ಯುವರ್ ಲಥಾರ್ಜಿಕ್ ಮೋಡ್ ಲೇಜಿ ಮೋಡ್ ಅಸೈಡ್ ಕೀಪ್ ಯುವರ್ ಹೆಸಿಟೇಷನ್ ಅಸೈಡ್ ಕೀಪ್ ಯುವರ್ ಇನ್ಸಲ್ಟ್ ಆಗತ್ತೆ ಅನ್ನೋದೊಂದು ಫೀಲಿಂಗ್ ಇದೆಯಲ್ಲ ಅದನ್ನ ಸೈಡ್ ಇಡು ಜಸ್ಟ್ ಜಂಪ್ ಇನ್ ಓಕೆ ಅದಂತಾರಲ್ಲ ಫಿಯರ್ಲೆಸ್ ಆಗಿ ಧುಮುಕ್ಬೇಕು ನೀವು You should just let go. On your mark, ready, steady, go. Thank you so much. On your mark, ready, steady, go. ಅಂದ ತಕ್ಷಣ ಓಡ್ಬಿಡ್ತೀವಲ್ಲ ಹಂಗಿರ್ಬೇಕಣ್ಣ ಲೈಫಲ್ಲಿ ಅದೆಲ್ಲ ಬಿಟ್ಬಿಟ್ಟು ನಾನ್ ನಿಮಗೋಸ್ಕರ ಮಾಡ್ತಾ ಇದ್ದೇನೆ ನಿನಗೋಸ್ಕರ
ಇದೇನು ಜಯಂತ್ ಕೈಕಿನಿ ಅವ್ರು ಬರ್ದಿರೋ ಹಾಡ ನಿನ್ನಿಂದಲೇ ನಿನ್ನಿಂದಲೇ ಎಂತ ಅದ್ಭುತ ಹಾಡದು. ಅದೇ ಹಾಡಲ್ಲ ಅವ್ರು ಬರ್ದಿದ್ದಾರೆ ಕೊನೆ ಲೈನ್ ಅಲ್ಲಿ ಬರತ್ತೆ, ನಿಂತಲ್ಲೇ ಹಾಳಾದೆ ನಿನ್ನಿಂದಲೇ. ಕುತ್ಕೊಳ್ಳೋಕು ಟೈಮ್ ಸಿಗಲ್ಲ, ನಿಂತಲ್ಲೇ ಹಾಳಾಗ್ತೀವಿ. ಲೈಫ್ ಈಸ್ ನಾಟ್ ಅಬೌಟ್ ನಿನ್ನಿಂದಲೇ, ಲೈಫ್ ಈಸ್ ಆಲ್ ಅಬೌಟ್ ನನ್ನಿಂದಲೇ. ಇಟ್ಸ್ ಆಲ್ ಅಬೌಟ್ ಮೈ ಲೈಫ್, ನನ್ನ ಜೀವನ ನನಗೆ ಹೆಂಗ್ ಬೇಕೋ ಹಂಗೆ ಅದನ್ನ ಶೇಪ್ ಮಾಡ್ಕೋತೇನೆ. ಆ ಒಂದು ಏನು ಕ್ಷಮತೆನ ನಾನು ಬೆಳೆಸ್ಕೋತೇನೆ ಅನ್ನೋ ನಂಬಿಕೆ ಬರಬೇಕಾಗತ್ತೆ. ಡ್ರೀಮ್ ಯು ಹ್ಯಾವ್ ಆಲ್ರೆಡಿ, ವಿ ಹ್ಯಾವ್ ಹರ್ಡ್ ಎಸ್ಟರ್ಡೆ. ನೆಕ್ಸ್ಟ್ 3 months ಪುಟ್ ಎಫರ್ಟ್ಸ್, ಸಿನ್ಸಿಯರ್ ಎಫರ್ಟ್ಸ್, 100% ಕಮಿಟ್ಮೆಂಟ್, ನೋ ಶಾರ್ಟ್ ಕಟ್ಸ್, ಕಂಪ್ಲೀಟ್ ಎನರ್ಜಿ. ವಾಟ್ ಎವರ್ ಯು ಡೂ, ಡೂ ಇಟ್ ಕಂಪ್ಲೀಟ್, ಡೂ ಇಟ್ 100% ಅಂಡ್ ಡೂ ಇಟ್ ಸ್ಯಾಟಿಸ್ಫ್ಯಾಕ್ಷನ್ ಇಂದ ಮಾಡು. ಓಕೆ, ಅಂಡ್ ಯು ವಿಲ್ ಸಿ ಯುವರ್ ಅಚೀವ್ಮೆಂಟ್ಸ್ ವಿಲ್ ಬಿ ವೇಟಿಂಗ್. ಅದರ್ವೈಸ್ ಡ್ರೀಮ್ ಮೈನಸ್ ಎಫರ್ಟ್ಸ್ ಇಸ್ ಈಕ್ವಲ್ ಟು ಡ್ರೀಮ್ಸ್. ಅವಾಗ ಬಯೋಕ್ ಶುರು ಮಾಡು. ಕರಿಯರ್ ಕನೆಕ್ಟ್ ವೇಸ್ಟ್ ಕಣೆ ಪ್ರೋಗ್ರಾಮು ಏನು ಹೇಳ್ಕೊಡಲ್ಲ. ಬರ್ತಾರೆ, ಕ್ಲಾಸ್ ತಗೋತಾರೆ, ಆನ್ಲೈನ್ ಕ್ಲಾಸ್ ಮಾಡ್ತಾರೆ, ಅದನ್ ಮಾಡು ಇದನ್ ಮಾಡು, ಅಸೈನ್ಮೆಂಟ್ ಕಳಿಸು, ಇಂಗ್ಲಿಷ್ ಅಲ್ಲಿ ಮಾತಾಡು, ಬರೇ ಇದನ್ನೇ ಹೇಳ್ತಾರೆ. ಮಣ್ಣು ಏನು ಮಾಡಲ್ಲ. ನಮ್ ದೇಶ ಹಾಳಾಗಿದೆ, ಜಗತ್ ಹಾಳಾಗಿದೆ, ನಮ್ ಸೊಸೈಟಿ ಹಾಳಾಗಿದೆ, ದೇರ್ ಫಾರ್ ನಾನು ಹಾಳಾಗ್ತೇನೆ. ಕಾಂಗ್ರ್ಯಾಚುಲೇಷನ್ಸ್, ಬೈ, ಯು ಕ್ಯಾನ್, ಯು ಆರ್ ಮೋಸ್ಟ್ ವೆಲ್ಕಮ್ ಟು ಬ್ಲೇಮ್ ಅಸ್. ಬಟ್ ಅದರಿಂದ ನಮ್ಮ ಸಂಸ್ಥೆ ಆಯ್ತು, ನಮ್ಮ ಜೀವನ ಆಯ್ತು, ಯಾವುದು ಹಾಳಾಗಲ್ಲ. ವಿ ವಿಲ್ ಕಂಟಿನ್ಯೂ ಡೂಯಿಂಗ್ ಬಿಕಾಸ್ ನಮಗದೊಂಥರ ಹುಚ್ಚುತನ ಇದೆ. ಇದು ಹುಚ್ಚರು ಮಾಡೋ ಕೆಲಸ, ಬುದ್ಧಿವಂತರು ಮಾಡೋ ಕೆಲಸ ಅಲ್ಲ. ಈ ತರ ಪ್ರಾಜೆಕ್ಟ್ ಗಳನ್ನ ಬುದ್ಧಿವಂತರು ಮಾಡಲ್ಲ, ಯಾಕಂದ್ರೆ ಇಲ್ಲಿ ನಮ್ಮ ತನವನ್ನ ಬಿಟ್ಟು ನಾವು ಎಕ್ಸ್ಟ್ರಾ ಏನಾದ್ರೂ ಕೊಡ್ಬೇಕಾಗತ್ತೆ. ಹೌದಾ? ಸೊ ನಾವು ವಿ ವಿಲ್ ಕೀಪ್ ಡೂಯಿಂಗ್ ಇಟ್. ವಿ ವಿಲ್ ಫೈಂಡ್ ಸಮ್ ಅದರ್ ಸ್ಟೂಡೆಂಟ್ಸ್ ಅಂಡ್ ವಿ ವಿಲ್ ಕೀಪ್ ಡೂಯಿಂಗ್ ಇಟ್. And this is what we have started doing it from almost 2008 in the nei tarad project na maadkon bandavarge. We will continue doing it, if not you, somebody else. But beta, what about your life? You have got an opportunity where you are getting free training program, free laptop, free counselings, free mentors, such a good environment, job opportunity. What else you want? So don't miss it, don't miss it. So stop complaining. ಅದೇ ಹೇಳ್ದಲ್ಲ, ಇಫ್ ಯು ಕಾನ್ ಡೂ ಇಟ್, ಅಕ್ಸೆಪ್ಟ್ ಇಟ್. ಓಕೆ ಫೈನ್ ಸರ್, ಪ್ರವೀಣಣ್ಣ ನನ್ನಿಂದ ಇವೆಲ್ಲ ಮಾಡೋಕ್ಕಾಗಲ್ಲ, ಸೊ ಐ ಡೋಂಟ್ ವಾಂಟ್ ಟು ಡೂ ಇಟ್. ಅಕ್ಸೆಪ್ಟ್ ಇಟ್, ಬಟ್ ಡೋಂಟ್ ಕಂಪ್ಲೇನ್, ಬಿಕಾಸ್ ಪೀಪಲ್ ವಿಲ್ ಗೆಟ್ ಟು ನೋ ಹೂಸ್ ಮಿಸ್ಟೇಕ್ ಇಸ್. ದರ್ ಇಸ್ ಸಮಥಿಂಗ್, ಅ ವರ್ಡ್ ಅದೆಲ್ಲ, ನೋ ಪೇನ್ ನೋ ಗೇನ್. ಓಕೆ, ದಿಸ್ ಅಪ್ಲೈಸ್ ಹಿಯರ್. ವಾಟ್ ಈಸ್ ಅ ಪೇನ್? ಇದಂತರೂ ನಾವು ಬಾಕ್ಸಿಂಗ್ ಆಟ ಆಡ್ತಾ ಇಲ್ಲ ಜಿ ಎಫ್ ಎಸ್ ಅಲ್ಲಿ, ಕರಿಯರ್ ಕನೆಕ್ಟ್ ಅಲ್ಲಿ ನಾವು ಬಾಕ್ಸಿಂಗ್ ಆಟ ಆಡ್ತಾ ಇಲ್ಲ. ಇಲ್ಲಿ ಫಿಸಿಕಲ್ ಆಗಿ ಹೊರತ ಬೀಳಲ್ಲ, ಬಟ್ ಮೆಂಟಲಿ ದೇರ್ ವಿಲ್ ಬಿ ಲಾಟ್ ಆಫ್ ಟಾರ್ಚರ್ ಫಾರ್ ಯು. ಸ್ಕಿಲ್ ಡೆವಲಪ್ಮೆಂಟ್ ಇಸ್ ಅ ವೆರಿ ಬೋರಿಂಗ್ ಪ್ರೊಸೆಸ್, ಲೆಟ್ ಮೀ ಟೆಲ್ ಯು. ಸ್ಕಿಲ್ ಡೆವಲಪ್ಮೆಂಟ್ ಇಸ್ ಅ ವೆರಿ ಬೋರಿಂಗ್ ಪ್ರೊಸೆಸ್, ಯಾಕಂದ್ರೆ ದ ಸೇಮ್ ಆಕ್ಷನ್ ಯು ಹ್ಯಾವ್ ಟು ರಿಪೀಟ್ ಓವರ್ ಅಗೇನ್. ಅದನ್ನೇ ಮಾಡಿದ್ದನ್ನೇ ಮಾಡ್ಬೇಕು, ಮಾಡಿದ್ದನ್ನೇ ಮಾಡ್ಬೇಕು, ದನ್ ಓನ್ಲಿ ದಟ್ ಸ್ಕಿಲ್ ವಿಲ್ ಕಮ್. ಹೌದಾ? ಎವ್ರಿ ಟೈಮ್ ಹೊಸದ್ ಮಾಡ್ತೀನಿ ಅಂದ್ರೆ ಸ್ಕಿಲ್ ಬರಲ್ಲ. ಸೊ ಲೈಕ್ ಯು ಫೀಲ್ ಬೋರ್ಡ್, ಅಯ್ಯೋ ಬೇಜಾರ, ಬಟ್ ನೋ, ಡೋಂಟ್ ಗಿವ್ ಅಪ್, ಕೀಪ್ ಡೂಯಿಂಗ್ ಇಟ್. ವೆನ್ ಯು ಟೇಕ್ ದಟ್ ಪೇನ್, ಯು ಹ್ಯಾವ್ ಸಮಥಿಂಗ್ ಟು ಗೇನ್. Any questions on this so far? No, sir. Okay, thank you. Let's go to this another formula. ಜೊತೆಕೊ ನನಗೆ ಸಿಕ್ಕಾಪಟ್ಟೆ ನಿಮಗೆ ಫಾರ್ಮುಲಾಸ್ಗಳನ್ನ ಕಲಿಸ್ಬೇಕು ಅಂತ ಸಿಕ್ಕಾಪಟ್ಟೆ ಮೂಡ್ ಬರ್ತಾ ಇದೆ. This is something which I have tried. Okay, nanu nanna jeevanadalli nan try madidene, it has worked for me, and I believe that at least obbro ibbrigo ee ondu 30 janralli ond obbrigo ibbrigo definite agide help aagabodu anno swarthadinda helta idene. But avaru yaru obbro ibbro anta nanu gottilla. I just tell you, ee efforts anta heltivalla niswarthavagi naavu namage efforts aagbekalla, adukondu roodi maadkobeku naavu. Like we have to make a preparation. Adukke enu andre, I have two rules. So rule number 1 is 23 plus 1 rule, and rule number 2 is 22 plus 2 rule. So let's understand 23 plus 1. What is this 23 plus 1? 23 plus 1 is equal to 24. Okay, 24. Okay, what is this 24 andre, right? Number of hours in a day, 24 gantegalu, correct? Yeah, yes sir. 24 hours ellargu ide, nam ellargu 24 hours ide, ist dinadindanu ist varshadindanu. ಸೊ ನಾವು ನಮ್ಮ ದಿನದ ರುಟೀನ್ ಅನ್ನ, ಡೈಲಿ ರುಟೀನ್ ನಾವು ಹೆಂಗ್ ಸೆಟ್ ಮಾಡ್ತೀವಿ? ಅಕಾರ್ಡಿಂಗ್ ಟು 24 ಅವರ್ಸ್. ಹೌದಾ? ಬೆಳಗ್ಗೆ ಎಷ್ಟು ಗಂಟೆ ಕೇಳಬೇಕು, ನಾನು 6 ಗಂಟೆ ಮಲ್ಕೋಬೇಕು, 2 ಅವರ್ ಟಿವಿ ನೋಡ್ಬೇಕು, ಕ್ಲಾಸ್ ಅಟೆಂಡ್ ಮಾಡ್ಬೇಕು, ಹೊರಗಡೆ ಹೋಗ್ಬೇಕು, ಊಟ ಮಾಡ್ಬೇಕು, ಸ್ನಾನ ಮಾಡ್ಬೇಕು, ಟಾಯ್ಲೆಟ್ ಹೋಗ್ಬೇಕು, ಎಲ್ಲಾ ಆಕ್ಟಿವಿಟೀಸ್ ಅನ್ನು ನಾವು 24 ಗಂಟೆ ಟೈಮ್ ಫ್ರೇಮ್ಗೆ, ಆ ಒಂದು ರೆಫರೆನ್ಸ್ಗೆ, 24 ಅವರ್ಸ್ ರೆಫರೆನ್ಸ್ ಪಾಯಿಂಟ್ಗೆ ಸೆಟ್ ಮಾಡಿಕೊಂಡು ಇಷ್ಟು ವರ್ಷ ಬಂದಿದ್ದೀವಿ.
ಆದ್ರೆ ನನ್ನ ಏನೋ ಒಂದು ಥಿಯರಿ ಅಂತಂದ್ರೆ ಇನ್ ಕೇಸ್ ಜಗತ್ತಲ್ಲಿ ನಮ್ಮ ಜೀವನದಲ್ಲಿ ದಿನಕ್ಕೆ 24 ಗಂಟೆ ಇಲ್ದೇನೆ ಕೇವಲ 23 ಗಂಟೆಗಳ ಅಷ್ಟೇ ಇತ್ತು ಅಂದ್ರೆ ನಾವು ಜೀವನ ಮಾಡ್ತಿದ್ವೋ ಅಥವಾ ಮಾಡ್ತಿರ್ಲಿಲ್ವೋ ಮಾಡ್ಲೇಬೇಕಲ್ಲ ದರ್ ಇಸ್ ಅದರ್ ವೇಸ್ ಅದರ್ ವೇ ಕರೆಕ್ಟ್ ಸೊ ಹಂಗಿದ್ರೆ ಸಿಂಪಲ್ ಇನ್ಮೇಲೆ ಏನ್ ಅನ್ಕೊಳ್ದು ಬಿಟ್ಟ ನಮಗೆ ನಮ್ಮ ಜೀವನದಲ್ಲಿ ದಿನಕ್ಕೆ 24 ಗಂಟೆಗಳಿಲ್ಲ ನಮಗೆ ನಮ್ಮ ಜೀವನದಲ್ಲಿ ಕೇವಲ ವಿ ಹ್ಯಾವ್ 23 ಅವರ್ಸ್ ಸೊ ಎಂಟೈರ್ ದಿನ ಇಷ್ಟು ವರ್ಷ ಏನ್ ಮಾಡಿದೀವಲ್ಲ ಅದು ಎಲ್ಲಾ ರೂಟೀನ್ ಅನ್ನ 23 ಗಂಟೆ ಟೈಮ್ ಫ್ರೇಮ್ ಗೆ ಸೆಟ್ ಮಾಡ್ಕೊಂಡ್ಬಿಡೋದು ಅಣ್ಣ ಮತ್ತೆ ಮಿಕ್ಕಿರೋ 1 ಅವರ್ ಏನ್ ಮಾಡ್ಕೊಳ್ಳೋದು ಆ ಮಿಕ್ಕಿರೋ 1 ಅವರ್ ಏನಿದೆಲ್ಲ ದಟ್ ಈಸ್ ಫಾರ್ ಯುವರ್ ಪರ್ಸನಲ್ ನಾಲೆಜ್ ಗ್ರೋತ್ ರೀಡ್ ಸಮಥಿಂಗ್ ಅಪಾರ್ಟ್ ಫ್ರಮ್ ಯುವರ್ ರೆಗ್ಯುಲರ್ ಸಿಲೆಬಸ್ ಬುಕ್ಸ್ something you should read 1 hour every day whether it is half an hour in the morning half an hour in the evening bekkad barli hari brahma barli pralaya barli bhukamp agli that 1 hour you should not miss yakandre now horagade ello ond kade male bartha idare nam uta bidalla nidre bidalla toilet hogod bidalla snana madod bidalla ivanella now martiva heng routine na tappisde martivalla hangene in munde 23 gante jagattige ishtina yen martidralla adanne maarkondu hogona but that 1 hour is for me nanagoskara I will upgrade my knowledge ishtina nanage yavud bandilla nanage yen gottagilla ad yavudo ond vishaya agirbodu but start acquiring knowledge 1 hour every day from this day onwards so yenagutte ana yenagutte ee 1 hour nanu odkolodrinda yenagutte you know what yenagutte knowledge is power you will not be knowing next 2 or 3 years if you read daily 1 hour okay daily 1 hour 365 hours in a year 3 years approximately 1000 hours if you read you are a knowledgeable person and you must be knowing ಎಲ್ಲಿ ನಾಲೆಜ್ ಇರುತ್ತೆ ಅಲ್ಲಿ ಗೌರವ ಇದ್ದೇ ಇರುತ್ತೆ ಕರೆಕ್ಟಾ ಮೇ ಬಿ ಲೈಕ್ ಇಫ್ ಯು ಆರ್ ಪ್ಲಾನಿಂಗ್ ಟು ಪ್ರಿಪೇರ್ ಎನಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಥವಾ ಏನೋ ಒಂದು ಪ್ರಿಪೇರ್ ಮಾಡ್ತಾ ಇದೀಯಾ ಬಟ್ ಜೊತೆಗೆ ಇದು ಕೋರ್ಸ್ ನಾನು ಮಾಡ್ಕೋತಾ ಇದ್ದೇನೆ ಕರಿಯರ್ ಕನೆಕ್ಟ್ ಮಾಡ್ತಾ ಇದ್ದೇನೆ ಅಣ್ಣ ಆ ಕೋರ್ಸ್ ಹೆಂಗ್ ಮಾಡ್ಕೊಳ್ಳೋಣ ಟೈಮ್ ಸಿಗ್ತಾ ಇಲ್ಲ ದಿಸ್ 1 hour ಡೆಡಿಕೇಟ್ ದಿಸ್ 1 hour ಫಾರ್ ದಟ್ ಇದ್ರ ಜೊತೆ ಇದನ್ನ ಕರಿಯರ್ ಕನೆಕ್ಟ್ ಗೆ ಸಂಬಂಧಪಟ್ಟಿದ್ದು ಏನ್ ಮಾಡ್ಬೇಕು ಅದನ್ನ 23 hours ಅಲ್ಲಿ ಮಾಡ್ತೇನೆ ಇನ್ನ ನಾ 3 years ಬಿಟ್ಟಾದ್ಮೇಲೆ ನಾನು ಯಾವ್ದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರಬೇಕಾಗಿದೆ ಸಿವಿಲ್ ಸರ್ವಿಸ್ ಎಕ್ಸಾಮ್ ಬರಬೇಕಾಗಿದೆ ಅದ್ರ ತಯಾರಿ ಮಾಡ್ತಾ ಇದ್ದೇನೆ 1 hour ಸ್ಟಾರ್ಟ್ ಫ್ರಮ್ ದಿಸ್ ಡೇ ಡೈಲಿ 1 hour ಫಾರ್ ಯುವರ್ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಅಂಡ್ 23 hours ಫಾರ್ ಯುವರ್ ರೆಗ್ಯುಲರ್ ರೂಟೀನ್ ಅಣ್ಣ 1 hour ನಂಗೆ ಸಾಕಾಗಲ್ಲ ಅಣ್ಣ ಮೇಕ್ ಇಟ್ 2 hours ಚೇಂಜ್ ಇಟ್ 22 plus 2 ಫಾರ್ ರೆಗ್ಯುಲರ್ ರೂಟೀನ್ 2 hours ಫಾರ್ ದಿಸ್ ಸ್ಟಡಿ ಇದು ಲೆಟ್ ಅಸ್ ಓನ್ಲಿ ಸ್ಟಿಕ್ ಟು ದಿಸ್ ಇನಿಷಿಯಲಿ ಸೆಕೆಂಡ್ ಫಾರ್ಮುಲಾ ಬೇರೆ ಇದೆ ಅದನ್ನ ಹೇಳ್ತೀನಿ ಕೇಳು 23 plus 1 ಅಕ್ಕ ಅರ್ಥ ಆಯ್ತಾ ಇದು ಅರ್ಥ ಆಯ್ತಾ 23 plus 1 1 hour pure knowledge for my sake okay aitana okay idu na maadkobodu ideno kelagade eno ond formula innond hostag hakidiyala ana 22 plus 2 adu ond eno helbidu okay yen aitiga dina 24 gante iga in munde nanage 24 gante alla now it is only 23 hours so 1 hour is for my personal knowledge adana side bitbidu in mikkideno 23 hours ide ಆ 23 hours ಅಲ್ಲಿ ಐ ವಿಲ್ ಕಟ್ 1 more hour ಸೊ ಇಟ್ ಬಿಕಮ್ಸ್ ನೌ 22 ಓಕೆ ಸೊ 23 ಗಂಟೆಯಲ್ಲಿ 1 hour ನಾನು ಮೈನಸ್ ಮಾಡ್ಕೊಂಡ್ರೆ ಐ ಆಮ್ ಲೆಫ್ಟ್ ವಿತ್ 22 ಸೊ ಟೋಟಲ್ ನನ್ನ ಹತ್ರ ಫ್ರೀ ಆಗಿ ಸಿಗೋ ಟೈಮ್ ಅಷ್ಟು 1 hour ಫಾರ್ ಮೈ ನಾಲೆಜ್ ಪ್ಲಸ್ 1 more ಎಕ್ಸ್ಟ್ರಾ ಅವರ್ ದಟ್ ಈಸ್ ವೈ ದ ನೆಕ್ಸ್ಟ್ ಫಾರ್ಮುಲಾ ಇಸ್ 22 plus 2 ಹಂಗಿದ್ರೆ ಏನು ಇನ್ಮೇಲೆ ಹೊಸ ಮೈಂಡ್ ಸೆಟ್ ಏನು ಅಂದ್ರೆ ನನಗೆ ಜೀವನಕ್ಕೆ ಇರೋದು 22 ಗಂಟೆ ದಿನಕ್ಕೆ so I will set my day accordingly mikkiro 2 hour alli 1 hour nanu odkolakke nan spend maartta idene hangidre innu 1 hour en maadbekanna invest on your health and this is a right time you should inculcate these kind of activities whether it can be jogging gymming walking swimming yogasana whatever it is okay do some physical activities to keep your body healthy ಯಾಕಂದ್ರೆ ಏನಾಗತ್ತೆ ಪುಟ ಅರ್ಥ ಮಾಡ್ಕೋ ಇಫ್ ಯು ಡೋಂಟ್ ಟೇಕ್ ಕೇರ್ ಆಫ್ ಯುವರ್ ಬಾಡಿ ರೈಟ್ ನೌ ದ ವೇ ವಿ ಆರ್ ಚೇಂಜಿಂಗ್ ಅವರ್ ಲೈಫ್ ಸ್ಟೈಲ್ಸ್ ದ ವೇ ವಿ ಆರ್ ಈಟಿಂಗ್ ದ ಫುಡ್ಸ್ ಓಕೆ ದೇ ಆರ್ ಸೀರಿಯಸ್ಲಿ ಡ್ಯಾಮೇಜಿಂಗ್ ದ ಹೆಲ್ತ್ ಒನ್ಸ್ ದ ಹೆಲ್ತ್ ಈಸ್ ಡ್ಯಾಮೇಜ್ಡ್ ಫಾರ್ ಎಕ್ಸಾಂಪಲ್ ನಿನ್ನೆ ನನ್ನ ಇಂಟ್ರೊಡಕ್ಷನ್ ವಿಡಿಯೋ ತೋರಿಸಬೇಕಾದ್ರೆ ಕೊನೆಗೊಂದು ಸೆಕ್ಷನ್ ಬಂದಿತ್ತು ಬೈಕ್ ರೈಡಿಂಗ್ ಬಗ್ಗೆ ಬಂದಿತ್ತು
Maybe some of you might have seen me coming to your camps on bike. Sikka patte huchur tara bike to ella kade suttide nanu. Almost I'm done with 2.5 lakh kilometers on bike. Adondena huchthana itappa ella kade bike tagondu hogbeku anta. So what has happened, you know, something when you do it extreme, that has got some adverse effect. So nanna spinal cord, the lower spinal cord part varatala, L3, L4, L5, S1, two discs are slipped now. I have a slip disc issue. I was on bed rest for almost 4 months in the month of January, December, January. I was on bed rest for 4 months. Also nanna jogging madak hogbitu nanna right kalina meniscus tear agibittu. I was again like both almost on the same time, right? And I have undergone knee surgery. The problem is I cannot put more pressure on my knee. I cannot do any long distance running or something maado hagilla. And weightlifting I should not do because of my lower back spine slip issue. So yenagutte, when you come into a situation, when you come into a situation where your body is not supporting, then you cannot invest your time on health. Please understand. So what I have done is I've changed the activities. So nannage physical activities weight lift madide bere yen madbekala, I am working on those. But please do not wait until doctors tell you that beta you are already 40 plus, ninige diabetes bandide, BP bandide, so you should do these exercise, diet madu anta helskobeda. ಯಾಕಂದ್ರೆ ಆರೋಗ್ಯವೇ ಭಾಗ್ಯ. ಆರೋಗ್ಯ ನನ್ನ ಹತ್ರ ಇತ್ತು, ನನ್ನ ಹತ್ರ ನನ್ನ ನಾಲೆಜ್ ಇತ್ತು ಅಂದ್ರೆ ಯಾರು ನಮ್ಮನ್ನ ಬಟ್ ಮಾಡಿ ನಿಲ್ಸೋಕಾಗಲ್ಲ. ಐ ಆಮ್ ಬಿಕಮ್ ಸುಪ್ರೀಂ ಅಟ್ ಲೀಸ್ಟ್ ಇನ್ ಮೈ ಲೈಫ್. ಸೋ ಮೈ ಡಿಯರ್ ಫ್ರೆಂಡ್ಸ್, ಇಟ್ ಈಸ್ ಮೈ ಸಿನ್ಸಿಯರ್ ರಿಕ್ವೆಸ್ಟ್ ಆಸ್ ಅ ಬ್ರದರ್, ಯು ನೀಡ್ ಟು ಸ್ಟಾರ್ಟ್ ಇನ್ವೆಸ್ಟಿಂಗ್. ಅಣ್ಣ ನಾನು ಅಂತ ಪರ್ಯಂತ ದಪ್ಪ ಇಲ್ಲ ಅಣ್ಣ, ನಾನು ಕರೆಕ್ಟ್ ಆಗಿದ್ದೀನಿ ಫಿಸಿಕಲಿ, ನಾ ಆಮ್ ಫಿಟ್. ಸೊ ಹೂ ಇಸ್ ಟೆಲಿಂಗ್ ಯು ದಪ್ಪ ಇರೋರು ತೆಳಗಾಗೋಕೆ ಯಾರಾದ್ರೂ ಹೇಳ್ತಾ ಇದಾರೆ ಇಲ್ಲಿ? ತೆಳಗಿರೋರು ದಪ್ಪಾಗೋಕೆ ಯಾರಾದ್ರೂ ಹೇಳ್ತಾ ಇದಾರೆ? ಐ ಆಮ್ ನಾಟ್ ಮೇಕಿಂಗ್ ಎನಿ ಕಾಮೆಂಟ್ ಆರ್ ಎನಿ ರಿಮಾರ್ಕ್ ಆನ್ ಯುವರ್ ಫಿಸಿಕಲ್ ಸ್ಟ್ರಕ್ಚರ್. ಇಟ್ ಈಸ್ ಅಬೌಟ್ ಟು ಕೀಪ್ ಅ ಗುಡ್ ಹೆಲ್ತ್. ಓಕೆ, 1 hour ಇಫ್ ಯು ಗೀವ್ ಅ ಪ್ರಾಪರ್ ಅಟೆನ್ಷನ್ ಟು ಯುವರ್ ಬಾಡಿ, ದಿಸ್ ಬಾಡಿ ವಿಲ್ ಟೇಕ್ ಕೇರ್ ಆಫ್ ರೆಸ್ಟ್ 22 hours ಆಫ್ ನೆಕ್ಸ್ಟ್ 23 hours. ಇನ್ಫ್ಯಾಕ್ಟ್ 1 hour ನಿನ್ನ ಬಾಡಿಗೆ ನೀನು ಪ್ರಾಪರ್ ಆಗಿ ವ್ಯಾಯಾಮ ಕೊಟ್ರೆ ಮಿಕ್ಕಿರೋ 23 ಗಂಟೆ ಅದನ್ನ ನಿನ್ನ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಇಫ್ ಯು ಡೋಂಟ್ ಟೇಕ್ ಕೇರ್ ಆಫ್ ಯುವರ್ ಓನ್ ಬಾಡಿ, ಸಂಬಡಿ ಎಲ್ಸ್ ವಿಲ್ ಟೇಕ್ ಕೇರ್ ಆಫ್ ಯುವರ್ ಬಾಡಿ ಬೈ ಇಂಜೆಕ್ಟಿಂಗ್ ಮೆಡಿಸಿನ್ಸ್. ಸೊ ಮೈ ಡಿಯರ್ ಫ್ರೆಂಡ್ಸ್, ದಿಸ್ ಇಸ್ ಅ ನ್ಯೂ ರೂಲ್ ಫಾರ್ ಅವರ್ ಲೈಫ್. ಇಫ್ ಯು ಕ್ಯಾನ್ ಅಟ್ ಲೀಸ್ಟ್ ಸ್ಟಾರ್ಟ್ ವಿತ್ 23 plus 1, ಸ್ಟಾರ್ಟ್ ಇನ್ವೆಸ್ಟಿಂಗ್ 1 hour ಇನ್ ಯುವರ್ ನಾಲೆಜ್, ಅಂಡ್ ಆಫ್ಟರ್ 1 week 15 days, ಇಫ್ ಯು ಆರ್ ಕಂಫರ್ಟೇಬಲ್, ಎಸ್ ನಾನು ಇದು ಸರಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೇನೆ, ದೆನ್ ಆಲ್ಸೋ ಟೇಕ್ ಔಟ್ 1 hour ಫ್ರಮ್ ದ 23 hours, ಮೇಕ್ ಇಟ್ 22 hours ಅ ಡೇ. ನಮ್ಮ ದಿನವನ್ನ, ದಿನದ ರೂಟೀನ್ ಅನ್ನ 22 hours ಗೆ ಸೆಟ್ ಮಾಡೋಕೆ ಜಾಸ್ತಿ ಏನೇನು ಸರ್ಕಸ್ ಇಲ್ಲ. ಬೇಕು ಅಂದ್ರೆ ಮಾಡ್ಕೊಳಕ್ ಆಗತ್ತೆ ಕಣೋ. ಆಟ ಆಡ್ಕೊಳಕ್ಕೆ, ಗೇಮ್ ಮಾಡ್ಕೊಳಕ್ಕೆ, ಮೆಸೇಜ್ ಮಾಡ್ಕೊಳಕ್ಕೆ ನಮ್ಗೆ ಟೈಮ್ ಸಿಗತ್ತೆ ಅಂತ ನನಗೋಸ್ಕರ ತಕೊಳಕ್ ಆಗಲ್ವಾ? ಸೊ ದಟ್ಸ್ ಪ್ಯೂರ್ಲಿ ಮೈಂಡ್ ಸೆಟ್. ಸೆಟ್ ಇಟ್, ಟೇಕ್ ಕೇರ್ ಆಫ್ ಯುವರ್ ಹೆಲ್ತ್ ಅಂಡ್ ಟೇಕ್ ಕೇರ್ ಆಫ್ ಯುವರ್ ನಾಲೆಜ್, ಅಂಡ್ ಬೋತ್ ವಿಲ್ ಟೇಕ್ ಯುವರ್ ಲಾಂಗ್ ವೇ. ಎನಿ ಕ್ವೆಶನ್ಸ್ ಆನ್ ದಿಸ್? ಅಂಡರ್ಸ್ಟುಡ್? ಪ್ರಾಕ್ಟಿಕಲಿ ಮಾಡಬಹುದಾ? ಸದೃಢ ದೇಹ ಸದೃಢ ಮನಸ್ಸು, ಎಸ್. ಅದು ನಮ್ಮ ನಮ್ಮ ಇದ್ರಾಗೇನು, ನಮ್ಮ ಸಂಸ್ಕಾರದೊಳಗು ನಮ್ಮ ವೇದಗಳಲ್ಲೆಲ್ಲ ಬಂದಿದ್ದೇನು ಅಂತಂದ್ರ, ಸದೃಢ ದೇಹ ಮದಿರಬೇಕು, ಸದೃಢ ಮನಸ್ಸಿರಬೇಕು ಅಂತ ಹೇಳ್ತಾರಲ್ಲ. ಆ ಸದೃಢ ಮನಸ್ಸು ಯಾವಾಗ ಬರ್ತದೆ? ವೆನ್ ಯು ರೀಡ್ ಲಾಟ್ ಆಫ್ ಥಿಂಗ್ಸ್. ಅನ್ಫಾರ್ಚುನೇಟ್ಲಿ ವಿ ಹ್ ಮಿಸ್ ರೀಡಿಂಗ್ ಲಾಟ್ ಆಫ್ ಥಿಂಗ್ಸ್, ಮೈ ಡಿಯರ್ ಫ್ರೆಂಡ್ಸ್. ಆ ಸದೃಢ ಮನಸ್ಸು ಬರ್ತದೆ, ದಟ್ ಗೀವ್ಸ್ ಯು ಲಾಟ್ ಆಫ್ ಸ್ಟೆಬಿಲಿಟಿ, ವಿಚ್ ಕ್ಯಾನ್ ಹೋಲ್ಡ್ ಲಾಟ್ ಆಫ್ ಇಮೋಷನ್ಸ್. ಅಂಡ್ ಸದೃಢ ದೇಹ, ಈ ಹೊರಗಡೆ ನಮ್ಮ ವಾತಾವರಣ ಇದೆ, ಜಂಕ್ ಫುಡ್ಸ್ ತಿಂತ ಇದೀವಿ, ಈ ಏನದಲ್ಲ ಏನು ಕಂಟಾಮಿನೇಟೆಡ್ ವಾಟರ್ಸ್ ಕುಡಿತೀವಿ, ಲಾಟ್ ಆಫ್ ಥಿಂಗ್ಸ್ ವಿ ಆರ್ ಎಕ್ಸ್ಪೋಸ್. ನಮ್ದು ಹೆಂಗಾಗಿದೆ ಅಂದ್ರೆ, ಬಾಡಿ ಅನ್ನೋದು ರೋಗಗಳಿಗೆ ವೆಲ್ಕಮ್ ಮಾಡ್ತದೆ. ಬಾರೋ ಬಾರೋ ಬಾರೋ, ಐ ಆಮ್ ರೆಡಿ, ಕಮ್ ಹಿಯರ್ ಅಂತಂದು. ಸೊ ಲೆಟ್ ಅಸ್ ಟೇಕ್ ಕೇರ್ ಆಫ್ ಅವರ್ ಸೆಲ್ಫ್, ಅಂಡ್ ದಿಸ್ ಇಸ್ ಸಮಥಿಂಗ್ ವಿಲ್ ಮೇಕ್ ಅಸ್ ಡಿಸಿಪ್ಲೈನ್ಡ್. ಯಾಕಂದ್ರೆ ನಾನು ನಾಳೆ ಕ್ಲಾಸ್ ಅಲ್ಲಿ ಹೇಳೋ ಒಂದು ಮಾತನ್ನ ಇವತ್ತು ಹೇಳ್ತೇನೆ. ಪ್ರೊಫೆಷನಲ್ ಲೈಫ್ ಅಲ್ಲಿ ನಮ್ಗೆ ಏನಾದ್ರೂ ಡಿಸಿಪ್ಲೈನ್ ಬರಬೇಕು ಅಂದ್ರೆ ಪರ್ಸನಲ್ ಲೈಫ್ ಅಲ್ಲಿ ಡಿಸಿಪ್ಲೈನ್ ಇರಬೇಕು, ಪ್ರೊಫೆಷನಲ್ ಲೈಫ್ ಅಲ್ಲಿ ಎಫೆಕ್ಟಿವ್ನೆಸ್ ಬರಬೇಕು, ಅಲ್ಲೊಂದು ನನಗೊಂದು ಕ್ಷಮತೆ ಬರಬೇಕು ಅಂದ್ರೆ ಪರ್ಸನಲ್ ಲೈಫ್ ಅಲ್ಲಿ ಆ ಕ್ಷಮತೆ ಇರಬೇಕು. ಪ್ರೊಫೆಷನಲ್ ಲೈಫ್ ಅಲ್ಲಿ ಆರ್ಗನೈಸ್ಡ್ ಆಗಿ ನಾನು ಕೆಲಸ ಮಾಡಬೇಕು ಅಂದ್ರೆ ಪರ್ಸನಲ್ ಲೈಫ್ ಅಲ್ಲಿ ಆರ್ಗನೈಸ್ಡ್ ಆಗಿರಬೇಕು. ಪ್ರೊಫೆಷನಲ್ ಲೈಫ್ ಅಲ್ಲಿ ಡಿಸಿಪ್ಲೈನ್ ಇರಬೇಕು ಅಂದ್ರೆ ಪರ್ಸನಲ್ ಲೈಫ್ ಅಲ್ಲಿ ಡಿಸಿಪ್ಲೈನ್ ಇರಬೇಕು.
ಆ ಪರ್ಸನಲ್ ಲೈಫ್ ಅನ್ನ ನಾನು ನೆಟ್ ಗಾಗಿ ಶೇಪ್ ಮಾಡ್ಕೊಂಡ್ರೆ ಪ್ರೊಫೆಷನಲ್ ಲೈಫ್ ಆಟೋಮೆಟಿಕ್ ಆಗಿ ಬರುತ್ತೆ. ನಿನ್ನೆ ಹೇಳ್ತಾ ಇದ್ದೆ ಎರಡು ದೋಣಿ ಮೇಲೆ ಕಾಲ್ ಇಡಬೇಕಾಗತ್ತೆ, ಒಂದು ಪರ್ಸನಲ್ ಲೈಫ್ ಪ್ರೊಫೆಷನಲ್ ಲೈಫ್. ಮಾನಸಿಕವಾಗಿ ನಾವು ರೆಡಿ ಆಗಿರ್ಲಿಲ್ಲ, ಯಾಕಂದ್ರೆ ತುಂಬಾ ಮಾತುಗಳು ತುಂಬಾ ವಿಚಾರಗಳು ಬಂದು ಹೋಗಿ ಆಗ್ತವೆ. ಅಲ್ಲಿ ರೆಡಿ ಆಗಿರ್ಲಿಲ್ಲ ಅಂದ್ರೆ ಯಾವುದೋ ಒಂದು ಇಂಬ್ಯಾಲೆನ್ಸ್ ಆಗಿ ನಾವು ಬಿತ್ಕೋತೀವಿ. ಇದರ್ ವಿಲ್ ಮಿಸ್ ಅವರ್ ಪರ್ಸನಲ್ ಲೈಫ್ ಆರ್ ವಿಲ್ ಸ್ಪಾಯಿಲ್ ಅವರ್ ಪ್ರೊಫೆಷನಲ್ ಲೈಫ್. ದ ಓನ್ಲಿ ಪರ್ಸನ್ ಹೂ ಬ್ಯಾಲೆನ್ಸಸ್ ಬೋತ್ ಇಸ್ ಅ ಗುಡ್ ಹ್ಯೂಮನ್ ಬೀಯಿಂಗ್. ಸೊ ಮೈ ಡಿಯರ್ ಫ್ರೆಂಡ್ಸ್, ದಿಸ್ ಇಸ್ ಸಮಥಿಂಗ್ ವಿಚ್ ಐ ಫೆಲ್ಟ್. ಓಕೆ, ನನಗೇನಿದೆ ಅಂದ್ರೆ ನಾನು ಯಾವ್ದಾದ್ರೂ ಒಂದು ಹೊಸ ವಿಚಾರವನ್ನ ಕಲ್ತು ಹೊಸ ವಿಚಾರವನ್ನ ರೂಢಿಸ್ಕೊಂಡೆ ಅಂದ್ರೆ ಐ ಫೀಲ್ ದಟ್ ಓಕೆ, ನನ್ನವರಿಗೆ ನನ್ನ ಒಂದು ನನ್ನ ಸುತ್ತಲಿರೋರ್ಗೆ ನನ್ನ ತಿಳಿಸ್ಬೇಕು ಅನ್ನೋ ಒಂದು ಹುಚ್ಚುತನ. ಅಂಡ್ ಐ ಆಮ್ ಶೇರಿಂಗ್ ಮೈ ಪರ್ಸನಲ್ ಒಪಿನಿಯನ್ ಆನ್ ದಿಸ್. ಟ್ರೈ ಮಾಡಿ ನೋಡಿ, ಅಟ್ಲೀಸ್ಟ್ ಈ ಒಂದು ಕರಿಯರ್ ಕನೆಕ್ಟೆಡ್ ಪ್ರೋಗ್ರಾಮ್ ಎಷ್ಟು ದಿನ ನಡೆಯುತ್ತಲ್ಲ ಅಷ್ಟು ದಿನ ಅಟ್ಲೀಸ್ಟ್ ಒಂದು 3 ತಿಂಗಳು ಟ್ರೈ ಮಾಡಿ ನೋಡಿ. ಅಟ್ಲೀಸ್ಟ್ ಒಬ್ರು ಇಬ್ರು ಯಾರಾದರೂ ಟ್ರೈ ಮಾಡಿ. ವರ್ಕ್ಔಟ್ ಆಯ್ತು ಅಂತಂದ್ರೆ ಓಕೆ, ಕಾಲ್ ಮಾಡಿ ನನ್ಗೆ ಹೇಳಿ, ಅಣ್ಣ ಇದು ವರ್ಕ್ಔಟ್ ಆಗ್ತಾ ಇದೆ ಅಣ್ಣ, ಅಂಡ್ ಪ್ಲೀಸ್ ಅದಾದ್ಮೇಲೆ ಅದನ್ನ ಇನ್ನ ಸ್ವಲ್ಪ ಜನಕ್ಕೆ ಮುಟ್ಟಿಸಿ. ಲೆಟ್ಸ್ ಅಂಡರ್ಸ್ಟ್ಯಾಂಡ್ ದಿಸ್. ಓಕೆ, ಹಾಗಿದ್ರೆ ಎಫರ್ಟ್ಸ್ ಓಕೆ, ಇದರ್ಥ ಆಯ್ತಾ? Once again, I'm taking back to this, okay. I'm taking back you back to this formula: dream plus efforts is equal to achievement. ಇದರಲ್ಲಿ ಒಂದು ಮಾತು ನಾನು ಹೇಳಿದ್ದೆ ಮತ್ತೊಂದ್ಸರಿ ರಿಪೀಟ್ ಮಾಡ್ಕೊಂಡು ಹೋಗ್ತೇನೆ. ಏನು ಅಂತಂದ್ರೆ, ಕಂಟಿನ್ಯೂಸ್ ಎಫರ್ಟ್ಸ್. ಇವತ್ತು ಏನ್ ಎಫರ್ಟ್ ಹಾಕ್ತೀಯಲ್ಲ, ಇವತ್ತು ಹಾಕಿರೋ ಎಫರ್ಟ್ ನಿನ್ನ ಈ ಕರಿಯರ್ ಕನೆಕ್ಟ್ ನ ಕೊನೆ ದಿನದವರೆಗೂ ಏನ್ ಎಫರ್ಟ್ ಹಾಕ್ತೀಯಲ್ಲ ಅದನ್ನು ಇಂಪಾರ್ಟೆಂಟ್ ಆಗತ್ತೆ. ಒಂದೇ ದಿನ ಲಾಸ್ಟ್ ಡೇ ಪ್ರೀವಿಯಸ್ ಡೇ ಆಫ್ ಯುವರ್ ಈಗ ಏನಾಗುತ್ತೆ, ನಾಳೆ ಇಂಟರ್ವ್ಯೂ ಅಂದ್ರೆ ಒಂದೇ ದಿನಕ್ಕೆ ಎಫರ್ಟ್ ಹಾಕಿದ್ರೆ ಸರಿ ಹೋಗಲ್ಲ ಅಂತ ನಿನ್ನೊಂದು ಮಾತು ಹೇಳಿದಲ್ಲ, ಅದಕ್ಕೆ ಪೂರಕವಾಗಿ ಒಂದು ವಿಡಿಯೋ ತೋರಿಸ್ತೇನೆ. ಅದಾದ್ಮೇಲೆ ಈ ಡಾಮಿನೋ ಎಫೆಕ್ಟ್ ಅನ್ನ ಎಕ್ಸ್ಪ್ಲೇನ್ ಮಾಡ್ತೇನೆ. ಫಸ್ಟ್ ವಾಚ್ ದಿಸ್ ವಿಡಿಯೋ. ಓಕೆ, everybody knows about playing with dominoes, but what you may not know is that a domino can knock over another domino, which is about 1.5 times larger. So what I have here is a chain of dominoes. Each one is 1.5 times larger than the previous one. And the smallest domino is about 5 millimeters high and 1 millimeter thick. And I will carefully place it. And there are 13 dominoes, and the largest domino, it weighs about 100 pounds and is more than 1 meter tall. Ready? Boom. That was 13 dominoes. If I had 29 dominoes, the last domino would be as tall as the Empire State Building. Here we go. Okay, now we need to understand. ಏನಿದೆ ಅದು ಚಿಕ್ಕದೊಂದು ಡಾಮಿನೋ ಇಟ್ಟಿದ್ರು ಅವರು. ಹೇಳಿರೋ ಕಾನ್ಸೆಪ್ಟ್ ತುಂಬಾ ಈಸಿ ಇದೆ. ಫಿಸಿಕ್ಸ್ ಏನ್ ಹೇಳುತ್ತೆ, ಒಂದು ಡಾಮಿನೋ ಏನ್ ಎಷ್ಟು ಒಂದು ಅದರ ಆಕಾರ ಇರುತ್ತಲ್ಲ ಅದರ 1.5 times 1.5 ದೊಡ್ಡದಿರೋ ಡಾಮಿನೋನ ಬೀಳಿಸಬಹುದು. ಅದರಲ್ಲಿ ಅಷ್ಟು ಶಕ್ತಿ ಇರುತ್ತೆ. ಸ್ಮಾಲ್ ಡಾಮಿನೋ ಕ್ಯಾನ್ ನಾಕ್ ಓವರ್ ಅನದರ್ ಡಾಮಿನೋ ವಿಚ್ ಇಸ್ 1.5 times ಬಿಗ್ಗರ್. ಹಂಗ ಅವ್ರು ಏನ್ ಮಾಡಿದ್ರು, 1.5 times 1.5 times 1.5 times 1.5 times ಅದರ ಪ್ರೀವಿಯಸ್ ಇರೋ ಡಾಮಿನೋಕ್ಕಿಂತ 1.5 times 1.5 times ದೊಡ್ಡದಾಗಿಟ್ಕೊಂಡು ಹೋದ್ರು. 13th ಡಾಮಿನೋ ವಾಸ್ ಆಲ್ಮೋಸ್ಟ್ ಒಂದು ಏನೋ 50 kg ಅಷ್ಟು, 100 pounds ಅಂದ್ರೆ 50 kg ಅಷ್ಟು ದೊಡ್ಡ ವೇಟ್ ಆಗಿರೋ, ಆಲ್ಮೋಸ್ಟ್ 1 meter ಅಷ್ಟು ದೊಡ್ಡದಾಗಿರೋ ಒಂದು ಡಾಮಿನೋ ಇತ್ತು. ಅಂಡ್ ಫಸ್ಟ್ ಡಾಮಿನೋ ಪುಷ್ ಮಾಡಿದಾಗ ವೆರಿ ಲೈಕ್ 1 inch ಸ್ಮಾಲ್ ಡಾಮಿನೋ ದೊಡ್ಡ ಡಾಮಿನೋನ ಬೀಳಿಸ್ತು. ಕ್ಯಾನ್ ಯು ಅಂಡರ್ಸ್ಟ್ಯಾಂಡ್? ಸೇಮ್ ಥಿಂಗ್. ಅದನ್ನ ಇನ್ನೊಂದು ಪ್ರಪೋರ್ಷನಲ್ ಕೊಟ್ರೆ, ಫಸ್ಟ್ ಡಾಮಿನೋ ಏನಾದ್ರೂ 2 inch ಇದ್ರೆ 23rd ಡಾಮಿನೋ ಐಫೆಲ್ ಟವರ್ ಸ್ಟೆಟ್ರೆ ಇರುತ್ತೆ 1.5 times 1.5 times. ಹಂಗೇನೆ 31st ಡಾಮಿನೋ ಪಾಸಿಬಲ್ ಆಗಿ ನಾವೇನಾದ್ರೂ ಇಟ್ರೆ ದಟ್ ವಿಲ್ ಬಿ ಹೈಟ್ ಆಫ್ ಮೌಂಟ್ ಎವರೆಸ್ಟ್, 8,848 meters. ಅಂಡ್ ಹಂಗೆ ಏನಾದ್ರು ಪಾಸಿಬಲ್ ಇತ್ತು ಅಂದ್ರೆ ದಟ್ ಇಸ್ ನಾಟ್ ಪಾಸಿಬಲ್. 57th ಡಾಮಿನೋ ವಿಲ್ ಬಿ ಅರ್ಥ್ ಟು ಮೂನ್, ಅಷ್ಟು ದೊಡ್ಡದಾಗಿರುತ್ತಂತೆ. ಅಂಡ್ ಅಷ್ಟು ದೊಡ್ಡ ಡಾಮಿನೋನು ಕೂಡ ಈ ಮೊದಲನೇ 2 inch ಡಾಮಿನೋ ಆರಾಮಾಗಿ ಬೀಳಿಸುತ್ತೆ. ಆದ್ರೆ ನನ್ನ ಒಂದು ಪ್ರಶ್ನೆ, ಈಗ ಈ
ಇದೇ ಒಂದು ಹೈಪೊಥೆಟಿಕಲ್ ಸಿಚುವೇಶನ್ ಅನ್ನ ನಮ್ಮ ಒಂದು ನಾವು ಕಾಲ್ಪನಿಕವಾಗಿ ಒಂದು ಸಿಚುವೇಶನ್ ಅನ್ನ ನಮ್ಮ ಎದುರುಗಡೆ ಇಟ್ಕೊಳ್ಳೋಣ. 57th ಡೊಮಿನೋ ಏನಿದೆ ಅಲ್ಲ ಅದು ಭೂಮಿಯಿಂದ ಚಂದ್ರನವರೆಗೂ ಎಷ್ಟು ದೂರ ಇದೆ ಅಷ್ಟು ದೊಡ್ಡದಾಗಿರೋ ಒಂದು ಡೊಮಿನೋ ಇದೆ. ಅದನ್ನ ಈ 2 inch ಡೊಮಿನೋ ಬೀಳಿಸುತ್ತೆ. ಯಾಕಂದ್ರೆ ನಾವು ಇಲ್ಲಿ ಎಕ್ಸಾಂಪಲ್ ನೋಡಿದ್ವಿ. ಈಗ ನಾನೇನ್ ಕೇಳ್ತಾ ಇದ್ದೇನೆ, ಈ ಮೊದಲನೇ ಒಂದು 2 inch ಸಣ್ಣ ಡೊಮಿನೋ ಇದೆಲ್ಲ ಅದನ್ನ ಎತ್ಕೊಂಡು ಬಂದು ಡೈರೆಕ್ಟ್ ಆಗಿ ಈ 57th ಡೊಮಿನೋ ಎದುರುಗಡೆ ಇಟ್ಟು ಅವಾಗ ಅದನ್ನ ಪುಷ್ ಮಾಡಿದ್ರೆ ಅದು ಬೀಳಿಸುತ್ತ. ಯಾಕೆ ವೈ ಯಾಕೆ ಬೀಳಿಸಲ್ಲ? ಯಾಕಂದ್ರೆ ಇದೇ 2 inch ಡೊಮಿನೋ ಮುಂಚೆ ಇಟ್ ಫಸ್ಟ್ ಇಟ್ ಬೀಳಿಸಿದ್ರೆ ಅದನ್ನ ದೊಡ್ಡದನ್ನೇ ಬೀಳಿಸುತ್ತೆ. ಕರೆಕ್ಟಾ? ಏನಾಯ್ತು? ಒನ್ ಬೈ ಒನ್ ಓಕೆ. ಮತ್ತೆ ಸೈಜ್ ಮ್ಯಾಟರ್ ಆಗುತ್ತೆ. ಕರೆಕ್ಟ್ ಓಕೆ. ಮತ್ತೆ ಕಂಟಿನ್ಯೂಟಿ ಇಸ್ ಆಲ್ಸೋ ಇಂಪಾರ್ಟೆಂಟ್ ರೈಟ್. ದರ್ ಇಸ್ ಸಮಥಿಂಗ್ ಕಾಲ್ಡ್ ಎಸ್ ಕನ್ಸಿಸ್ಟೆನ್ಸಿ, ಕಂಟಿನ್ಯೂಟಿ, ಕಂಟಿನ್ಯೂಸ್ ಆಗಿ. ಹೌದಾ? ಈಗ ಎರಡು ಒಂದನೇದ್ದು ಅದಾದ್ಮೇಲೆ ಎರಡನೇದು ಅದಕ್ಕಿಂತ ಸ್ವಲ್ಪ ದೊಡ್ಡದು, ಅದಕ್ಕಿಂತ ಸ್ವಲ್ಪ ದೊಡ್ಡದು. ಯಾಕೆ ಇದನ್ನ ಎಕ್ಸಾಂಪಲ್ ನಿಮಗೆ ಕೊಡ್ತಾ ಇದ್ದೇನೆ ಅಂತಂದ್ರೆ, ಈ ಒಂದು ಒಮ್ಮೊಮ್ಮೆ ತಲೆಗೆ ಬಂದಿರಬಹುದು ವಿಚಾರ, ಏನ್ ಸರ್ ಇದೆಲ್ಲ 3 months ಟ್ರೈನಿಂಗ್ ಪ್ರೋಗ್ರಾಮ್ ಯಾಕೆ ಬೇಕು, ಡೈರೆಕ್ಟ್ ಆಗಿ ಕಂಪನಿ ಕಳ್ಸಿಬಿಟ್ಟು ನಾವು ಇಂಟರ್ವ್ಯೂ ಕೊಟ್ಬಿಡ್ತೀವಿ ಅಂತ ವಿಚಾರನೂ ಬಂದಿರುತ್ತೆ. ಪ್ಲೀಸ್ ಅಂಡರ್ಸ್ಟ್ಯಾಂಡ್, ಇಟ್ ಈಸ್ ಲೈಕ್ ಪ್ಲೇಸಿಂಗ್ ದಿಸ್ 2 inch ಡೊಮಿನೋ ಇನ್ ಫ್ರಂಟ್ ಆಫ್ 57th ಡೊಮಿನೋ ಅಂಡ್ ಆಸ್ಕಿಂಗ್ ಟು ಪುಷ್, ಬಿಕಾಸ್ ಯು ನೀಡ್ ಸಮ್ ಪ್ರಿಪರೇಷನ್ ಡನ್. ಯಾಕಂದ್ರೆ ಇಲ್ಲಿ ಯಾವ ವಿಚಾರಗಳನ್ನ ನಿಮಗೆ ಹೇಳಿಕೊಡಲಾಗತ್ತೆ ಇವು ಯಾವುದು ನಮ್ಮ ಸ್ಕೂಲ್ ಕಾಲೇಜಿನ ಸಿಲೆಬಸ್ ಅಲ್ಲಿ ಬಂದಿರೋದಲ್ಲ. ಈ ಆಪ್ಟಿಟ್ಯೂಡ್ ಕ್ವಶನ್ಸ್ ಆನ್ ಆಪ್ಟಿಟ್ಯೂಡ್, ಗ್ರೂಪ್ ಡಿಸ್ಕಷನ್ ಯಾವ ತರ ಮಾಡ್ಬೇಕು, ಹೆಂಗ್ ಕುತ್ಕೋಬೇಕು, ಬಾಡಿ ಲ್ಯಾಂಗ್ವೇಜ್ ಹೆಂಗ್ ನೋಡ್ಬೇಕು, ಹೆಂಗ್ ನಿಲ್ಬೇಕು, ಹೆಂಗ್ ಮಾತಾಡ್ಬೇಕು, ಇಂಗ್ಲಿಷ್ ಮಾತಾಡೋ ಎಬಿಲಿಟಿ, ಇದನ್ನೆಲ್ಲಾನು ನಮ್ಮ ಸ್ಕೂಲ್ ಸಿಲೆಬಸ್ ಅಲ್ಲಿ ಕಾಲೇಜ್ ಸಿಲೆಬಸ್ ಅಲ್ಲಿ ಹೇಳ್ಕೊಟ್ಟಿದಾರ? ನೋ ರೈಟ್, ನೋ ಸರ್. ಸೊ ಸಡನ್ ಆಗಿ ಎಲ್ಲಾನು ಒಂದೇ ದಿನ ಬಾ ಅಂತಂದ್ರೆ ಇಟ್ ಈಸ್ ಲೈಕ್ ಸೈಜ್ ಮ್ಯಾಟರ್ಸ್ ಅಂತ ಹೇಳಿದ್ರಲ್ಲ ಅವಾಗ, ಹಾಗೇನೆ ಒಂದೇ ದಿನ ಮಾಡ್ಬೇಕು ಅಂದ್ರೆ ಪುಷಿಂಗ್ ದಟ್ ಬಿಗರ್ ಡೊಮಿನೋ ವಿತ್ ಒನ್ ಸ್ಮಾಲ್ ಡೊಮಿನೋ ಇಟ್ ಇಸ್ ವೆರಿ ಡಿಫಿಕಲ್ಟ್. ದಟ್ ಈಸ್ ವೈ ಇಟ್ ಈಸ್ ಅ ಪ್ಲಾನ್ಡ್ ಇವೆಂಟ್ ಅಂಡ್ ಎಕ್ಸ್ಪೀರಿಮೆಂಟೆಡ್ ಇವೆಂಟ್ ಫ್ರಮ್ ಲಾಸ್ಟ್ ಆಲ್ಮೋಸ್ಟ್ 15-16 years. 15-16 years ಗಿಂತ ಮುಂಚೆಯಿಂದಾನೆ ಇದನ್ನ ಪ್ಲಾನ್ ಮಾಡಿ ಈ ತರದೊಂದು ಇವೆಂಟ್ ನ ನಾವು ಪ್ರಾಕ್ಟೀಸ್ ಮಾಡಿ ಪ್ರೂವ್ ಮಾಡಿಕೊಂಡು, ಇದು ವರ್ಕ್ ಆಗತ್ತೆ ಅಂತ ಪ್ರೂವ್ ಮಾಡಿಕೊಂಡು, ಈ ಸರಿ ಎಲ್ಲ ಪ್ಯಾಂಡಮಿಕ್ ಸಿಚುವೇಶನ್ ನಡೆಯೋದ್ರಿಂದ ಆನ್ಲೈನ್ ಅಲ್ಲಿ ಮಾಡಬೇಕು, ನಿಮ್ಮ ಅಂತ ಮಕ್ಕಳಿಗೆ ಅದನ್ನ ಕೊಡಬೇಕು ಅಂತ ವಿಚಾರ ಮಾಡಿದ್ದಕ್ಕೆ ವಿ ಹ್ಯಾವ್ ಮೇಡ್ ಇಟ್ ಫಾರ್ 2.5-3 months ಪ್ರೋಗ್ರಾಮ್. ಸುಮ್ ಸುಮ್ನೆ ನಾವು ಇದನ್ನ 3 ತಿಂಗಳು ಮಾಡ್ತಾ ಇಲ್ಲ ಪುಟ್ಟ. ಒಂದೇ ದಿನಕ್ಕೆ ಎಲ್ಲ ಬರೋದಾಗಿದ್ರೆ ನಾವ್ಯಾಕೋ ತಲೆ ಕೆಡಿಸ್ಕೋಬೇಕು? ಡೂ ಐ ಲುಕ್ ಲೈಕ್ ಅ ಹ್ಯಾರಿ ಪಾಟರ್? ಓಕೆ, ಇಸ್ ಇಟ್ ಮೈ ಮ್ಯಾಜಿಕ್ ಸ್ಟಿಕ್? ಛೂ ಮಂತರ್ ಅಂದ ತಕ್ಷಣ ನಿನಗೆಲ್ಲ ಸ್ಕಿಲ್ಸ್ ಬರೋಕೆ ಬಿಡ್ಬೇಕಾಗಿತ್ತು, ನಮ್ದು ಟೈಮ್ ಎನರ್ಜಿ ಉಳಿತಿತ್ತು. ಕರೆಕ್ಟಾ? ಸೊ ಪ್ಲೀಸ್ ಅಂಡರ್ಸ್ಟ್ಯಾಂಡ್, ದ ಪ್ರೋಗ್ರಾಮ್ ಈಸ್ ಪ್ಲಾನ್ಡ್ ಅಂಡ್ ಇಟ್ ರಿಕ್ವೈರ್ಸ್ ದೀಸ್ ಅವರ್ಸ್. ಇನ್ಫ್ಯಾಕ್ಟ್ ಗ್ರಾಜುಯೇಟ್ ಫಿನಿಶಿಂಗ್ ಸ್ಕೂಲ್ ಅಂತ ನಾನೇನ ಪ್ರಾಜೆಕ್ಟ್ ಅಲ್ಲಿ 10 years ಬ್ಯಾಕ್ ಇದ್ದಲ್ಲ, ಅವಾಗ ಟ್ರೈನಿಂಗ್ ಅವರ್ಸ್ ವರ್ ಲೈಕ್ 1100 hours. ನಾವು ವಿ ಹ್ಯಾವ್ ಬ್ರಾಟ್ ಇಟ್ ಟು 450 hours. ಎಕ್ಸಾಕ್ಟ್ಲಿ 50% ನಾವು ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ವಿ, ಆಲ್ಮೋಸ್ಟ್ ಮೋರ್ ದನ್ 50% ಕಡಿಮೆ ಮಾಡ್ಕೊಂಡಿದ್ದೀವಿ. ವಿ ಹ್ಯಾವ್ ಬ್ರಾಟ್ ಇಟ್ ಟು 40%. ಸೊ ಅಟ್ ಲೀಸ್ಟ್ ಈ 40% ಏನ್ ಎಫರ್ಟ್ಸ್ ಇದೆಲ್ಲ ಅಂದ್ರೆ 450 hours ಈಸ್ ಎಸೆನ್ಶಿಯಲ್. ಹಂಗೇನೆ ಈ 450 hours ಟ್ರೈನಿಂಗ್ ಹೆಂಗ್ ಎಸೆನ್ಶಿಯಲ್ ಅದನೋ ಅದೇ ರೀತಿಯಾಗಿ ಪ್ರತಿದಿನ ನೀನು ಹಾಕುವ ಎಫರ್ಟ್ಸ್ಗಳು, ಪ್ರತಿದಿನದ ಎಫರ್ಟ್ಸ್ಗಳು ಸೇರ್ತಾ ಸೇರ್ತಾ ಸೇರ್ತಾ, ಹನಿ ಹನಿ ಸೇರಿದರೆ ಹಳ್ಳ ಆಗತ್ತೆ ಅಂತ ಏನ್ ಮಾತಿದಲ್ಲ, ಹಂಗೇನೆ ಈ ಅಕ್ಯುಮುಲೇಟೆಡ್ ಎಫರ್ಟ್ಸ್ ಫ್ರಮ್ day 1, day 10, day 15, day 25, day 70 ಹಿಂಗೆಲ್ಲಾ ಸೇರ್ಕೊಂಡು ಏನಾಗತ್ತಲ್ಲ, ಫೈನಲಿ ವಿಲ್ ನಾಕ್ ದಟ್ 57th ಡೊಮಿನೋ, ದಟ್ ಈಸ್ ಯುವರ್ ಇಂಟರ್ವ್ಯೂ. ಅಂಡರ್ಸ್ಟ್ಯಾಂಡ್? ಈಗ ಇನ್ನೊಂದು ಪ್ರಶ್ನೆಗೆ ಉತ್ತರ ಕೊಡಿ. ಮಧ್ಯದಲ್ಲಿರೋ ಒಂದು 2 ಡೊಮಿನೋ ನಾನು ತೆಗೆದು ಬಿಟ್ರೆ, ಮಧ್ಯದಲ್ಲಿರೋ ಈಗ 1-57 ಇದೆ, ಫಾರ್ ಎಕ್ಸಾಂಪಲ್ 23rd ಮತ್ತೆ 24th ಎರಡನ್ನು ತೆಗೆದು ಬಿಟ್ರೆ, ಮೊದಲನೇ ಡೊಮಿನೋ ಕೊನೆ ಡೊಮಿನೋ ನ ಮಿಸ್ ಮಾಡೋ ಬೀಳಿಸೋಕಾಗತ್ತಾ? ನೋ ರೈಟ್. ಸೊ ಮೈ ಡಿಯರ್ ಫ್ರೆಂಡ್ಸ್, ಈ 450 ದಿನ ಟ್ರೈನಿಂಗ್ ಅನ್ನ ಮಧ್ಯದಲ್ಲಿ 2 ದಿನ ಬಿಟ್ಟೆ ಸರ್, 3 ದಿನ ಬಿಟ್ಟೆ ಸರ್, 1 ವಾರ ರಜೆ ಕೊಡಿ ಸರ್, ನಮ್ಮ ಅಕ್ಕನ ಮದುವೆ ಸರ್, ಅಣ್ಣನ ಮದುವೆ ಸರ್, ಹಂಗಾಯ್ತು ಸರ್, ಹಿಂಗಾಯ್ತು ಸರ್. ನೋ. ಓಕೆ, ಸಿಂಪಲ್.
ಬಿಕಾಸ್ ಇಟ್ ಇಸ್ ಅ ಕಂಟಿನ್ಯೂಟಿ ನಿನ್ಗೆ ಲಾಸ್ ಆಗುತ್ತೆ ಯಾಕಂದ್ರೆ ಆ ಎಫರ್ಟ್ಸ್ ಅದು ಏನಾಗುತ್ತೆ ಆ ಮೈಂಡ್ ಸೆಟ್ ಬಿಟ್ಟು ಹೋಗ್ಬಿಡುತ್ತೆ ಮದುವೆ ಫಂಕ್ಷನ್ ಅಲ್ಲಿ ಹೋಗ್ಬಿಡ್ತೀವಿ ಧೂಮ್ ಧಾಮ್ ಆಗಿ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡ್ ಬರ್ತೀವಿ ವಾಪಸ್ ಬಂದು ಮತ್ತೆ ಎ ಬಿ ಸಿ ಡಿಂದ ಸ್ಟಾರ್ಟ್ ಮಾಡ್ಬೇಕಾಗತ್ತೆ ಸೊ ಡೋಂಟ್ ಮಿಸ್ ಇಟ್ ನಿನ್ ಮದುವೆ ಇದ್ರು ಕೂಡ ಪೋಸ್ಟ್ಪೋನ್ ಇಟ್ ಮದುವೆ ಮಾಡ್ಕೊಂಡಾರೆ ನಾವು ಮನೇಲಿ ಕುತ್ಕೊಂಡಿದೀವಿ ಓಕೆ ಸೊ ಪೋಸ್ಟ್ಪೋನ್ ಇಟ್ ಆಫ್ಟರ್ ತ್ರೀ ಮಂತ್ಸ್ ಒನ್ಸ್ ಯು ಗೆಟ್ ಅ ಜಾಬ್ ಟು ಇಟ್ ಅದರ್ವೈಸ್ ಬೇರೆದವ್ರ ಮದುವೆ ಇದ್ರೆ ಅವ್ರು ಮಾಡ್ಕೊಳ್ಳಿ ಅವ್ರು ಪಾಡಿಗೆ ಅವರು ಸರ್ವೇ ಜನ ಸುಖಿನೋಬೋ ಅಂತ ಇರ್ಲಿ ಎಲ್ಲರೂ ಸುಖವಾಗಿರ್ಲಿ ನಾವು ವಿ ವಿಲ್ ಓನ್ಲಿ ಪುಟ್ ಎಫರ್ಟ್ಸ್ ಓಕೆ ಸೊ ನಾವು ಹಂಗಿತ್ತು ಅಂತಂದ್ರೆ ಎನಿ ಕ್ವಶನ್ಸ್ ಆನ್ ದಟ್ ಓಕೆ ಲಾಸ್ಟ್ 15 ಮಿನಿಟ್ಸ್ ಐ ಹ್ಯಾವ್ ಸೊ ಐ ವಿಲ್ ಬಿ ಲೈಕ್ ಗಿವಿಂಗ್ ಯು ಟೂ ಮೋರ್ ಕಾನ್ಸೆಪ್ಟ್ಸ್ ಹೊಸ ಎರಡು ಕಾನ್ಸೆಪ್ಟ್ ಕೊಡ್ತೇನೆ ಆಯ್ತಣ್ಣ ಫೈನ್ ಓಕೆ ಏನೋ ಹೇಳಿದ್ರಿ ಡ್ರೀಮ್ ಪ್ಲಸ್ ಎಫರ್ಟ್ಸ್ ಇಸ್ ಇಕ್ವಲ್ ಟು ಅಚೀವ್ಮೆಂಟ್ ಎಫರ್ಟ್ಸ್ ಹಾಕ್ತೀವಿ ಕಂಟಿನ್ಯೂಸ್ ಎಫರ್ಟ್ ಹಾಕ್ಬೇಕಂತ ಡಾಮಿನೋಸ್ ಎಫೆಕ್ಟ್ ತೋರಿಸಿದ್ರಿ ಅದನ್ನು ಮಾಡ್ತೀವಣ್ಣ ಬಟ್ ಸಂಬಡಿಸ್ ಮೈಕ್ ಇಸ್ ಆನ್ ಪ್ಲೀಸ್ ಪುಟ್ ಇಟ್ ಆನ್ ಮ್ಯೂಟ್ ಎಸ್ ಥ್ಯಾಂಕ್ ಯು ಸೋ ಮಚ್ ಅದೇನಾಗತ್ತೆ ಈಗ ಅಣ್ಣ ಮತ್ತೆ ನಾನ್ ಎಷ್ಟ್ ಎಫರ್ಟ್ ಹಾಕಿರೋದು ಅನ್ನೋದು ಗೊತ್ತಾದ್ರೆ ಅದು ಚೆನ್ನಾಗಿರತ್ತಲ್ಲ ಇಲ್ಲಾಂದ್ರೆ ಏನಾಗತ್ತೆ ಗೊತ್ತಾ ನಾವು ತುಂಬಾ ಓದ್ಕೊಂಡಿದ್ದೇನೆ ಸರ್ ಅಂದ್ರೂ ಯಾಕೋ ಮಾಡೋಕ್ಕಾಗಿಲ್ಲ ತುಂಬಾ ಅಂದ್ರೆ ಎಷ್ಟು ಕ್ವಾಂಟಿಫೈ ಮಾಡೋಕ್ಕಾಗಿಲ್ಲ ನನ್ನಿಂದ ಎಷ್ಟು ಎಫರ್ಟ್ ಹಾಕಿದೀವಿ ಅನ್ನೋದು ಕ್ವಾಂಟಿಫೈ ಮಾಡೋಕ್ಕಾಗಿಲ್ಲ ಸೊ ಇದು ಕೇವಲ ವಿದ್ಯಾಭ್ಯಾಸಕ್ಕಷ್ಟ ಅಲ್ಲ ದಿಸ್ ಒಂದು ಗ್ರಾಫ್ ನ ನಿಮ್ಗೆ ತೋರಿಸ್ತೇನೆ ದಿಸ್ ಈಸ್ ಯೂಸ್ಫುಲ್ ಟು ಟ್ರ್ಯಾಕ್ ಯುವರ್ ಸ್ಟಡೀಸ್ ಟ್ರ್ಯಾಕ್ ಯುವರ್ ವೇಸ್ಟೇಜ್ ಆಫ್ ಟೈಮ್ ಟ್ರ್ಯಾಕ್ ಯುವರ್ ಎಫರ್ಟ್ಸ್ ವೆದರ್ ಇಟ್ ಈಸ್ ಇನ್ ಟರ್ಮ್ಸ್ ಆಫ್ ಯುವರ್ ಸ್ಪೋರ್ಟ್ಸ್ ಟ್ರ್ಯಾಕ್ ಯುವರ್ ಎಫರ್ಟ್ಸ್ ಇನ್ ಟರ್ಮ್ಸ್ ಆಫ್ ಯುವರ್ ಕಲ್ಚರಲ್ ಆಕ್ಟಿವಿಟೀಸ್ ಎನಿಥಿಂಗ್ ಜೀವನದಲ್ಲಿ ಯಾವುದೇ ಒಂದು ಪರಿಶ್ರಮ ಹಾಕ್ತೀವಿ ಯಾವುದೇ ಒಂದು ಕೆಲಸಕ್ಕೆ ಪರಿಶ್ರಮ ಹಾಕ್ತೀವಿ ಅಂದ್ರೆ ಪ್ರತಿಯೊಂದನ್ನು ಗ್ರಾಫ್ ಮಾಡ್ಕೊಂಡು ನಾನು ಕಣ್ಣಾರೆ ನೋಡ್ಕೋಬಹುದು ನನಗೆ ಗೊತ್ತಿರುತ್ತೆ ನಾನು ಎಷ್ಟು ಮಾಡ್ತಾ ಇದ್ದೇನೆ ಎಷ್ಟು ಮಾಡ್ತಾ ಇಲ್ಲ ಓಕೆ ಒನ್ಸ್ ಐ ಅಂಡರ್ಸ್ಟ್ಯಾಂಡ್ ದಿಸ್ ಪ್ಲೀಸ್ ಟ್ರಸ್ಟ್ ಮೀ ಮೈ ಡಿಯರ್ ಫ್ರೆಂಡ್ಸ್ ಇದು ನನಗೆ ಸರಿಯಾಗಿ ಅರ್ಥ ಮಾಡ್ಕೊಂಡು ಇದನ್ನ ನಾನು ಮಾಡೋಕ್ ಶುರು ಮಾಡಿದ್ರೆ ಇಫ್ ಐ ಸ್ಟಾರ್ಟ್ ಇಂಪ್ಲಿಮೆಂಟಿಂಗ್ ದಿಸ್ ಐ ಡೋಂಟ್ ನೀಡ್ ಎನಿ ಬಡಿ ಟು ರಿಮೈಂಡ್ ಮೀ ಏ ಪುಟ ಇನ್ನೊಂದ್ 15 ದಿವಸಕ್ಕೆ ಇಂಟರ್ವ್ಯೂ ಬರ್ತಾ ಇದೆ ಇನ್ನೊಂದ್ ಒಂದ್ ತಿಂಗಳಿಗೆ ಎಕ್ಸಾಮ್ ಇದೆ ಅಂತ ಯಾರು ನನಗೆ ರಿಮೈಂಡ್ ಮಾಡೋ ಅವಶ್ಯಕತೆ ಇಲ್ಲ ಬಿಕಾಸ್ ಐ ನೋ ವೆನ್ ದ ಎಕ್ಸಾಮಿನೇಷನ್ ಇಸ್ ದರ್ ಹೌ ಮಚ್ ಎಫರ್ಟ್ಸ್ ಐ ಆಮ್ ಪುಟಿಂಗ್ ಹೌ ಮಚ್ ಮೋರ್ ಟು ಪುಟ್ ಸೊ ಲೆಟ್ಸ್ ಅಂಡರ್ಸ್ಟ್ಯಾಂಡ್ ಇದಕ್ಕೆ ಸಿಂಪಲ್ ಒಂದು ಗ್ರಾಫ್ ಬೇಕಾಗತ್ತೆ ಹೌದಾ ಫಸ್ಟ್ ನಾನು ಒಂದು ಗ್ರಾಫ್ ಅನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ ಅದಾದ್ಮೇಲೆ ಬೇರೆ ಬೇರೆ ಯಾವ ರೀತಿಯಾಗಿ ಇದನ್ನ ಬೇರೆ ಬೇರೆ ಕೆಲಸಗಳಿಗೆ ಹೆಂಗೆ ಹಾಕೋಬಹುದು ಅನ್ನೋದನ್ನ ನಿಮ್ಗೆ ಕ್ವಿಕ್ ಆಗಿ ಹೇಳ್ತೇನೆ ಅದನ್ನ ನಿಮ್ಗೆ ಬೇಕು ಅಂದ್ರೆ ನೀವು ಮಾಡ್ಕೊಳ್ಳಿ ಅಟ್ಲೀಸ್ಟ್ ದಿಸ್ ಯು ಅಂಡರ್ಸ್ಟ್ಯಾಂಡ್ ಈ ಗ್ರಾಫ್ ಅಲ್ಲಿ ಬರೋದೇನು ಅಂತಂದ್ರೆ ದಿಸ್ ವರ್ಟಿಕಲ್ ಲೈನ್ ಏನಿದೆ ಅಲ್ಲ ಲಂಬವಾಗಿರೋದು ದಟ್ ಶೋಸ್ ನಂಬರ್ ಆಫ್ ಅವರ್ಸ್ ಅಂಡ್ ದಿ ಹಾರಿಜಾಂಟಲ್ ಲೈನ್ ಶೋಸ್ ಡೇಸ್ ಡೇ 1, 2, 3, 4, 5, 6, 7 ಸೊ ಇದು ಒಂದು ವಾರದ ಗ್ರಾಫ್ ಒಂದು ವೀಕ್ಲಿ ಗ್ರಾಫ್ ಅಂತ ಕರಿಬಹುದು ನಾವು ಇದನ್ನ ಏನ್ ಮಾಡ್ಬೇಕು ಸಿಂಪಲ್ ಒಂದು ಸಪರೇಟ್ ಒಂದು ಬುಕ್ ಮಾಡ್ಕೊಳ್ಳೋ ಪುಟ ಓಕೆ ಯಾವ್ದೋ ಹಳೆಯದೊಂದು ಯಾವ್ದೋ ಸ್ವಲ್ಪ ಪೇಜ್ ಇರೋ ಪುಸ್ತಕ ಈಗ ಏನಾಗತ್ತೆ ನಾವು ಬೆಳಗ್ಗೆ ಎದ್ದಿರ್ತೀವ ಓದ್ಕೊತ್ ಕುತ್ಕೋತೀವಿ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಓದ್ತಾ ಕುತ್ಕೊಂಡಿರ್ತೀವಿ ಅಮ್ಮ ಕರೀತಾರೆ ಹೋದ್ವಿ ಮತ್ತೆ ಒಂದ್ ಅರ್ಧ ಗಂಟೆ ಬಿಟ್ಟು ಬರ್ತೀವಿ ಮತ್ತೆ ಒಂದ್ ಸ್ವಲ್ಪ ಓದ್ತೀವಿ ಮತ್ತೆ ಓದ್ವಿ ಮತ್ತೆ ಬಂದ್ವಿ ಇದೆ ದಿಸ್ ಇಸ್ ಹೌ ಬಿಟ್ಸ್ ಅಂಡ್ ಪೀಸಸ್ ಅಲ್ಲಿ ಚಿಕ್ಕ ಚಿಕ್ಕ ಭಾಗವಾಗಿ ನಾವು ಓದ್ತಾ ಇದ್ದೀವಿ ಬಟ್ ಎಂಡ್ ಆಫ್ ದ ಡೇ ಪೂರ್ತಿ ದಿನ ಮುಗ್ದಾಗ ಟೋಟಲ್ ಆಗಿ ನನ್ನ ಹತ್ರ ಎಷ್ಟು ಗಂಟೆ ನಾನು ಪ್ರೊಡಕ್ಟಿವ್ ಆಗಿ ಅಭ್ಯಾಸ ಮಾಡಿದ್ದೇನೆ ಅಂತ ನನ್ಗೆ ಗೊತ್ತಿಲ್ಲ ಐ ಆಮ್ ಯೂಸಿಂಗ್ ದ ವರ್ಡ್ ಪ್ರೊಡಕ್ಟಿವ್ ನಾಟ್ ಜಸ್ಟ್ ಸುಮ್ಮನೆ ಕಾಟಾಚಾರಕ್ಕೆ ಅಮ್ಮನ ಕಣ್ಣಿಗೆ ಮಣ್ಣರ್ಚೋಕೆ ಪುಸ್ಕಾಡ್ಕೊಂಡು ಕೊಡೋದಲ್ಲ ಪ್ರೊಡಕ್ಟಿವ್ ಆಗಿ ಓದ್ಕೊಂಡಿರೋದು ಎಷ್ಟು ಅನ್ನೋದಕ್ಕೆ ನನಗೆ ಒಂದು ನಂಬರ್ ಸಿಗ್ತಾ ಇಲ್ಲ ಅದಕ್ಕೋಸ್ಕರ ಏನ್ ಮಾಡ್ಬೇಕು ವೆರಿ ಸಿಂಪಲ್ ಕೀಪ್ ಅ ಪೆನ್ ಅಂಡ್ ಬುಕ್ ವಿತ್ ಯು ಓಕೆ ಒಂದ್ ಯಾವ್ದೋ ಒಂದು ನೋಟ್ಬುಕ್ ಒಂದ್ ಏನೋ ಸಣ್ಣದೊಂದು ಡೈರಿ ಇರತ್ತಲ್ಲ ಅದನ್ನ ಇಟ್ಕೊಳ್ಳೋ ಬೆಳಗ್ಗೆ ನೀನ್ ಹೇಳ್ತೀಯ ಫಾರ್ ಎಕ್ಸಾಂಪಲ್ 5:30 ಯು ಗೆಟ್ ಅಪ್ ಜಸ್ಟ್ ಫಾರ್ ಅನ್ ಎಕ್ಸಾಂಪಲ್ ಅಂಡ್ ಬೈ 6:00 ಯು ಗೆಟ್ ಫ್ರೆಶ್ ನೇಚರ್ ಕಾಲ್ ಎಲ್ಲ ಮುಗಿತು ಮುಖ ಎಲ್ಲ ತೊಳ್ಕೊಂಡು ಒಂದು ಟೀನೋ ಕಾಫಿನೋ ಕುಡ್ಕೊಂಡು 6 ಗಂಟೆಗೆ ಓದ್ಕೊಳ್ಳೋ ಕುತ್ಕೊಂಡೆ 6 to 7 ಓದ್ಕೊಂಡಿದ್ಯಾ 7:00 ಅಮ್ಮ ಕರಿತಾಳೆ ಅಮ್ಮ ಸರಿ ಪುಟ ಬಾರೋ ಇಲ್ಲಿ ಅಂತ ಸೊ ಹೋಗ್ಬಿಟ್ಟು ಅಮ್ಮನಿಗೆ ಹೆಲ್ಪ್ ಮಾಡ್ಕೊಂಡು 1/2 ಗಂಟೆ ಬಿಟ್ಟು ವಾಪಸ್ ಬರ್ತೀಯ 1/2 ಗಂಟೆ ಬಿಟ್ಟು ಬಂದೆ ಬಟ್ ಈಗ ಅಮ್ಮ ಕರೆದ ತಕ್ಷಣ ಹೋಗೋಕ್ಕಿಂತ ಮುಂಚೆ ಜಸ್ಟ್ ಮೇಕ್ ಅ ನೋಟ್ ಓಕೆ 6 to 7 AM 1 hour ಪ್ರೊಡಕ್ಟಿವ್ ಅವರ್ ಅದಾದ್ಮೇಲೆ 1/2 ಗಂಟೆ ಹೋಗ್ತೀಯ ದೆನ್ ಯು ಕಮ್ ಅಟ್ 7:30 ಅಗೇನ್ ಸ್ಟಾರ್ಟೆಡ್ ರೈಟಿಂಗ್ ಅಥವಾ ಓದ್ಕೊಳ್ಳೋಕೆ ಶುರು ಮಾಡಿದ್ಯಾ ಆ 7:30 ಆಯ್ತು 1/2 ಗಂಟೆ ಓನ್ಲಿ 30 minutes ಯು ಕುಡ್ ಸ್ಟಡಿ ಸೊ ಬೇರೆ ಏನೋ ಕೆಲಸ ಬಂತು ಹೋದಿ ಸೊ ಇಲ್ಲಿ ಓನ್ಲಿ 30 minutes ಯು ಮೆನ್ಷನ್ 7:30 to 8 ಲೈಕ್ ದಾಟ್ ಯಾವಾಗ ಯಾವಾಗ ನೀನು ಓದ್ಕೊಳ್ಳೋಕೆ ಕುತ್ಕೊಂಡಿರ್ತೀಯ ಅಥವಾ ಯಾವಾಗ ನೀನು ಪ್ರಾಕ್ಟೀಸ್ ಮಾಡ್ಕೊಳ್ಳೋಕೆ ಕುತ್ಕೊಂಡಿರ್ತೀಯಲ್ಲ ಅವಾಗ ಈ ತರ ಮೆನ್ಷನ್ ಮಾಡ್ಕೊ ಸೊ ಜಸ್ಟ್ ರೈಟ್ ಇಟ್ ನಥಿಂಗ್ ಮೋರ್ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಎಲ್ಲ ಆಗಿದೆ ಊಟ ಗೀಟ ಎಲ್ಲ ಆಯ್ತು ಇನ್ನೇನು ಮಲಗಬೇಕು ಅಂತಂದಾಗ
ಟೋಟಲ್ ಇಟ್ ಟೋಟಲ್ ಮಾಡು ಎಷ್ಟು ಟೋಟಲ್ ನಂಬರ್ ಆಫ್ ಅವರ್ಸ್ ನೀನು ಓದ್ಕೊಂಡಿದ್ಯಾ ಪ್ರೊಡಕ್ಟಿವ್ ಆಗಿ ಫಾರ್ ಎಕ್ಸಾಂಪಲ್ ಡೇ ಒನ್ ಡೇ ಒನ್ ಐ ಕುಡ್ ಟೋಟಲ್ ಬೆಳಗ್ಗೆ ಒಂದು ಅರ್ಧ ಗಂಟೆ ಓದ್ಕೊಂಡಿದ್ದೆ ಆಮೇಲೆ ಒಂದು 15 ನಿಮಿಷ ಆಮೇಲೆ ಒಂದು 10 ನಿಮಿಷ ಆಮೇಲೆ ಒಂದು ಅರ್ಧ ಗಂಟೆ ಆಮೇಲೆ ಒಂದು ಮುಕ್ಕಾಲು ಗಂಟೆ ಹಿಂಗೆಲ್ಲ ಮಾಡಿಕೊಂಡು ಡೇ ಒನ್ ಫಾರ್ ಎಕ್ಸಾಂಪಲ್ ಟುಡೇ ಇಸ್ ಮಂಡೇ ಮಂಡೇ ಅಂತ ಅನ್ಕೋ ಮಂಡೇ ಡೇ ಒನ್ ದಟ್ ಈಸ್ ಟೂ ಅವರ್ಸ್ ಸೇಮ್ ಥಿಂಗ್ ನೆಕ್ಸ್ಟ್ ಡೇ ಅಷ್ಟೇ ಏನು ಈ ಗ್ರಾಫ್ ಅಲ್ಲಿ ಟೂ ಅವರ್ಸ್ ಒಂದು ಮಾರ್ಕ್ ಮಾಡ್ಕೊಳ್ಳೋದು ವೀಕ್ಲಿ ಗ್ರಾಫ್ ಇದು ಸೆಕೆಂಡ್ ಡೇ ಐ ನೌ ಹ್ಯಾವ್ ಇನ್ಕ್ರೀಸ್ ನಂಬರ್ ಆಫ್ ಅವರ್ಸ್ ಒನ್ ಅವರ್ ಜಾಸ್ತಿ ಆಯ್ತು ಥರ್ಡ್ ಡೇ ಮನೇಲಿ ಏನೋ ಫಂಕ್ಷನ್ ಇದೆ ರಿಲೇಟಿವ್ಸ್ ಯಾರ್ಯಾರೋ ಬಂದ್ರು ಜಾಸ್ತಿ ಓದ್ಕೊಳಕ್ ಆಗಿಲ್ಲ ಐ ಕುಡ್ ಓನ್ಲಿ ಸ್ಟಡಿ ಫಾರ್ ಒನ್ ಅವರ್ ಒನ್ ಅವರ್ ಇದ್ರೆ ಒನ್ ಅವರ್ ಥರ್ಟಿ ಮಿನಿಟ್ಸ್ ಇದ್ರೆ 30 ಮಿನಿಟ್ಸ್ ಝೀರೋ ಇದ್ರೆ ಝೀರೋ ಯು ಶುಡ್ ಬಿ ವೆರಿ ಪರ್ಟಿಕ್ಯುಲರ್ ಸುಮ್ ಸುಮ್ನೆ ಮೋಸ ಮಾಡಿ ಬರೋಲ್ಲ ಫೋರ್ತ್ ಡೇ ಅಯ್ಯೋ ನಿನ್ನೆ ನನ್ಗೆ ಓದ್ಕೊಳಕ್ ಆಗಿಲ್ಲ ಪೆಂಡಿಂಗ್ ಇದೆ ಅದನ್ನೆಲ್ಲ ಓದ್ಕೋಬೇಕು ಸೊ ಐ ಮೇಕ್ ಇಟ್ ಫೋರ್ ಅವರ್ಸ್ ಫಿಫ್ತ್ ಡೇ ಅನ್ನು ನಾನು ಫೋರ್ ಅವರ್ಸ್ ಮಾಡ್ಕೋತೇನೆ ಸಿಕ್ಸ್ತ್ ಅಂಡ್ ಸೆವೆಂತ್ ಡೇ ಐ ಸ್ಪೆಂಡ್ ಮೋರ್ ಟೈಮ್ ಸೊ ಇಟ್ ಈಸ್ ಫೋರ್ ಅವರ್ಸ್ ನಾವು ಫೋರ್ ಅಲ್ಲ ಫೈವ್ ಅವರ್ಸ್ ನಾವು ಡೇ ಸಿಕ್ಸ್ ಅಂಡ್ ಡೇ ಸೆವೆನ್ ಸೊ ಡೇ ಒನ್ ವಾಸ್ ಟೂ ಅವರ್ ತ್ರೀ ಒನ್ ಫೋರ್ ಫೋರ್ ಫೈವ್ ಫೈವ್ ಸೊ ನಾವ್ ಐ ಪುಟ್ ಅ ಗ್ರಾಫ್ ವೆರಿ ಸಿಂಪಲ್ ಸೇರಿಸ್ಕೊಳ್ಳೋದು ಸೊ ಲೀಸ್ಟ್ ತುಂಬಾ ಕಡಿಮೆ ಓದ್ಕೊಂಡಿದ್ದು ಒನ್ ಅವರ್ ಆದ್ರೆ ತುಂಬಾ ಜಾಸ್ತಿ ಓದ್ಕೊಂಡಿದ್ದು ಫೈವ್ ಅವರ್ಸ್ ಸೊ ವಾಟ್ ಐ ಶುಡ್ ಡೂ ಇಸ್ ಐ ಶುಡ್ ಟೇಕ್ ಅ ಆವರೇಜ್ ಲೆಟ್ಸ್ ಟೇಕ್ ಅನ್ ಆವರೇಜ್ ಸೊ ಒಂದು ವಾರದ ಸರಾಸರಿ ನಾನು ಓದಿದ ಎಫರ್ಟ್ಸ್ ಏನು ಅಂದ್ರೆ ವೀಕ್ಲಿ ಒಂದಿನ ಜಾಸ್ತಿ ಓದಿದ್ದೇನೆ ಒಂದಿನ ಕಡಿಮೆ ಮಾಡಿದ್ದೇನೆ ಫಸ್ಟ್ ವೀಕಿನ ಸರಾಸರಿ ದ ಆವರೇಜ್ ಆಫ್ ಫಸ್ಟ್ ವೀಕ್ ಇಸ್ ಅಪ್ರಾಕ್ಸಿಮೇಟ್ಲಿ ಟೂ ಅಂಡ್ ಹಾಫ್ ಅವರ್ಸ್ ಓಕೆ ಫಾರ್ ಎಕ್ಸಾಂಪಲ್ ಒಂದು ಜಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತೇನೆ ಅದನ್ನ ದಾಟ್ಕೊಂಡು ಬಂದಿದ್ದಾರೆ ಅಂದ್ರೂ ಅರ್ಥ ಆಗ್ಲಿ ಅಂತ ನಾನು ಎಕ್ಸಾಮ್ ಇದೆ ನಂದು ಪರೀಕ್ಷೆ ಇದೆ ಡಿಗ್ರಿ ಎಕ್ಸಾಮ್ ಇದೆ ಅಂತ ಅನ್ಕೋ ಓಕೆ ಸಮ್ಬಡಿ ಇಸ್ ಮೈಕ್ ಇಸ್ ಆನ್ ಓಕೆ ಥ್ಯಾಂಕ್ ಯು ಸೊ ಎಕ್ಸಾಮ್ ಇದೆ ನಂದು ನಾನು ಟೂ ಅಂಡ್ ಹಾಫ್ ಅವರ್ ಆವರೇಜ್ ಆಗಿ ಪ್ರತಿ ದಿನ ಓದ್ಕೊಂಡು ಹೋದ್ರೆ ದಿಸ್ ಇಸ್ ಅ ಆವರೇಜ್ ಪ್ರತಿ ದಿನದ ಆವರೇಜ್ ತಗೊಂಡಂಗ ಆಯ್ತದ ಒಂದು ವಾರದ್ದು ಆವರೇಜ್ ಟೂ ಅಂಡ್ ಹಾಫ್ ಅವರ್ ಪರ್ ವೀಕ್ ನಾನು ಓದ್ಕೊಂಡ್ರೆ ಡೈಲಿ ಎರಡೂವರೆ ತಾಸು ಓದ್ಕೊಂಡು ಹೋದ್ರೆ ಇಫ್ ಐ ಸ್ಕೋರ್ 70% ಬಟ್ ನನ್ನ ಆಸೆ ಏನಿದೆ ನಾ 80% ಮಾಡ್ಕೋಬೇಕು ಕರೆಕ್ಟಾ ಬಟ್ ಈಗೇನು ಓದ್ತಾ ಇದೆ ಅಲ್ಲ ಇಷ್ಟೇ ಓದ್ಕೊಂಡು ಹೋದ್ರೆ 70% ಆಗುತ್ತೆ ಅಂದ್ರೆ 80% ಸ್ಕೋರ್ ಆಗ್ಬೇಕು ಅಂದ್ರೆ ನಾನು ಏನ್ ಮಾಡ್ಬೇಕು ಕ್ಯಾನ್ ಸಂಬಡಿ ಹೆಲ್ಪ್ ಮೀ ವೆರಿ ಸಿಂಪಲ್ ವೆರಿ ಸಿಂಪಲ್ ಈ ಟೂ ಅಂಡ್ ಹಾಫ್ ಅವರ್ ಆವರೇಜ್ ಇದ್ದಿದ್ದು ಇನ್ನ ಜಾಸ್ತಿ ಆಗ್ಬೇಕಾ ವೆರಿ ಸಿಂಪಲ್ ಸೊ ಅದನ್ನ ಬೇರೆದವ್ರು ಯಾಕೆ ಹೇಳ್ಬೇಕು ನನಗೆ ಅರ್ಥ ಆಯ್ತಲ್ಲ ಈಗ ಹಂಗಿದ್ರೆ ಇರೋದೇ 24 ಗಂಟೆ 24 ಗಂಟೆಯಲ್ಲಿ ಇದನ್ನ ಈ ಎಫರ್ಟ್ಸ್ ಅನ್ನ ಜಾಸ್ತಿ ಮಾಡ್ಬೇಕು ಅಂದ್ರೆ ಟೈಮ್ ಬೇರೆ ಕಡೆಯಿಂದ ನಾನು ತಗೋಬೇಕು ಹಂಗಿದ್ರೆ ಎಲ್ಲಿಂದ ಟೈಮ್ ತಗೊಳ್ಳಿ ಅದಕ್ಕೆ ಸಿಂಪಲ್ ಆಗಿ ಏನು ಅಂದ್ರೆ ಇದು ಇದು ಅರ್ಥ ಆಯ್ತಾ ಎಲ್ಲರಿಗೂ ಅರ್ಥ ಆಯ್ತಾ ಇದು ಅಂಡರ್ಸ್ಟುಡ್ ದಿಸ್ ಸಿಮಿಲರ್ಲಿ ಇನ್ನೊಂದು ಗ್ರಾಫ್ ಹಾಕೋಬೇಕಾಗತ್ತೆ ಯಾವುದು ಅಂತಂದ್ರೆ ನಾನ್ ಪ್ರೊಡಕ್ಟಿವ್ ಅವರ್ಸ್ ಇದು ಪ್ರೊಡಕ್ಟಿವ್ ಅವರ್ಸ್ ಇದು ನಾನ್ ಪ್ರೊಡಕ್ಟಿವ್ ಅವರ್ಸ್ ಅಂದ್ರೆ ಏನು ಅಂದ್ರೆ ಸೇಮ್ ಇಂಥದೇ ಒಂದು ಗ್ರಾಫ್ ಫಾರ್ ಎಕ್ಸಾಂಪಲ್ ಸೊ ಒಂದು ಅರ್ಧ ಗಂಟೆ ನಾನು ಓದ್ಕೊಂಡು ಕೂತ್ಕೊಂಡಿದ್ದೆ ಬೇಜಾರಾಯ್ತಪ್ಪ ಒಂದು ಅರ್ಧ ಗಂಟೆ ನಾನು ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ನೋಡ್ತೇನೆ ಸೊ ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡಿದ್ದು 30 ಮಿನಿಟ್ಸ್ ಫೇಸ್ಬುಕ್ ಅಲ್ಲಿ ಇನ್ನೊಬ್ಬರ ಜೀವನದಲ್ಲಿ ಏನೇನು ನಡೀತಾ ಇದೆ ಅಂತ ನೋಡಿದ್ದೊಂದು 30 ಮಿನಿಟ್ಸ್ ಗೇಮ್ ಮಾಡಿದ್ದು ಒಂದು ಅವರು ಇವನ್ನೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ನಾನು ಗ್ರಾಫ್ ಹಾಕೊಂಡ್ ಬರ್ಬೇಕು ಸೊ ಪ್ರೊಡಕ್ಟಿವ್ ಗ್ರಾಫ್ ಅಂಡ್ ನಾನ್ ಪ್ರೊಡಕ್ಟಿವ್ ಗ್ರಾಫ್ ಎರಡು ರೆಡಿ ಆಗ್ಬೇಕು ಅನ್ಫಾರ್ಚುನೇಟ್ಲಿ ನಮ್ಗೆ ಏನ್ ಗೊತ್ತಾಗತ್ತೆ ಅಂದ್ರೆ ಪ್ರೊಡಕ್ಟಿವ್ ಅವರ್ಸ್ಗಿಂತ ನಾನ್ ಪ್ರೊಡಕ್ಟಿವ್ ಅವರ್ಸ್ನೇ ಜಾಸ್ತಿ ನಾವು ಎಫರ್ಟ್ ಹಾಕಿರ್ತೀವಿ ಸೊ ಆ ನಾನ್ ಪ್ರೊಡಕ್ಟಿವ್ ಅವರ್ಸ್ ಅಲ್ಲಿ ಬಿಟ್ಬಿಡು ಅಂತ ಹೇಳ್ತಾ ಇಲ್ಲ ಫಾರ್ ಎಕ್ಸಾಂಪಲ್ ನಾನು ಗೇಮ್ ಆಡ್ತೇನೆ ಅಂತ ಅನ್ಕೋ ದಿನಕ್ಕೆ 2 ಗಂಟೆ ನಾನು ಗೇಮ್ ಆಡ್ತೇನೆ ಅಂದ್ರೆ ಗೇಮ್ ಅನ್ನ ನಾನು ಸಾಯೋವರೆಗೂ ಆಡ್ಬಹುದು ಬಟ್ ನೆಕ್ಸ್ಟ್ 3 ತಿಂಗಳು ನಾನು ಏನಾದ್ರೂ ಎಫರ್ಟ್ ಹಾಕಿದ್ರೆ ನನಗೆ ಒಂದು ಕೆಲಸ ಸಿಗತ್ತೆ ಅಂದ್ರೆ ಡಿಕ್ರೀಸ್ ದಟ್ ಗೇಮಿಂಗ್ ಅವರ್ ಫ್ರಮ್ 2 ಅವರ್ಸ್ ಟು 1 ಅವರ್ ಬೆಳಗ್ಗೆ ಒಂದು ಅರ್ಧ ಗಂಟೆ ಸಾಯಂಕಾಲ ಒಂದು ಅರ್ಧ ಗಂಟೆ ಆಡ್ಕೋ ಸೊ ಯು ಗಾಟ್ 1 ಅವರ್ ಸ್ಪೇರ್ ಟೈಮ್ ಆ ಸ್ಪೇರ್ ಟೈಮ್ ಅನ್ನ ಇಲ್ಲಿ ಇನ್ವೆಸ್ಟ್ ಮಾಡ್ಕೋಬಹುದು ಸೊ ಯು ನೀಡ್ ಟು ರೀ ಅರೇಂಜ್ ಯುವರ್ ಟೈಮ್ಸ್ ಯು ವಿಲ್ ನಾಟ್ ಗೆಟ್ ಸಪರೇಟ್ ಟೈಮ್ ಜನ ಹೇಳ್ತಾರೆ ಸರ್ ನನ್ನ ಹತ್ರ ಟೈಮ್ ಇಲ್ಲ ಸರ್ ಅಂತ ಏನ್ ಟೈಮ್ ಇಲ್ಲ ಅಂದ್ರೆ ಅನ್ನೋದು ಇರೋ ಟೈಮ್ ಅನ್ನ ಮ್ಯಾನೇಜ್ ಮಾಡ್ಕೊಳಕ್ ಬಂದಿಲ್ಲ ಅಂದ್ರೆ ಟೈಮ್ ಇಲ್ಲ ಅಂದ್ರೆ ಹೆಂಗೆ ಕಣ ಸೊ ಐ ನೀಡ್ ಟು ಅಂಡರ್ಸ್ಟ್ಯಾಂಡ್ ಪ್ರೊಡಕ್ಟಿವ್ ಆಗಿ ನಾನು ಎಷ್ಟು ಸಮಯವನ್ನ ಇನ್ವೆಸ್ಟ್ ಮಾಡ್ತಾ ಇದ್ದೇನೆ ನಾನ್ ಪ್ರೊಡಕ್ಟಿವ್ ಆಗಿ ಎಷ್ಟು ಸಮಯನ ನಾನು ವ್ಯಯ ಮಾಡ್ತಾ ಇದ್ದೇನೆ ಐ ಆಮ್ ಲೂಸಿಂಗ್ ಮೈ ಟೈಮ್ ಸೊ ಯು ಜಸ್ಟ್ ನೀಡ್ ಟು ಅಂಡರ್ಸ್ಟ್ಯಾಂಡ್ ಅಂಡ್ ಪ್ರಯೋರಿಟೈಸ್ ಇಫ್ ಯು ಥಿಂಕ್ ನೋ ಅಣ್ಣ ವಾಚಿಂಗ್ ವಿಡಿಯೋಸ್ ಇನ್ ಇನ್ಸ್ಟಾಗ್ರಾಮ್ ಅದು ರೀಲ್ಸ್ ಅಂತ ಬರುತ್ತಲ್ಲ ಟಿಕ್ಟಾಕ್ ಬಂದಾಯ್ತು ಇವೆಲ್ಲ ಬರ್ತಾ ಇದೆ ಫೇಸ್ಬುಕ್ ಅಪ್ಡೇಟ್ಸ್ ಇನ್ನೊಬ್ಬ ಸ್ಟೇಟಸ್ ನೋಡೋದು ಗೇಮ್ ಮಾಡೋದು ಯೂಟ್ಯೂಬ್ ವಿಡಿಯೋ ನೋಡೋದು ಇದೇ ನನಗೆ ಪ್ರಾಮುಖ್ಯತೆ ಅಂತಿದ್ರೆ ಪ್ಲೀಸ್ ಕಂಟಿನ್ಯೂ ಡೂಯಿಂಗ್ ಇಟ್ ಸೊ ಡೋಂಟ್ ಎಕ್ಸ್ಪೆಕ್ಟ್ ದಟ್ ಯು ವಿಲ್ ಬಿ ಗೆಟಿಂಗ್ ಅ ರಿಸಲ್ಟ್ ಇನ್ ಟರ್ಮ್ಸ್ ಆಫ್ ಯುವರ್ ಎಕ್ಸಾಮಿನೇಷನ್ ಕಾಂಪಿಟೇಟಿವ್ ಎಕ್ಸಾಮ್ ಇಂಟರ್ವ್ಯೂಸ್ ಅದು ಸಿಗಲ್ಲ
ಯಾಕಂದ್ರೆ ಯು ಆರ್ ಫೋಕಸಿಂಗ್ ಮೋರ್ ದೇರ್ ಯು ನೀಡ್ ಟು ಅಂಡರ್ಸ್ಟ್ಯಾಂಡ್ ವಾಟ್ ಟು ಡೂ ಅಂಡ್ ಹೌ ಟು ಬ್ಯಾಲೆನ್ಸ್ ಒನ್ಸ್ ಯು ಗೆಟ್ ಅ ಜಾಬ್ ನಾಳೆ ನಿನಗೆ ಜಾಬ್ ಅಂತ ಸಿಕ್ಕರೆ ಇವೆಲ್ಲ ಎಫರ್ಟ್ ಹಾಕೋ ಅವಶ್ಯಕತೆ ಇರಲ್ಲ ಯು ಗೆಟ್ ಅ ಮೋರ್ ಟೈಮ್ ಟು ವಾಚ್ ಮೋರ್ ವಿಡಿಯೋಸ್ ಅಂಡ್ ಪ್ಲೇ ಗೇಮ್ಸ್ ಯಾರ್ ಯು ಕ್ಯಾನ್ ಬೈ ಅ ಹೈಯರ್ ಎಂಡ್ ಮೊಬೈಲ್ ಫೋನ್ ಯು ಕ್ಯಾನ್ ಬೈ ಅ ಪ್ಲೇ ಸ್ಟೇಷನ್ ಅಟ್ ಯುವರ್ ಹೋಮ್ ಬೈ ಯುವರ್ ಓನ್ ಮನಿ ಚಿಕ್ಕ ಮೊಬೈಲ್ ಅಲ್ಲಿ ಏನಾಡ್ತೀಯ ಹಾಕೋಬಿಟ್ಟು ಒಂದ್ 2.5 ಲಕ್ಷ ಕೊಟ್ಬಿಟ್ಟು ದೊಡ್ಡದಾಗಿರೋ ಒಂದು 50-inch ಟಿವಿ ತಗೊಂಡು ಏನೋ ಸೋನಿ ಪ್ಲೇ ಸ್ಟೇಷನ್ 5 ಬಂದಿದೆ ಅದನ್ನ ಇಟ್ಟುಕೊಂಡು ಆರಾಮಾಗಿ ಕುತ್ಕೊಂಡು ಇಯರ್ ಫೋನ್ ಬ್ಲೂಟೂತ್ ಇಯರ್ ಫೋನ್ ಹಾಕೊಂಡು ಬಿಂದಾಸ್ ಆಗಾಡ್ಕೊ ಯಾರು ಅಬ್ಜೆಕ್ಟ್ ಮಾಡಲ್ಲ ಅವಾಗ ಯಾರಾದ್ರೂ ಏನಂದ್ರೆ ಅವನ್ ದುಡ್ಡಿಂದ ಅವ್ನು ತಗೊಂಡಿದ್ದಾನೆ ಕಣೋ ಕರೆಕ್ಟ್ ಇಲ್ಲಾಂದ್ರೆ ಏನಾಗುತ್ತೆ ಅಪ್ಪನ ದುಡ್ಡಿಂದ ಮೊಬೈಲ್ ತಗೊಂಡು ಗಂಟೆ ಗಟ್ಟಲೆ ಮೊಬೈಲ್ ಅಲ್ಲಿ ಗೇಮ್ ಮಾಡ್ತಾನೆ ಅಂತ ಲೇಬಲ್ ಆಗ್ತಾರೆ ಸೊ ನಾವ್ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ದಿಸ್ ಈಸ್ ಹೌ ಯು ಶುಡ್ ಮೇಕ್ ಅ ಗ್ರಾಫ್ ಆಫ್ ಪ್ರೊಡಕ್ಟಿವ್ ಅಂಡ್ ನಾನ್ ಪ್ರೊಡಕ್ಟಿವ್ ಡಿಕ್ರೀಸ್ ದ ನಂಬರ್ ಆಫ್ ಅವರ್ಸ್ ಇನ್ ನಾನ್ ಪ್ರೊಡಕ್ಟಿವ್ ಇನ್ವೆಸ್ಟ್ ಇನ್ ಯುವರ್ ಪ್ರೊಡಕ್ಟಿವ್ ಸೊ ದಟ್ ಯುವರ್ ಪ್ರೊಡಕ್ಟಿವಿಟಿ ವಿಲ್ ಇನ್ಕ್ರೀಸ್ ಸೇಮ್ ಥಿಂಗ್ ಯು ಅಪ್ಲೈಡ್ ಫಾರ್ ಯುವರ್ ಡ್ಯಾನ್ಸಿಂಗ್ ಕಾಂಪಿಟೇಷನ್ ಇದ್ದಾಗ ಅದ್ರ ಎಫರ್ಟ್ಸ್ ಗೆ ನಿನ್ನ ಈ ಬೇರೆ ಯಾವ್ದಾದ್ರು ಸ್ಪೋರ್ಟ್ಸ್ ಗೆ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ಲೈಕ್ ಹೌ ಮೆನಿ ಅವರ್ಸ್ ಆಫ್ ಅ ಟ್ರೈನಿಂಗ್ ಯು ಕ್ಯಾನ್ ಡೂ ಅಂತ ಎಲ್ಲ ಮಾಡ್ಕೊಳಕ್ ಬರುತ್ತೆ ದಿಸ್ ಈಸ್ ಹೌ ಯು ಕ್ಯಾನ್ ಟ್ರ್ಯಾಕ್ ಯುವರ್ ಎಫರ್ಟ್ಸ್ ಸೊ ನಿನಗ್ ಗೊತ್ತಾಗತ್ತೆ ಇಷ್ಟು ಎಫರ್ಟ್ ಹಾಕೋದ್ರಿಂದ ನನಗೆ ಜಾಬ್ ಸಿಗತ್ತೋ ಸಿಗಲ್ಲೋ ಸಿಗಲ್ಲ ಅಂದ್ರೆ ಜಾಸ್ತಿ ಮಾಡು ಸೊ ಬಿಫೋರ್ ವಿ ಕನ್ಕ್ಲೂಡ್ ಇದನ್ನ ಮುಗಿಸೋಕ್ಕಿಂತ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ಗ್ರಾಫ್ ಹಾಕ್ಬಿಟ್ಟು ಮುಗಿಸ್ಬಿಡ್ತೀನಿ ಇವತ್ತು ಯಾಕೋ ಸ್ವಲ್ಪ ಮ್ಯಾಥಮೆಟಿಕ್ಸ್ ಬಂತಲ್ಲ ಫಾರ್ಮುಲಾಸು ಗ್ರಾಫು ದಿಸ್ ಇಸ್ ವಾಟ್ ಐ ಕಾಲ್ ಇಟ್ ಆಸ್ ಅ ಮೋಟಿವೇಶನ್ ಗ್ರಾಫ್ ಏನಿದು ಮೋಟಿವೇಶನ್ ಗ್ರಾಫ್ ಅಂದ್ರೆ ತುಂಬಾ ವರ್ಷದಿಂದ ನನಗೆ ಸ್ಟೂಡೆಂಟ್ಸ್ ಕೇಳೋ ಕಾಮನ್ ಕ್ವಶನ್ ಇದು ಅಣ್ಣ ನಿಮ್ಮ ಕ್ಲಾಸ್ ಅಂದ್ರೆ ಜನರಲಿ ನಿಮ್ಮ ಕ್ಲಾಸ್ ಅಂದ್ರೆ ಮೋಟಿವೇಶನಲ್ ಕ್ಲಾಸಸ್ ಅಟೆಂಡ್ ಮಾಡಿದಾಗ ಸಿಕ್ಕಾಪಟ್ಟೆ ಎನರ್ಜಿ ಬಂದಿರತ್ತೆ ಸಿಕ್ಕಾಪಟ್ಟೆ ಮೋಟಿವೇಶನ್ ಆಗಿರತ್ತೆ ಏನೋ ಮೌಂಟ್ ಎವರೆಸ್ಟ್ ಹತ್ ಬಿಡ್ಬೇಕು ಅನ್ನೋ ಅಷ್ಟೂ ಕೂಡ ಆಗಿರತ್ತೆ ಅಣ್ಣ ಆದ್ರೆ ಕ್ಲಾಸ್ ಮುಗಿದು ಒಂದ್ ವಾರ ಒಂದ್ 15 ದಿನ ಆದ್ಮೇಲೆ ಆ ಮೋಟಿವೇಶನ್ ಇರದೇ ಅಲ್ಲ ಅಣ್ಣ ಬೆಂಕಿಯನ್ನು ನೀವು ಹಾಕ್ ಹೋಗ್ತೀರಿ ಬಟ್ ಇನ್ನೊಂದ್ 4 ದಿನ ಅನ್ನೋದ್ರಲ್ಲಿ ಅಕ್ಕಪಕ್ಕದ ಮನೆಯವರೆಲ್ಲ ನೀರು ಬಿಟ್ಟು ಬೆಂಕಿ ಆರಿಸ್ಬಿಡ್ತಾರೆ ಹೌ ಟು ರಿಟೈನ್ ದ ಮೋಟಿವೇಶನ್ ದಿಸ್ ಈಸ್ ಅ ಕಾಮನ್ ಕ್ವಶನ್ ಬೈ ಮೆನಿ ಪೀಪಲ್ ಮೋಟಿವೇಶನ್ ಅನ್ನ ಹೆಂಗೆ ನಾನು ಉಳಿಸ್ಕೋಬೇಕು ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಯು ಶುಡ್ ಅಂಡರ್ಸ್ಟ್ಯಾಂಡ್ ದ ಸೈಕಲ್ ಆಫ್ ಮೋಟಿವೇಶನ್ ಈ ಮೋಟಿವೇಶನ್ ಅನ್ನೋದು ಯಾವ ರೀತಿ ಇರುತ್ತೆ ಯಾವ ರೀತಿ ಬೀಳುತ್ತೆ ಯಾವಾಗ ಯಾವಾಗ ನಿನ್ ಜೊತೆ ಯಾರ್ಯಾರು ಇರ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಲೆಟ್ಸ್ ಅಂಡರ್ಸ್ಟ್ಯಾಂಡ್ ಈ ಕರಿಯರ್ ಕನೆಕ್ಟ್ ಪ್ರೋಗ್ರಾಮ್ ಶುರು ಆಗೋಕ್ಕಿಂತ ಮುಂಚೆ ಅಂದ್ರೆ ಮೊನ್ನೆ ನಿನ್ನೆ ಅಲ್ಲ ಮೊನ್ನೆ ಥಿಂಕ್ ದಟ್ ಯು ಆರ್ ಆಟ್ ಪಾಯಿಂಟ್ ಎ ಆ ಗ್ರಾಫ್ ಅಲ್ಲಿ ಪಾಯಿಂಟ್ ಎಗ್ ನಿನ್ನಿದ್ಯೆ ಈಗ ನಿನ್ನೆ ಮತ್ತು ಇವತ್ತು ಅಥವಾ ಇದೊಂದು ವಾರ ಥಿಂಕ್ ದಟ್ ದಿಸ್ ಎಂಟೈರ್ ವೀಕ್ ವಿ ವಿಲ್ ಹ್ಯಾವ್ ಕ್ಲಾಸಸ್ ಆನ್ ಮೋಟಿವೇಶನ್ ಈ ತರ ಮೋಟಿವೇಶನ್ ಸಂಬಂಧಪಟ್ಟಿದ್ದು ಕ್ಲಾಸಸ್ ಇರುತ್ತೆ ಅವ್ರ ಎಕ್ಸಾಂಪಲ್ಸ್ ಇವ್ರ ಎಕ್ಸಾಂಪಲ್ ಬಂತು ಹಂಗಾಯ್ತು ಹಿಂಗಾಯ್ತು ಅಂದಾಗ ಆಫ್ಟರ್ 1 week ಆಫ್ ಲಾಟ್ ಆಫ್ ಮೋಟಿವೇಶನಲ್ ವಿಡಿಯೋಸ್ ಅಂಡ್ ಕೋರ್ಸ್ ಏನಾಗುತ್ತೆ ಐ ರೀಚ್ ಪಾಯಿಂಟ್ ಬಿ ಪಾಯಿಂಟ್ ಬಿ ಅಂದ್ರೆ ಮೋಟಿವೇಶನಲಿ ವೆರಿ ಹೈ ಎನರ್ಜಿ ಏನ್ ಬೇಕಾದ ಸಾಧನೆ ಮಾಡಬಹುದು ಅಂತ ಅನಿಸ್ತಾ ಇರುತ್ತೆ ಅಲ್ಲಿ ಆಫ್ಟರ್ 1 week ನೆಕ್ಸ್ಟ್ ವೀಕ್ ಆನ್ವರ್ಡ್ಸ್ ದ ರೂಟೀನ್ ವಿಲ್ ಚೇಂಜ್ ಇಂಗ್ಲಿಷ್ ಕ್ಲಾಸಸ್ ವಿಲ್ ಕಮ್ ಆಪ್ಟಿಟ್ಯೂಡ್ ಕ್ಲಾಸಸ್ ವಿಲ್ ಸ್ಟಾರ್ಟ್ ಮೆಂಟರಿಂಗ್ ಆಕ್ಟಿವಿಟೀಸ್ ವಿಲ್ ಸ್ಟಾರ್ಟ್ ಯು ಶುಡ್ ರೀಡ್ ನ್ಯೂಸ್ ಪೇಪರ್ ಯು ಶುಡ್ ಗಿವ್ ಯುವರ್ ಪ್ರೆಸೆಂಟೇಷನ್ ಯು ಶುಡ್ ರೈಟ್ ಸಮ್ ಎಸ್ಸೇಸ್ ಅದೇ ಪ್ರೊಸೆಸ್ ರಿಪೀಟೆಡ್ಲಿ ಅದೇ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ ಅಂಡ್ ಸ್ಕಿಲ್ ಡೆವಲಪ್ಮೆಂಟ್ ಇಸ್ ಅ ವೆರಿ ಬೋರಿಂಗ್ ಪ್ರೊಸೆಸ್ ಬಟ್ ಇಟ್ ಈಸ್ ಇನ್ಎವಿಟೇಬಲ್ ಪ್ರೊಸೆಸ್ ಅದನ್ನ ಬಿಟ್ಕೊಡೋಕ್ಕಾಗಲ್ಲ ಸೊ ಪ್ರೊಸೆಸ್ ಅಲ್ಲೇ ಆಗ್ತಾ ಇರತ್ತೆ ಸೊ ಅದೇ ರೂಟೀನ್ ಆದಾಗ ಆ ಮೋಟಿವೇಶನ್ ಸ್ಲೋ ಆಗಿ ಬೀಳ್ತಾ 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 ಸಿ ವರ್ಗೂ ಬರುತ್ತೆ ಸಿ ಅಂದ್ರೆ ಅಲ್ಲಿ ಅಂತಂದ್ರೆ ಎಲ್ಲಿಂದ ಶುರು ಮಾಡಿದ್ದೆ ಅಲ್ಲಿಗೆ ಅಯ್ಯೋ ನಾಳೆ ಮಾಡಿದ್ರೆ ಆಯ್ತು ಬಿಡು ಬೇಜಾರಾಗ್ತಾ ಇದೆ ಕರೆಕ್ಟ್ ಬಟ್ ಸಿ ಇಸ್ ಸ್ಟಿಲ್ ಓಕೆ ಇಟ್ ಇಸ್ ನಾಟ್ ಬ್ಯಾಡ್ ದ ಪ್ರಾಬ್ಲಮ್ ಈಸ್ ಪೊಸಿಷನ್ ಡಿ ಏನಿದು ಅಂದ್ರೆ ಸೀಗ್ ಬಂದಿದ್ಯಾ ಏನೋ ರೀತಿ ಹೆಂಗೋ ಮನೆಯಲ್ಲಿ ಅದೇ ಜಗಳ ನಡೀತಾ ಇದೆ ಮನೆಯಲ್ಲಿ ಅದೇ ಸಮಸ್ಯೆ ನಡೀತಾ ಇದೆ ಹೊರಗಡೆ ಏನೋ ಆಗ್ತಾ ಇದೆ ಅಷ್ಟರ ಮಧ್ಯದಲ್ಲಿ ನನ್ನದೇ ಆದ ಕೆಲವೊಂದು ಸಮಸ್ಯೆಗಳಿರ್ತವೆ ಐ ಥಿಂಕ್ ದಟ್ ಐ ಮೀನ್ ಅ ರಿಲೇಶನ್ಶಿಪ್ ಆರ್ ಮನೆಯಲ್ಲಿ ಏನೋ ಜಗಳ ಆಯ್ತು ಸಿಕ್ಕಾಪಟ್ಟೆ ಬೈದ್ರು ಏನೋ ಆಯ್ತು ಜಗಳ ಆಯ್ತು ಸಮ್ ಫಾರ್ ಸಮ್ ರೀಸನ್ ಸಿಕ್ಕಾಪಟ್ಟೆ ಬೈದ್ರು ಸೊ ಐ ಆಮ್ ನೆಗೆಟಿವ್ಲಿ ಗಾನ್ ನಾನು ನೆಗೆಟಿವಿಟಿ ಇಸ್ ಫಿಲ್ಡ್ ಡಿಮೋಟಿವೇಟೆಡ್ ದ ಪೊಸಿಷನ್ ಡಿ ಶೋಸ್ ಕಂಪ್ಲೀಟ್ ಆಫ್ ನೆಗೆಟಿವಿಟಿ ಅಂಡ್ ಫಿಲ್ಡ್ ವಿತ್ ಲಾಟ್ ಆಫ್ ಡಿಮೋಟಿವೇಶನ್ ನಾವು ವಿಚಾರ ಮಾಡಿಗ ಎ ಅನ್ನೋ ಪೊಸಿಷನ್ ಅಲ್ಲಿ ನೀನು ಒಬ್ಬನೇ ಇದೆಯಾ ಬಿ ಅಂತ ಪೊಸಿಷನ್ ಅಲ್ಲಿ ನಿಮ್ ಜೊತೆಗೆ ನಾನಿದ್ದೇನೆ ಹೌದಾ ಸಿ ಅಲ್ಲಿ ಬಂದಾಗ ಏನಾಗುತ್ತೆ ನಿಮ್ ಜೊತೆ ಮೆಂಟರ್ಸ್ ಇರ್ತಾರೆ ನಿಮ್ ಅಪ್ಪ ಅಮ್ಮ ಇರ್ತಾರೆ ಅವರೆಲ್ಲ ಇರ್ತಾರೆ ಬಿಗ್ ಬಂದಾಗ ನಿಮ್ ಜೊತೆ ಯಾರೂ ಇರಲ್ಲ ಯಾಕಂದ್ರೆ ಅಪ್ಪ ಅಮ್ಮನೇ ಬೈದಿರ್ತಾರೆ ನಿನಗಲ್ಲಿ ಫ್ರೆಂಡ್ಸೇ ಬೈದಿರ್ತಾರೆ ಜಗಳ ಆಗಿದೆ ಯಾರೋ ಅಥವಾ ನಾವು ಯಾವ್ದೋ ಅಸೈನ್ಮೆಂಟ್ ಕೊಟ್ಟಿರ್ತೀವಿ ನೀನ್ ಮಾಡಿರಲ್ಲ ನಿನಗೆ ನಾವು ಬೈದಿರ್ತೀವಿ ಸೊ ನೋಬಡಿ ಇಸ್ ವಿತ್ ಯು ಅಟ್ ದ ಪಾಯಿಂಟ್ ಡಿ ದಟ್ ಈಸ್ ಅ ಮೋಸ್ಟ್ ಡೇಂಜರಸ್ ಪೊಸಿಷನ್ ಇನ್ ದ ಲೈಫ್ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಮೈ ಡಿಯರ್ ಫ್ರೆಂಡ್ಸ್
ತನ್ನ ಜೀವನದ ಕರಿಯರ್ ದ ಪೀಕ್ ಅಂತಾರಲ್ಲ ಒಂದು ಸಕ್ಸಸ್ಫುಲ್ ಪೀಕ್ ಅಲ್ಲಿ ಇದ್ದಾಗ ಒಬ್ಬ ವ್ಯಕ್ತಿ ಸುಸೈಡ್ ಕಮಿಟ್ ಮಾಡ್ಕೋತಾನೆ. ಐ ಆಮ್ ಟಾಕಿಂಗ್ ಅಬೌಟ್ ಸುಶಾಂತ್ ಸಿಂಗ್ ರಾಜಪೂತ್. ಹಿ ವಾಸ್ ಹ್ಯಾವಿಂಗ್ ಫೇಮ್, ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಇದ್ದ, ದುಡ್ಡು ಬಂದಿತ್ತು, ಸಕ್ಸಸ್ ಸಿಕ್ಕಿತ್ತು. ಅವನು ಸಾಯೋಕ್ಕಿಂತ ಹಿಂದೆ ಒಂದು ಪಿಕ್ಚರ್ ಮಾಡಿದ್ದ ಚಿಚೋರೆ ಅಂತ, ಅದರಲ್ಲಿ ಅಪ್ಪನಾಗಿ ಮಗನಿಗೆ ಒಂದು ಮಾತು ಹೇಳ್ತಾನೆ, ಮಗ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಕ್ಲಿಯರ್ ಮಾಡೋಕ್ಕಾಗಿಲ್ಲ ಅಂತ ಬಿಲ್ಡಿಂಗ್ ಇಂದ ಜಂಪ್ ಮಾಡಿ ಕೆಳಗಡೆ ಬಿದ್ದು ಹಾಸ್ಪಿಟಲ್ ಇದ್ದಾಗ ಅವನು ಆಸ್ ಅ ಫಾದರ್ ರೋಲ್ ಪ್ಲೇ ಮಾಡಬೇಕಾದ್ರೆ ಹೇಳ್ತಾನೆ, ಸಾವು ಎಲ್ಲ ಜೀವನದ ಪ್ರಶ್ನೆಗಳಿಗೆ ಉತ್ತರ ಅಲ್ಲ, ಸಾಯಬಾರ್ದು ಅಂತ ಹೇಳದವನೇ ಸುಯಿಸೈಡ್ ಮಾಡ್ಕೋತಾನೆ ಅಂತಂದ್ರೆ, ದಟ್ ಈಸ್ ಅ ಪಾಯಿಂಟ್ ಡಿ ವೇರ್ ಹಿ ವಾಸ್ ನೋ ಒನ್ ಅರೌಂಡ್ ಹಿಮ್. Though he was successful, he had money, he had girlfriend, he had bikes, he had cars, he had everything. That is a point where we need to very, very strong. We need to be very strong. Yakandre, that is the weakest point of our life where the emotions are very, very, very hurt. Avaga huchuchirthara decision madkotivi. For example, ee ya career connect bada, yenu bada, odd bada, ella bada, mane bitukonda. ಇಲ್ಲ ಬೇಜಾರಲ್ಲಿ ಡಿಮೋಟಿವೇಟ್ ಆಗಿ ಡಿಪ್ರೆಷನ್ ಹೋಗೋದು, ಫ್ರಸ್ಟ್ರೇಟ್ ಆಗೋದು, ಲೈಫ್ ಬಗ್ಗೆ ನಾವು ತಾತ್ಸಾರ ತಗೊಳ್ಳೋದು, ದಿಸ್ ಇಸ್ ಆಲ್ ಹ್ಯಾಪನ್ಸ್. ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಮೈ ಡಿಯರ್ ಫ್ರೆಂಡ್ಸ್, ಪಾಯಿಂಟ್ ಡಿ ಅಲ್ಲಿ ಯಾರು ನಿನ್ ಜೊತೆಗಿಲ್ಲ. ಒನ್ ಥಿಂಗ್ ವಾಟ್ ಐ ಕ್ಯಾನ್ ಅಶ್ಯೂರ್ ಯು ಇಸ್, ಆ ತರ ಸನ್ನಿವೇಶ ಬರಬಾರ್ದು. ಐ ಪ್ರೇ ಟು ಗಾಡ್ ಇನ್ ದ ಕೇಸ್ ಬಂತು ಅಂದ್ರೆ ಟಾಕ್ ಟು ಅಸ್, ವಿ ವಿಲ್ ನಾಟ್ ಜಡ್ಜ್ ಯು, ಟಾಕ್ ಟು ಅಸ್, ಯು ನೀಡ್ ಅ ಕೌನ್ಸಿಲರ್. ಇಲ್ಲಪ್ಪ ಅಂತಂದ್ರೆ ಫ್ರಮ್ ಹಿಯರ್ to here, allinda allivarge en barbekla, that is called as self motivation. No resume al barithivi, I am a self motivated person, that is what is self motivation. Avag yaru barala ninage helke, but allinda ninu d inda e ig bandrunu ell bandanga aitu, on the same line a c e, ellinda jeevana start madide allige bandidya, career connect start adage ellide alli idya, you are not again a successful here. But the effort from E to F, E to F, andre from D to F, enidala, that will, that is how the polio affected Sarika Jain, spinal cord injury, Ira Singhal, blind Penozofin, blind Pranjal Patil, kal kattagiro Arunima Sinha, from D to F they have moved by their own motivation, by their own efforts. ಅದಕ್ಕೇನಂತಾರೆ, ದೇರ್ ಇಸ್ ಒನ್ ಸೇಯಿಂಗ್ ಕಾಲ್ಡ್ ಆಸ್ ಗಿವ್ ಅಪ್ ಅಂತ ಬರುತ್ತೆ ಗೊತ್ತಲ್ಲ, ಜನ ಹೇಳ್ತಾರೆ ಡೋಂಟ್ ಗಿವ್ ಅಪ್ ಇನ್ ಲೈಫ್, ಡೋಂಟ್ ಗಿವ್ ಅಪ್ ಇನ್ ಲೈಫ್, ಬಿಟ್ ಕೊಡಬಾರ್ದು ಬಿಟ್ ಕೊಡಬಾರ್ದು. ಇವತ್ತು ಅದಕ್ಕೆ ಸ್ವಲ್ಪ ಚೇಂಜ್ ಆಗೋ ಡೈಲಾಗ್ ಕೊಡ್ತಾರೆ, ಬಿಟ್ ಕೊಡ್ಬೇಕಾ, ಓಕೆ ಗಿವ್ ಅಪ್ ಬಿಡಿ, ಬಟ್ ಏನ್ ಬಿಡ್ಬೇಕು ಅನ್ನೋದನ್ನ ಡಿಸೈಡ್ ಮಾಡ್ಕೊಳ್ಳಿ. ನಾಟ್ ದ ಎಫರ್ಟ್ಸ್, ನೆವರ್ ದ ಎಫರ್ಟ್ಸ್. ಇಫ್ ಅಟ್ ಆಲ್ ಯು ವಾಂಟ್ ಟು ಗಿವ್ ಅಪ್, ದೆನ್ ಗಿವ್ ಅಪ್ ದ ಥಾಟ್ ಆಫ್ ಗಿವಿಂಗ್ ಅಪ್. ಅದೊಂದು ವಿಚಾರ ಇದೆಲ್ಲ, ನಾನು ಬಿಟ್ ಹಾಕ್ಬಿಡ್ಬೇಕು ಇದನ್ನ, ಬೇಡ ಸಾಕು ಅಂತ, ಆ ವಿಚಾರನ ಬಿಡು, ಬಿಡೋದಾಯ್ತು ಆ ವಿಚಾರ ಬಿಡು. But never the efforts, because you need to find your own motivation. You need to become your own charger. But though we will try to assure you that we will be with you, but as a human beings, as a practical concern, not every time we may be with you. Find your own motivation, guys. Idhar bagge I'll talk to this tomorrow, okay? And chalo. However, you will have my number. Meantime, just note my number. Yaratra na number illa andre, just have a note. 9900001925. It's on your screen. 9900001925. That's my number. Same number is on WhatsApp. If you are in Instagram, Praveen V Gudi is my profile. Facebook, Praveen Gudi, and YouTube, Praveen Gudi is my profile. Is to contact details in the it go let's take a screen. One second, tell me, sir.